ಇಲ್ಲಿ ಸೇರಿ ಬಂದಿರುವಂತಹ ಪ್ರತಿಯೊಬ್ಬರಿಗೂ ನನ್ನ ಸಾಯಂಕಾಲದ ವಂದನೆಗಳನ್ನ ನಾನು ಹೇಳುವವಳಾಗಿದ್ದೇನೆ. ಈ ದಿನದಲ್ಲಿ ನಾವು ಎಲ್ಲರೂ ಸಬ್ಬಚ್ಚಾಲಾ ಪಾಠವನ್ನು ಕಲಿಯುವುದಕ್ಕೆ ಇಲ್ಲಿ ಸೇರಿ ಬಂದಿದ್ದೇವೆ. ಆದ್ದರಿಂದ ಸೇರಿ ಬಂದಿರುವಂತಹ ತಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ಸ್ವಾಗತವನ್ನು ಬಯಸುವವಳಾಗಿದ್ದೇನೆ. ಇಲ್ಲಿ ಈಗಾಗಲೇ ನಾವು 22 ಜನರು ನಮ್ಮ ಒಂದು ಝೂಮ್ ನಲ್ಲಿ ಬಂದಿದ್ದಾರೆ. ಅವರೆಲ್ಲರನ್ನು ನಾನು ಸ್ವಾಗತ ಮಾಡಲು ಇಚ್ಛೆ ಪಡುವಳಾಗಿದ್ದೇನೆ. ಪಾಸ್ಟರ್ ಸುರೇಂದ್ರ, ಮಿಸ್ಟರ್ ರವಿ ಭಕ್ತರಾಜ್, ಬಸವರಾಜ್ ವೈಎಸ್ ಅವರು, ಬ್ರದರ್ ಪ್ರಕಾಶ್ ರವರು, ಡ್ಯಾನಿಯಲ್ ಡಿಎಂ ಅವರು, ಮತ್ತು ದೀಕ್ಷಿತ್ ರವಿ ಅವರು, ಮತ್ತು ಜಬಲೂನ್ ಸಂಪತ್ ಕುಮಾರ್ ಅವರು, ಮತ್ತು ಜೂಹಿತಾ ಲಲಿತಾ ಅವರು, ಮತ್ತು ಲೀಲಾ ಬಸವರಾಜ್ ಅವರು ಮೈಸೂರಿನಿಂದ, ಮತ್ತು ನಮ್ಮ ಈ ದಿನದ ಬೋಧಕರಾದಂತಹ ಪಾಸ್ಟರ್ ಮ್ಯಾಥ್ಯೂ ಹುಲಿಕಟ್ಟಿ ಅವರು, ಮತ್ತು ಮೇನಕಾ ಹೊಸಮನೆ, ಪಿ ರಾಜು ಅವರು, ಪವಿತ್ರ ರಾಜೇಶ್ ಅವರು, ಎಸ್ ಟಿ ಸಲೋಮನ್ ಅವರು, ಮತ್ತು ಪ್ರತಿಮಾ ರಾಜ್ ಅವರು, ಪ್ರೀತಿ ಎಸ್ ಪಿ ಅವರು, ಪ್ರಿಯಾ ಅವರು, ಮತ್ತು ಪೃಥ್ವಿ ರಾಜ್ಕುಮಾರ್, ಮತ್ತು ಶಾರೋನ್ ರೋಸ್, ಸುಭಾಷ್ ಅವರು ಡಬಲ್ ರೋಡ್ ಸಭೆಯಿಂದ, ಸುರೇಶ್ ಅವರು, ಮತ್ತು ಸಿಸ್ಟರ್ ವಿನೋದ ಪ್ರಹ್ಲಾದ್ ಬೀದರಿಂದ, ಮತ್ತು ಸರೋಜಾ ಏರಿಕರಾದಂತಹ ಸರೋಜಮ್ಮನವರು. ತಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಬಯಸುವವಳಾಗಿದ್ದೇನೆ. ಈ ಒಂದು ಸಮಯದಲ್ಲಿ ಒಂದು ವಿಶೇಷ ಗೀತೆಯನ್ನು ನಾವು ಕೇಳೋಣ. ನಮ್ಮ ಮಧ್ಯದಲ್ಲಿ ಚಿಕ್ಕ ಮಗು ಕೆರೀನಾ ಪ್ರಹ್ಲಾದ್ ಅವರು ಬೀದರ್ನಿಂದ ಈ ದಿನದ ವಿಶೇಷ ಗೀತೆಯನ್ನು ಹಾಡುವಂತವರಾಗಿದ್ದಾರೆ. ಕೆರೀನಾ, ದಿಸ್ ಇಸ್ ಯುವರ್ ಟೈಮ್. ಥ್ಯಾಂಕ್ ಯು ಆಂಟಿ. ಗುಡ್ ಈವ್ನಿಂಗ್ ಆಂಟಿ. ಗುಡ್ ಈವ್ನಿಂಗ್ ಆಂಟಿ. ಇಲ್ಲಿ ನಾ ಬಸ್ ಸ್ಟ್ಯಾಂಡ್ ನಲ್ಲಿ ಇದೆ, ಸೌಂಡ್ ಬರ್ತದೆ, ನಡೀತದೆಲ್ಲ? ನಡೀತೈತೆ. ಆಡ್ಮ. ಓಕೆ, ಥ್ಯಾಂಕ್ ಯು. ಕತ್ತನಿಗೆ ಕಾಯುವವರು ಅವಮಾನ ಹೊಂದರು, ನಿಜವಾಗಿ ಅಂತ್ಯಂಟು ನಿನ್ನಂಬಿಕೆ ವ್ಯರ್ಥವಾಗದು. ಕತ್ತನಿಗೆ ಕಾಯುವವರು ಅವಮಾನ ಹೊಂದರು, ನಿಜವಾಗಿ ಅಂತ್ಯಂಟು ನಿನ್ನಂಬಿಕೆ ವ್ಯರ್ಥವಾಗದು. ಕಾಯುತ್ತಿರುವೆ, ಕಾಯುತ್ತಿರುವೆ ಅದ್ಭುತವ ಹೊಂದಲು, ಕಾಯುತ್ತಿರುವೆ, ಕಾಯುತ್ತಿರುವೆ ನಾ, ಕಾಯುತ್ತಿರುವೆ ಅದ್ಭುತವ ಹೊಂದಲು, ಕಾಯುತ್ತಿರುವೆ ಸಾಕ ಕಾಲದಲ್ಲಿ ದರ್ಶನವ ನೆರವೇರಿಸುವ, ಸಾಕ ಕಾಲದಲ್ಲಿ ದರ್ಶನವ ನೆರವೇರಿಸುವ, ಸುಳ್ಳಾಡದು ನೆರವೇರುವುದು ತಡವಾದರೂ ನಾ ಕಾಯುತ್ತಿರುವೆ, ಸುಳ್ಳಾಡದು ನೆರವೇರುವುದು ತಡವಾದರೂ ನಾ ಕಾಯುತ್ತಿರುವೆ, ಕಾಯುತ್ತಿರುವೆ, ಕಾಯುತ್ತಿರುವೆ ಅದ್ಭುತವ ಹೊಂದಲು, ಕಾಯುತ್ತಿರುವೆ, ಕಾಯುತ್ತಿರುವೆ ನಾ, ಕಾಯುತ್ತಿರುವೆ ಅದ್ಭುತವ ಹೊಂದಲು, ಕಾಯುತ್ತಿರುವೆ. ಎಲ್ಲವನ್ನು ಕಳೆದುಕೊಂಡರು, ಸಂಬಂಧವು ಅಗಲಿದರು, ಎಲ್ಲವನ್ನು ಕಳೆದುಕೊಂಡರು, ಸಂಬಂಧವು ಅಗಲಿದರು, ಕರೆದಾತನು ನಂಬಿದಸ್ತನು ಸುಖ ಜೀವನ ಬರಮಾಡುವನು,
ಕರೆದಾತನು ನಂಬಿಗಸ್ತನು ಸುಖ ಜೀವನ ಬರಮ ಅವರ ವಿಡಿಯೋ ಸ್ಟ್ರಕ್ ಆಗಿದೆ ಅನ್ಸುತ್ತೆ. ಅವರು ಬಸ್ ಸ್ಟಾಪ್ ಅಲ್ಲಿ ಇದ್ರು ಅವರಿಗೆ ಕೊಟ್ಟಂತ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ಮುಗಿಸಿಕೊಟ್ಟಂತ ಮಗಳಾದಂತ ಕೆರೀನಾಗೆ ನಾನು ವಂದನೆಯನ್ನ ಸಲ್ಲಿಸುವಳಾಗಿದ್ದೇನೆ. ದೇವರ ಮಹಿಮೆಗಾಗಿ ಆಕೆ ಆಡಿರುವುದು ಬಹಳ ಸಂತೋಷಕರವಾದದ್ದಾಗಿದೆ. ಈ ಒಂದು ಪ್ರಾರಂಭದ ಪ್ರಾರ್ಥನೆಯನ್ನು ನಮ್ಮ ಮಧ್ಯದಲ್ಲಿ ಇರುವಂತ ನವೀನ್ ಕುಮಾರ್ ಆರ್ ಬಿ ಆರ್ ಅವರು ಪ್ರಾರಂಭದ ಪ್ರಾರ್ಥನೆಯನ್ನು ನಡೆಸಿಕೊಡ್ಬೇಕೆಂಬುದಾಗಿ ಕೇಳ್ಕೊಳ್ತೇನೆ. ಬಿಡುಗಡೆ ಕಾಣಲು ಮೊಣಕಾಲಲ್ಲೇ ಕಾಯುವೆ, ಬಿಡುಗಡೆ ಕಾಣಲು ಮೊಣಕಾಲಲ್ಲೇ ಕಾಯುವೆ, ಬಲ ಹೊಂದುವೆ ಎದ್ದೇಳುವೆ, ಹದ್ದಿನಂತೆ ನಾ ಹಾರುವೆ, ಬಲ ಹೊಂದುವೆ ಎದ್ದೇಳುವೆ, ಹದ್ದಿನಂತೆ ನಾ ಹಾರುವೆ, ಕಾಯುತ್ತಿರುವೆ ಕಾಯುತ್ತಿರುವೆ, ಅದ್ಭುತವ ಹೊಂದಲು ಕಾಯುತ್ತಿರುವೆ ಕಾಯುತ್ತಿರುವೆ, ನಾ ಕಾಯುತ್ತಿರುವೆ, ಅದ್ಭುತವ ಹೊಂದಲು ಕಾಯುತ್ತಿರುವೆ, ಕತ್ತನಿಗೆ ಕಾಯುವವರು ಹವಾಮಾನ ಹೊಂದರು, ನಿಜವಾಗಿ ಅಂತ್ಯ ಉಂಟು ನಿನ್ನಂಬಿಕೆ ವ್ಯರ್ಥವಾಗದು, ಕರ್ತನಿಗೆ ಕಾಯುವವರು ಹವಾಮಾನ ಹೊಂದರು, ನಿಜವಾಗಿ ಅಂತ್ಯ ಉಂಟು ನಿನ್ನಂಬಿಕೆ ವ್ಯರ್ಥವಾಗದು, ಕಾಯುತ್ತಿರುವೆ ಕಾಯುತ್ತಿರುವೆ, ಅದ್ಭುತವ ಹೊಂದಲು ಕಾಯುತ್ತಿರುವೆ ಕಾಯುತ್ತಿರುವೆ, ನಾ ಕಾಯುತ್ತಿರುವೆ, ಅದ್ಭುತವ ಹೊಂದಲು ಕಾಯುತ್ತಿರುವೆ ಅದ್ಭುತವ ಹೊಂದಲು ಕಾಯುತ್ತಿರುವೆ ಅದ್ಭುತವ ಹೊಂದಲು ಕಾಯುತ್ತಿರುವೆ. ಥ್ಯಾಂಕ್ ಯು ಮಾ. ದೇವರ ಒಂದು ಮಹಿಮೆಗಾಗಿ ಆಡಿದಂತ ಕೆರಿನಾಗವ ನಾನು ವಂದನೆಗಳನ್ನ ಹೇಳ್ತೇನೆ. ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ರು ನೀವು ಜವಾಬ್ದಾರಿಯುತವಾಗಿ ನಿಮಗೆ ಕೊಟ್ಟಂತ ಜವಾಬ್ದಾರಿಯನ್ನು ನಡೆಸಿಕೊಟ್ಟದಕ್ಕಾಗಿ ನಿಮ್ಗೆ ವಂದನೆ ಹೇಳ್ತೇನೆ ಮಾ. ಈಗ ಪ್ರಾರಂಭದ ಪ್ರಾರ್ಥನೆಯನ್ನು ನವೀನ್ ಕುಮಾರ್ ಆರ್ ಬಿ ಆರ್ ಅವರು ನಡೆಸಿಕೊಡ್ಬೇಕೆಂಬುದಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಓಕೆ, ಪ್ರಾರ್ಥನೆ ಮಾಡೋಣ. ಈ ಸಾಯಂಕಾಲ ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ಪರಲೋಕದ ತಂದೆಯಾದ ದೇವರೇ, ಈ ಸಾಯಂಕಾಲ ಸಮಯಕ್ಕಾಗಿ ಸ್ತೋತ್ರ ಕರ್ತನೆ. ಹೌದು ಸ್ವಾಮಿ, ಯುವಕ ಈ ಒಂದು ಅಂತಾರಾಷ್ಟ್ರೀಯ ಸಬತ್ ಶಾಲೆ ಪಾಠವನ್ನು ಈ ಸಾಯಂಕಾಲ ನಾವೆಲ್ಲರೂ ಈ ಒಂದು ಆನ್ಲೈನ್ ಜೂಮ್ ಮುಖಾಂತರವಾಗಿ ಸೇರಿ ಬಂದಿರುವ ಪ್ರತಿಯೊಬ್ಬರನ್ನು ನಿನ್ನ ಆಶೀರ್ವಾದ ಮಾಡು. ನಡೆಸುವಂತ ನಿನ್ನ ಪ್ರಿಯ ಸೇವಕರನ್ನು, ಅವ್ರ ಕುಟುಂಬ, ಅವರು ಮಾಡುವಂತ ಸೇವೆಯನ್ನು ಆಶೀರ್ವದಿಸು. ಮತ್ತು ಈ ಆಪ್ನಲ್ಲಿ ಸೇರಿ ಬಂದಿರುವಂತ ಪ್ರತಿಯೊಬ್ಬರನ್ನು ನಿನ್ನ ಆಶೀರ್ವದಿಸಿ. ಹೌದು ಪ್ರಭುವ, ನಿನ್ನ ಬರಣವು ಹತ್ತಿರವಾಗಿದೆ. ನಾವು ನೋಡುವ ಹಾಗೆ ಅನೇಕ ಸಮಯ ಅನೇಕ ಕಡೆಗಳಲ್ಲಿ ನಿನ್ನ ಸುವಾರ್ತೆಗೆ ಅಡ್ಡಿ ಆತಂಕಗಳನ್ನು ನಾವು ನೋಡ್ತಾ ಇದ್ದೇವೆ. ಇವೆಲ್ಲವುಗಳು ಕರ್ತನೆ ಸ್ವಾಮಿ, ನಾವು ನೋಡುವ ಹಾಗೆ ಈ ಒಂದು ನಮಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ನಿನ್ನ ಪ್ರಿಯ ದಾಸರು
ಈ ದಿನ ತೆಗೆದುಕೊಳ್ಳುವಂತಹ ಸಬ್ಬತ್ ಪಾಠವನ್ನು ನೀನು ಆಶೀರ್ವಾದ ಮಾಡಿ ನೀವೇ ಮೈ ಮುಂದುತ್ತಾ ಬರಬೇಕಾಗಿ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಬೇಡಿಕೊಂಡಿದ್ದೇವೆ ನಮ್ಮ ತಂದೆಯೇ ಆಮೆನ್ ಥ್ಯಾಂಕ್ ಯು ಸಹೋದರರೇ ಈ ಒಂದು ಮುಂದಿನ ಸಮಯವನ್ನು ನಾವು ನಮ್ಮ ಚಿಕ್ಕ ಮಕ್ಕಳಿಗಾಗಿ ಓಕೆ ತುಂಬಾ ಜನ ಅರ್ಥ ಮಾಡ್ಕೊಂಡ್ಬಿಟ್ರಿ ಹಾಗಾದ್ರೆ ಮಕ್ಕಳೆಲ್ಲ ಅರ್ಥ ಮಾಡ್ಕೊಂಡ್ರಿ ಒಳ್ಳೇದ್ ಯಾವ್ದು ಕೆಟ್ಟದ ಯಾವ್ದು ಅಂತ ಈ ವಯಸ್ಸಿನಲ್ಲೇನೆ ನೀವು ತಿಳ್ಕೊಳ್ಬೇಕಾದದ್ದು ಬಹಳ ಮುಖ್ಯವಾದಂತ ವಿಚಾರ ಹಾ ಏನಾಯ್ತು ಪ್ರಭು ಓಕೆ ಓಕೆ ಈಗ ನಾವು ಈ ಒಂದು ಸಮಯವನ್ನು ಒಂದು ಈ ಕಾರ್ಯಕ್ರಮದ ಮುಖ್ಯವಾದ ಭಾಗಕ್ಕೆ ನಾವು ಬಂದಿದ್ದೇವೆ ಈ ದಿನದ ಬೋಧಕರನ್ನು ಪರಿಚಯ ಮಾಡುವಂಥದ್ದು ನನ್ನ ಒಂದು ಕರ್ತವ್ಯವಾಗಿದೆ ಪಾಸ್ಟರ್ ಈ ದಿನದ ಬೋಧಕರು ಪಾಸ್ಟರ್ ಮ್ಯಾಥ್ಯೂ ಹುಲಿಕಟ್ಟಿ ಎಂಬುದಾಗಿ ಇವರು ಅಡ್ವೆಂಟಿಸ್ಟ್ ಬೈಬಲ್ ಸೆಮಿನಾರಿಯಲ್ಲಿ ತಮ್ಮ ಸತ್ಯವೇದದ ತರಬೇತಿಯನ್ನು ಪಡೆದು ಪ್ರಸ್ತುತವಾಗಿ ಬೆಳಗಾಂ ಸೆಕ್ಷನ್ ಅಡಿದಾವರೆಯಲ್ಲಿ ಕಮಲ್ ದಿನ್ನಿ ಎನ್ನುವಂತ ಒಂದು ಊರಿನ ಸಭಾಪಾಲಕರಾಗಿ ಅವರು ಕೆಲಸ ಮಾಡುತ್ತಾ ಇದ್ದಾರೆ ಈ ದಿನದ ಒಂದು ಸಂದೇಶಕ್ಕಾಗಿ ಮತ್ತು ಪಾಠಕ್ಕಾಗಿ ನಾನು ಅವ್ರನ್ನ ಹೃತ್ಪೂರ್ವಕವಾಗಿ ನಾನು ಸ್ವಾಗತ ಮಾಡುವಂತಳಾಗಿದ್ದೇನೆ ಈ ಒಂದು ಸಮಯ ಪಾಸ್ಟರ್ ನಿಮ್ಮದಾಗಿದೆ ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಒಂದು ಸಾಯಂಕಾಲದಲ್ಲಿ ಅಂತಾರಾಷ್ಟ್ರೀಯ ಸಬ್ಬತ್ ಶಾಲೆ ತಾವೊಂದು ಏನು ವಿನೂತನ ಕಾರ್ಯಕ್ರಮವನ್ನ ಈ ಜೂಮ್ ಆಪ್ ಮೂಲಕ ಅನೇಕ ಸೇವಕರನ್ನ ವಿಶ್ವಾಸಿಗಳನ್ನ ಒಟ್ಟುಗೂಡಿಸಿ ನೀವು ತೆಗೆದುಕೊಳ್ತಾ ಇದ್ದೀರಿ ಬಹಳ ಸುಂದರವಾದಂತ ಇದು ಸಮಯ ಇದನ್ನ ಉಸ್ತುವಾರಿ ನೋಡ್ಕೊಳ್ತಕ್ಕಂತ ಸಹೋದರ ಸುರೇಂದ್ರ ಪಾಸ್ಟರ್ ಸುರೇಂದ್ರ ತಮಗೂ ತಮ್ಮ ಕುಟುಂಬಕ್ಕೂ ನಾನು ನನ್ನ ಸಭೆ ಪರವಾಗಿ ಕುಟುಂಬದ ಪರವಾಗಿ ವಂದನೆಗಳನ್ನ ಸಲ್ಲಿಸ್ತೇನೆ ವಿಶೇಷವಾಗಿ ಬಹಳಷ್ಟು ಜನರು ಈ ಜೂಮ್ ಮೀಟಿಂಗ್ ಅಲ್ಲಿ ನೀವು ಸೇರಿ ಬಂದಿದ್ದೀರಿ ನಿಮಗೂ ಕೂಡ ವಂದನೆಗಳು ಈ ಒಂದು ಅಂತಾರಾಷ್ಟ್ರೀಯ ಸಬ್ಬತ್ ಶಾಲೆ ಪ್ರತಿದಿನ ಒಂದು ವಿಶೇಷವಾಗಿ ನಾವು ಕಲೀಲಿಕ್ಕೆ ಹೋಗ್ತಾ ಇದ್ದೇವೆ ದೇವರು ಬರುವ ಸಮಯ ಯೇಸು ಬರುವ ಅಂತ್ಯ ದಿನಗಳಲ್ಲಿ ಸೆವೆಂತ್ ಡೇ ಅಡ್ವೆಂಟಿಸ್ಟ್ ಚರ್ಚ್ ಒಂದು ನಿರೀಕ್ಷೆಯ ಸಂದೇಶಗಳನ್ನ ಅನೇಕ ಸೇವಕರುಗಳ ಮುಖಾಂತರ ಹಿರಿಯ ಸೇವಕರುಗಳು ಒಂದು ಪ್ರತಿಭಾನ್ವಿತ ಜ್ಞಾನಿಗಳ ಮುಖಾಂತರ ಹಚ್ತಾ ಇದ್ರಿ ಬಹಳ ಶ್ಲಾಘನೀಯ ಇವತ್ತು ನನಗೆ ಬಂದಂತ ಪಾಠ ದೇವರಿಗೆ ಭಯಪಡು ಈ ಭಯ ಪಡು ಅನ್ನುವಂತ ಪದವನ್ನ ಕರ್ತನಲ್ಲಿ ಆತ್ಮೀಯರಾದವರೇ ನಾವು ಎರಡು ರೀತಿಯಾಗಿ ನೋಡಬಹುದು ಉದಾಹರಣೆಗೆ ಒಂದು ಶಾಲೆಗೆ ಈ ಸರ್ಪ್ರೈಸ್ ವಿಸಿಟ್ ಅಂತಾರೆ BODDPI ಆಗ ಬರುವಾಗ ಅನೇಕ ಶಿಕ್ಷಕರುಗಳು ತರ ತರ ನಡುಗಿ ಆ ಪೈಲು ಈ ಪೈಲು ಅದೊಂದು ಭಯ ಯಾಕಂದ್ರೆ ತಪ್ಪಿನ ಭಯ ಇನ್ನು ಕೆಲವೊಬ್ರು ಬಹಳ ಪ್ರೀತಿಯಿಂದ ಗೌರವದಿಂದ ಆದರದಿಂದ ವಿಧೇಯತೆಯಿಂದ ಬರಮಾಡಿಕೊಳ್ಳೋದು ಹಾಗಾದ್ರೆ ಪ್ರಸ್ತುತ ಸತ್ಯ ಧರ್ಮೋಪದೇಶ ಕಾಂಡದ ಪುಸ್ತಕ ನಮಗೆ ಬಹಳಷ್ಟು ತೋರಿಸಿಕೊಡ್ತದೆ ಆದ್ದರಿಂದ ಅಲ್ಲಿ 10:12 ನಾವು ಓದಿಕೊಳ್ಳುವಾಗ 10:12 ಆದುದರಿಂದ ಇಸ್ರಾಯೇಲರೇ ನೀವು ನಿಮ್ಮ ದೇವರಾದ ಯೆಹೋವನಲ್ಲಿ ಭಯ ಭಕ್ತಿ ಉಳ್ಳವರಾಗಿ ಎಲ್ಲಾ ವಿಷಯಗಳಲ್ಲಿ ಆತನು ಹೇಳುವ ಮಾರ್ಗದಲ್ಲಿ ನಡೆಯುತ್ತಾ ಆತನ ಪ್ರೀತಿಸುತ್ತಾ ಸಂಪೂರ್ಣ ಹೃದಯದಿಂದಲೂ ಮನಸ್ಸಿನಿಂದಲೂ ಸೇವೆ ಮಾಡುತ್ತಾ ಅಂತಕ್ಕಂಥದ್ದು ಸೊ ಈ ದಿನದಲ್ಲಿ ಈ ಭಯ ಅನ್ನುವಂಥದ್ದು ಮೋಸೆ ಇಸ್ರಾಯೇಲರಿಗೆ ದೇವರ ಒಂದು ಈ ಭಯವನ್ನ ಬೋಧನೆ ಮುಖಾಂತರ ತಿಳಿಸಿದ್ದನ್ನ ನಾನು ನೋಡ್ತೇವೆ ಆ ಸೀನಾಯ್ ಬೆಟ್ಟದ ಮೇಲೆ ಆಜ್ಞೆಯನ್ನು ಕೊಡುವಾಗ ಒಂದು ವಿಶೇಷವಾದ ಆಜ್ಞೆ ಎಲ್ಲದರಲ್ಲೂ ಪ್ರೀತಿಸ್ತಕ್ಕದ್ದು ಎಲ್ಲದರಲ್ಲೂ ಅಂದ್ರೆ ಅದು ಕಾಣಿಕೆ ಇರ್ಬೋದು ದಶಮ ಭಾಗ ಇರ್ಬೋದು ಒಂದು ಆರಾಧನೆ ಇರ್ಬೋದು ಒಂದು ವಿಶೇಷ ಗೀತೆ ಇರ್ಬೋದು ಅಂತೂ ದೇವರು ಕೊಟ್ಟಂತ ಎಲ್ಲಾ ತಲಾಂತುಗಳಲ್ಲಿ ನಾವು ದೇವರಿಗೆ ಒಂದು ಆಧರಣೆ ಮತ್ತು ಭಕ್ತಿಯನ್ನು ತೋರಿಸುವಂತದ್ದು ಎಂಬುದಾಗಿ ನಾವು ನೋಡ್ತೇವೆ ಆದುದರಿಂದ ನಾವು ಧರ್ಮೋಪದೇಶ ಕಾಂಡ 6:2 ಕೂಡ ಬಹಳ ಸ್ಪಷ್ಟವಾಗಿ ಹೀಗೆ ಹೇಳುತ್ತೆ 6:2 ನೀವು ನಿಮ್ಮ
ಪುತ್ರ ಪೌತ್ರ ಸಂತತಿಯವರು ಜೀವಮಾನದಲ್ಲೆಲ್ಲ ನಿಮ್ಮ ದೇವರಾದ ಯೆಹೋವನಲ್ಲಿ ಭಯ ಭಕ್ತಿ ಉಳ್ಳವರಾಗಿದ್ದುಕೊಂಡು ನಾನು ಈಗ ಬೋಧಿಸುವ ಆತನ ವಿಧಿ ನಿರ್ಣಯಗಳನ್ನೆಲ್ಲ ಅನುಸರಿಸಬೇಕೆಂದು ನೀವು ಬಹುಕಾಲ ಬಾಳಬೇಕೆಂದು ಮತ್ತು ಇವುಗಳನ್ನು ಆಜ್ಞಾಪಿಸಿದ್ದಾನೆ ಎಂಬುದಾಗಿ. ಕರ್ತನಲ್ಲಿ ಆತ್ಮೀಯ ದೇವ ಜನರೇ, ದೇವರಿಗೆ ಭಯಪಟ್ಟಷ್ಟು ಆಶೀರ್ವಾದ ಇದೆ, ಕೃಪೆ ಇದೆ. ಆದರೆ ಆ ಭಯ ತಪ್ಪು ಮಾಡಿದ ಭಯ ಆಗಿರಬಾರದು, ಅಥವಾ ಅಪರಾಧ ಮನೋಭಾವದ ಭಯ ಆಗಿರಬಾರದು. ಆತನನ್ನ ಭಕ್ತಿ ಪೂರ್ವಕವಾಗಿ ಪ್ರೀತಿ ಪೂರ್ವಕವಾಗಿ ಆರಾಧಿಸುವಂಥದ್ದು, ಆತನಿಗೆ ಗೌರವವನ್ನ ತೋರಿಸುವಂಥದ್ದು. ಆದ್ರಿಂದ ಆ 10ನೇ ಅಧ್ಯಾಯದಲ್ಲೂ ಮತ್ತು ಈ ಅಧ್ಯಾಯದಲ್ಲೂ ನೋಡುವಾಗ ಪ್ರೀತಿ ಗೌರವ ವಿಧೇಯತೆ ಬಗ್ಗೆ ಹೆಚ್ಚಾಗಿ ಒತ್ತಿ ಇಲ್ಲಿ ಹೇಳ್ತದೆ. ಸೊ ಹಾಗಾಗಿ ದೇವರಿಗೆ ಭಯ ಪಡ್ರಿ ಅಂತ ಹೇಳ್ತದೆ. ಇನ್ನೊಂದು ವಚನದಲ್ಲಿ ಪ್ರೀತಿಸ್ರಿ ಅಂತ ಹೇಳ್ತದೆ. ಈ ಪ್ರೀತಿ ಮತ್ತು ಭಯ ಎರಡು ಒಂದಕ್ಕೊಂದನ್ನು ನೋಡುವಾಗ ನಾವು ಚಿಕ್ಕವರಿರ್ತೀವಿ, ಚಿಕ್ಕವರು ಅಂದ್ರೆ ಸುಮಾರು ಈ ಹೈಸ್ಕೂಲ್ ಮುಗಿಸಿ ಪೀಸ್ ಹೋಗ್ತಾ ಇದ್ದೀವಿ ನಮ್ಮ ದಿನಮಾನಗಳಲ್ಲಿ. ಯಾರಾದ್ರೂ ನಮ್ಮ ಊರು ಒಂದು ಕಟ್ಟೆಗೆ ಕೂತ್ಕೊಂಡಿದ್ರೆ, ಹಿರಿಯರು ತುಂಬಾ ಹಿರಿಯರು ಕೂತ್ಕೊಂಡಿದ್ರೆ ನಾವ್ ಯಾರು ಅಲ್ಲಿ ಹೋಗ್ತಾ ಇರ್ಲಿಲ್ಲ. ಯಾಕೆ ಹೋಗ್ತಾ ಇರ್ಲಿಲ್ಲ ಅಂದ್ರೆ ಅವ್ರು ಹಿರಿಯರಿದ್ರು, ಆ ಹಿರಿಯರ ಮಧ್ಯದಲ್ಲಿ ನಾವು ಚಿಕ್ಕವ್ರು ಹೋಗ್ಬಾರ್ದಲ್ಲ. ಸೊ ಅದು ಒಂದು ಗೌರವವನ್ನ ಕೊಡಬೇಕಾಗಿದ್ದು, ಅದು ತಪ್ಪಲ್ಲ. ಸೊ ಅದೇ ರೀತಿ ಒಬ್ಬ ಮಗ ಕಣ್ ತಪ್ಪಿಸಿ ಬೀಡಿನೋ ಅಥವಾ ಇನ್ನೇನೋ ತಪ್ಪಾದ ಕೆಲಸ ಮಾಡ್ತಾ ಇದ್ದಾನೆ, ಅಪ್ಪ ಬರೋವಾಗ ಅವ್ನು ಗೊತ್ತಿರ್ಲಿಲ್ಲ, ಆದ್ರೆ ಬಂದ ತಕ್ಷಣ ಭಯದಿಂದ ಅದನ್ನ ಆರಿಸಿ ಓಡಿ ಹೋಗುದು. ಸೊ ಇವತ್ತಿನ ದಿನಮಾನದಲ್ಲಿ ಕರ್ತನು ಬರುವ ಸಮಯದಲ್ಲಿ ಆತನ ವಾಕ್ಯಕ್ಕೆ ಭಯಪಟ್ಟು ಆತನ ಅಜ್ಞಾವಿಧಿ ನಿರ್ಣಯಗಳನ್ನ ನಾವು ನೀವು ಅನುಸರಿಸಿಕೊಂಡು ಹೋಗ್ಬೇಕು. ಮತ್ತು ಈ ಭಯ ನಮ್ಮನ್ನ ಪರಲೋಕಕ್ಕೆ ತಲುಪಿಸ್ತದೆ, ಭಯ ನಮ್ಮನ್ನ ಅದ್ಭುತದತ್ತ ನಡೆಸ್ತದೆ. ಹಾಗಾಗಿ ಕರ್ತನಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಎಲ್ಲಾ ಸಮಯದಲ್ಲೂ ದೇವರಿಗೆ ನಾವು ಭಯಪಟ್ಟು ನಮ್ಮ ಜೀವಿತವನ್ನ ದೇವರಿಗೆ ಪರಿಪೂರ್ಣವಾಗಿ ಒಪ್ಪಿಸಬೇಕು. ಯೋಬ ಮೊದಲನೇ ಅಧ್ಯಾಯ ಅಲ್ಲಿ ಒಂದು ಮತ್ತು ಮೊದಲನೇ ಅಧ್ಯಾಯ ಮೊದಲನೇ ವಚನ ಹೇಳ್ತದೆ, ಅವನು ದೇವರಲ್ಲಿ ಭಯಭಕ್ತಿ ಉಳ್ಳವನು ಅಂತ ಹೇಳ್ತದೆ. ಹಾಗಂದ ಮಾತ್ರಕ್ಕೆ ಯೋಬ ತಪ್ಪು ಮಾಡಿರ್ಲಿಲ್ಲ, ಪಾಪ ಮಾಡಿರಲಿಲ್ಲ. ಯಾಕಂದ್ರೆ ಪಾಪವನ್ನ ನಿರಾಕರಿಸುತ್ತಾ ಒಳ್ಳೆಯದನ್ನ ಮಾತ್ರ ಪ್ರೀತಿಸುವನಾಗಿದ್ದ. ಹಾಗಾದ್ರೆ ಆತ್ಮೀಯರೇ, ಈ ಅಂತ್ಯ ದಿನದಲ್ಲಿ ಈ ಜಗತ್ತಿನ ಈ ಭೂಮಿಯಲ್ಲಿ ವಾಸಿಸುವ ನಾವು ಅಡ್ವೆಂಟಿಸ್ಟ್ರಾಗಿ ನಾವು ಮತ್ತೊಬ್ಬರಿಗೆ ಆತನ ಬರೋಣವನ್ನ ಸಾರಿ ಹೇಳ್ತಕ್ಕಂತ ಒಂದು ಸಂತಾನ ಇವತ್ತು ನಾವುಗಳು ಕೂಡ ದೇವರಿಗೆ ಭಯಪಟ್ಟು ಆಧಾರದಿಂದ ಗೌರವದಿಂದ ಸೊ ಕೊನೆಯ ದಿನದ ಅಂತ್ಯಕಾಲದ ಸಂದೇಶವನ್ನ ನಾವು ಸಾರುವಂತಹದ್ದು ಎಂಬುದಾಗಿ. ಅದಕ್ಕೆ ಆ ಒಂದು ಅರ್ಥವನ್ನ ಕೂಡ ಈ ಪುಸ್ತಕದಲ್ಲಿ ನೋಡ್ತೇವೆ. ಆತನ ಅಂದ್ರೆ ದೇವ್ರು ಯಾರು, ಯಾರಿಗೆ ಭಯ ಪಡ್ತೇವೆ? ಒಂದು ಮೊಲ ಆಗ್ಲೇ ನೋಡಿದ್ವಿ, ನರಿ ಅಥವಾ ದೊಡ್ಡ ಪ್ರಾಣಿಗೆ ಭಯ ಪಡ್ತದೆ. ಅದೇ ರೀತಿ ಈ ಲೋಕದಲ್ಲಿ ಅನೇಕ ರೀತಿ ಭಯ ಇದೆ, ಆದ್ರೆ ದೇವರ ಮಕ್ಕಳಾಗಿ ದೇವರು ನಮಗೂ ನಿಮ್ಮ ಜೊತೆಗೆ ಇರುವಾಗ ಯಾವುದೇ ಭಯ ಪಡಬೇಕಾದ ಅವಶ್ಯಕತೆ ಇಲ್ಲ. ಅದರ ಬದಲಾಗಿ ಭಯ ಭಕ್ತಿ ಉಳ್ಳವರಾಗಿ ಆತನ ಆಜ್ಞೆಗಳನ್ನ ಕೈಗೊಂಡು ನಡಿಬೇಕು. ಮತ್ತು ನಾವ್ ಏನ್ ಮಾಡ್ಬೇಕಂದ್ರೆ ದೇವರಿಗಿರುವಂತ ಗೌರವವನ್ನ ಆತನಿಗೆ ಕೊಡ್ಬೇಕು. ಈ ಲೋಕದ ಹಣಕ್ಕಾಗ್ಲಿ ಚಿನ್ನಕ್ಕಾಗ್ಲಿ ಬೇರೆ ಯಾವುದೇ ದೊಡ್ಡ ಸ್ಥಾನಕ್ಕಾಗಲಿ ಅಲ್ಲ, ಆ ಗೌರವವನ್ನ ಮತ್ತು ಒಂದು ನೋಡ್ತೇವೆ ಗಾಂಭೀರ್ಯತೆಯನ್ನ ಅಧಿಕಾರವನ್ನ. ಸೊ ದೇವರಿಗೆ ಅದು ಮೀಸಲಾದದ್ದು. ಹಾಗಾದ್ರೆ ನಾವು ಯಾಕೆ ಭಯ ಪಡ್ಬೇಕಂದ್ರೆ ದೇವರು ನಮ್ಮನ್ನ ಕರೆದಾಗ ಪಾಪಮಯವಾದ ಜೀವಿತದಲ್ಲಿದ್ದು ಅಪರಾಧ ಲೋಕದಲ್ಲಿದ್ದು ಯಾವಾಗ ಸ್ವಾಮಿ ನಮ್ಮನ್ನ ಕರೆದು ನೀವು ನನ್ನ ಪುತ್ರ ಪೌತ್ರರು ಅಂತಂದಾಗ ಆ ಪಾಪಮಯ ಲೋಕದಿಂದ ನಮ್ಮನ್ನ ಕರೆದು. ಸೊ ಅದಕ್ಕಾಗಿ ಸಹಜವಾದ ಪ್ರತಿಕ್ರಿಯೆ ನಾವು ದೇವರಿಗೆ ತಪ್ಪಿಸಿಕೊಳ್ಳೋದು ತಪ್ಪು ಮಾಡಿದಾಗ. ಹಾಗಾದ್ರೆ ಇವತ್ತು ಪ್ರಿಯರೇ, ಭಯ ಭಕ್ತಿಯಿಂದ
ಗೌರವ ಆಧಾರದಿಂದ ಆತನ ಆಜ್ಞಾವಿಧಿ ನಿರ್ಣಯಗಳನ್ನು ನಾವು ಆರಾಧಿಸುತ್ತಾ ಪಾಲಿಸುತ್ತಾ ಅದನ್ನು ಮತ್ತೊಬ್ಬರಿಗೆ ನಾವು ತೋರಿಸತಕ್ಕಂತ ಪ್ರದರ್ಶಿಸುವಂತ ಬೆಳಕಿನ ಜನರಾಗಿದ್ದೇವೆ. ಸೊ ಆದ್ದರಿಂದ ಎಫೆಸದವರಿಗೆ ಬರೆದಂತ ಪತ್ರಿಕೆಯಲ್ಲಿ ನಾವು ನೋಡ್ತೇವೆ, ಎಫೆಸದವರಿಗೆ ಶ್ರೀ ಪೌಲ ಬರೆದಿರತಕ್ಕಂತ ಪತ್ರಿಕೆಗೆ ನಮ್ಮ ಸತ್ಯವೇದವನ್ನ ತಿರುಗಿಸುವಾಗ ಅಲ್ಲಿ ಎರಡನೇ ಅಧ್ಯಾಯ ಒಂದರಿಂದ ಹತ್ತು ವಚನ ಕೂಡ ಹೇಳ್ತದೆ. ಆದ್ರೆ ನಾವು ಸ್ವಲ್ಪ ನೋಡೋಣ. ಇವತ್ತು ಪವಿತ್ರಾತ್ಮನ ಅನ್ಯೋನ್ಯತೆ ಕಾರುಣ್ಯದಯ ರಸಗಳು ಉಂಟಾಗುವುದಾದರೆ ಐಕ್ಯ ಮತವುಳ್ಳವರಾಗಿದ್ದು ನನ್ನ ಸಂತೋಷವನ್ನು ಪರಿಪೂರ್ಣ ಮಾಡಿರಿ. ಸೊ ಅದಕ್ಕಾಗಿ ನಿಮ್ಮೆಲ್ಲರಲ್ಲಿ ಒಂದೇ ಪ್ರೀತಿ ಇರಲಿ. ಹಾಗಾದ್ರೆ ಧರ್ಮೋಪದೇಶ ಖಂಡದಲ್ಲಿ ಮೋಸೆ ಏನ್ ಹೇಳಿದ? ಎಲ್ಲಾದ್ರಲ್ಲಿ ಪ್ರೀತಿಸ್ರಿ ಮತ್ತು ಭಯ ಪಡ್ರಿ. ಸೊ ಹಾಗಾಗಿ ಇಲ್ಲಿ ಹೇಳ್ತದೆ, ಇವತ್ತು ಆತನ ಮಕ್ಕಳಾಗಿ ಇವತ್ತು ಜೂಮ್ ಯಾಪ್ ಅಲ್ಲಿ ಎಷ್ಟು ಜನ ವೀಕ್ಷಕರಾಗಿ ಕೂತ್ಕೊಂಡಿದ್ದಾರೆ ನನ್ನ ಸಹೋದರ ಸಹೋದರಿಯರೇ, ನಾವೆಲ್ಲ ಏಕ ಮನಸ್ಸುಳ್ಳವರಾಗಿ ಏಕ ಪ್ರೀತಿ ಉಳ್ಳವರಾಗಿ ಇರುವಾಗ ಆ ಪರಲೋಕದ ದೇವರ ಸಂತೋಷವನ್ನು ನಾವು ಪೂರ್ಣ ಮಾಡ್ತೇವೆ. ಅದಕ್ಕಾಗಿ ಅನ್ಯೋನ್ಯತೆ ಇರುವಲ್ಲಿ ಪ್ರೀತಿ ಇರ್ತದೆ. ನಾವು ರಾಗ ಆಡ್ತೇವೆ, ಸ್ನೇಹ ಪ್ರೀತಿ ಇರು ಎಲ್ಲಿರ್ತೇವೆ ಅಲ್ಲಿ ದೇವರು ಇದ್ದಾರೆ ಅಂತೇಳಿ. ಸೊ ಅದಕ್ಕಾಗಿ ಇವತ್ತು ಈ ಅನ್ಯೋನ್ಯತೆಯನ್ನ ಮುರಲಿಕ್ಕಾಗಿ ಈ ಐಕ್ಯತೆಯನ್ನ ಹಾಳು ಮಾಡ್ಲಿಕ್ಕಾಗಿ ಲೋಕದ ಸೈತಾನ ಬಹಳಷ್ಟು ಪ್ರಯಾಸ ಪಡ್ತಾ ಇದೆ. ಅದನ್ನ ಸತ್ಯವೇದ ನಮಗೆ ಬಹಳಷ್ಟು ತಿಳಿಸುತ್ತದೆ. ಆದ್ದರಿಂದ ನಾವು ಮತ್ತು ಅನೇಕ ಇವತ್ತು ದೇವರ ಮಕ್ಕಳಾಗಿ ನಾವು ಬಂದಿರೋರು ಹಿಂದಿನ ಕಾಲದಲ್ಲಿ ದೇವರ ಆಜ್ಞೆಗಳನ್ನು ಉಲ್ಲಂಘನೆ ಮಾಡಿದ್ದೇವೆ, ದೇವರ ಆಜ್ಞೆಗಳನ್ನ ಮುರಿದಿದ್ದೇವೆ. ಆ ಪಾಪಿಗಳಾದಂತ ಪ್ರಯುಕ್ತವಾಗಿ ಅವ್ರ ಕೃಪೆ ನಮಗಿರ್ಲಿಲ್ಲ, ಆ ದೇವರ ದರ್ಶನ ನಮಗಾಗ್ಲಿಲ್ಲ, ಆ ದೇವರ ಆಶೀರ್ವಾದ ಅನುಗ್ರಹ ನಮಗಾಗ್ಲಿಲ್ಲ. ಯಾವಾಗ ಮಾನಸಾಂತರ ಪಟ್ಟು ಈ ತಗ್ಗಿದ ಮನಸ್ಸಿನಿಂದ ಜಜ್ಜಿದ ಹೃದಯದಿಂದ ಎಸ್ ನಾನು ಪಾಪಿ ಆದ್ರೆ ದೇವ್ರ ಇವತ್ತು ನೀನು ಕರೆದಿದ್ದಿ ನನ್ನ ಪಾಪದ ಪಾಲಿಗೆ ಸಾಯ್ತೇನೆ. ಸೊ ಯೋಬ ಹೇಳಿದಲ್ಲ, ಪಾಪದ ಕಾರ್ಯಗಳನ್ನ ನಿರಾಕರಿಸುತ್ತಾ ಒಳ್ಳೆಯದನ್ನ ಮಾತ್ರ ಪ್ರೀತಿ ಮಾಡಿದ. ಹಾಗಾದ್ರೆ ಅಂತ್ಯ ದಿನಗಳಲ್ಲಿ ದೇವರ ಜನರಾಗಿ ನಾವು ಹೇಳುವಂತದ್ದು ಪ್ರಿಯರೇ, ಸೊ ಆತನ ಈ ಒಂದು ಪ್ರೀತಿ ಐಕ್ಯ ಪ್ರೀತಿ ನಾವೆಲ್ಲ ಒಂದೇ ಪ್ರೀತಿ ಉಳ್ಳವರಾಗಿರಬೇಕು, ಮತ್ತೆ ಒಂದೇ ಗುರಿ ಇಟ್ಕೊಂಡವ್ರು ಆಗ್ರಿ ಅಂತೇಳಿ. ಯಾವ ಗುರಿ? ಇವತ್ತು ಅಡ್ವೆಂಟಿಸ್ಟ್ ಸಭಾ ಸದಸ್ಯರಾಗಿ ನಮ್ಮ ಗುರಿ ಯಾವುದು? ಮೂರು ದೇವದೂತರ ಸಂದೇಶವನ್ನ, ಆ ಮೂರು ದೇವದೂತರ ಸಂದೇಶಗಳನ್ನ ಜಗಕ್ಕೆ ಸಾರೋದು, ಅದ್ರ ಜೊತೆಗೆ ಏಕ ಮನಸ್ಸುಳ್ಳವರಾಗಿ ಪ್ರೀತಿ, ಪರಹಿತ ಪರಚಿಂತನೆ, ಸ್ವಾರ್ಥ ಪ್ರೀತಿ ನಮ್ಮನ್ನ ಮುನ್ನಡೆಸಲ್ಲ ಪ್ರಿಯರೆ. ಹಾಗಾಗಿ ನಾವು ನೀವು ಏಕ ಮನಸ್ಸುಳ್ಳವರಾಗಿ ಈ ಸಭೆ ಒಟ್ಟಾಗಿ ಕೆಲಸ ಮಾಡುವುದಾದ್ರೆ ದೇವರ ಗುರಿಯನ್ನ ನಾವು ಪರಿಪೂರ್ಣ ಮಾಡ್ತೇವೆ. ಆ ಗುರಿಯನ್ನ ಮುಟ್ಲಿಕ್ಕೆ ಸಾಧ್ಯ ಇಲ್ಲದಿದ್ರೆ ಸಾಧ್ಯ ಇಲ್ಲ ಎಂಬುದಾಗಿ. ಅದಕ್ಕೆ ನಾಲ್ಕನೇ ಅಧ್ಯಾಯ ಹೇಳ್ತದೆ, ನಿಮ್ಮಲ್ಲಿ ಪ್ರತಿಯೊಬ್ಬನು ಸ್ವಹಿತವನ್ನ ನೋಡದೆ ಪರಹಿತವನ್ನ ನೋಡಲಿ. ಅದಕ್ಕೆ ತಾಜಾ ಉದಾಹರಣೆ ನಮ್ಮ ಮಾಡೆಲ್, ನಮ್ಮ ಮಾದರಿಯ ನಾಯಕ ಸ್ವಾಮಿ. ಆ ಪರಲೋಕದಲ್ಲಿ ಎಂಥ ವೈಭವ, ಅವನು ಎಂಥ ಸ್ಥಾನ ಇತ್ತು, ಅಂಥದನ್ನ ನಿರಾಕರಿಸಿ ಈ ಭೂಮಿಯ ಮೇಲೆ ಈ ಲೋಕದಲ್ಲಿ ನರಳಾಡ್ತಕ್ಕಂತ ಪಾಪದ ಕಂದಕದಲ್ಲಿ ಬಿದ್ದಿರುವ ನಮ್ಮನ್ನ ನೋಡಿ ತನ್ನ ಸೋಹಿತವನ್ನ ನೋಡದೆ ಮಾನವ ಅವತಾರಿಯಾಗಿ ಬಂದಲ್ಲ ಸಹೋದರ ಸಹೋದರಿ, ಆ ಕ್ರೂಜೆಯಲ್ಲಿ ತನ್ನ ಪ್ರಾಣವನ್ನು ಒಪ್ಪಿಸಿದನಲ್ಲ, ತನ್ನ ರಕ್ತವನ್ನ ಸುರಿಸಿದನಲ್ಲ. ಇವತ್ತು ನಾವು ಬಹಳಷ್ಟು ಜನರು ಆ ರಕ್ತ ಧಾರಣೆಯನ್ನ ಮತ್ತು ಶಿಲುಬೆಯ ತ್ಯಾಗವನ್ನ ಬಹಳಷ್ಟು ಜನ ಅರಿತುಕೊಳ್ತಾ ಇಲ್ಲ. ಅದಕ್ಕಾಗಿ ಇವತ್ತು ಈ ಎಫೆಸದವರಿಗೆ ಬರೆದಂತ ಪತ್ರಿಕೆ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಆತನು ದಾಸನ ರೂಪವನ್ನ ಧರಿಸಿದ ಎಂಬುದಾಗಿ. ನಾವು ಕೂಡ ಈ ಹಿಂದೆ ಪಾಪಕ್ಕೆ ದಾಸರಾಗಿದ್ದೆವು, ಗುಲಾಮತನಕ್ಕೆ ದಾಸರಾಗಿದ್ದೆವು, ಆದ್ರೆ ಈಗ ದೇವರಿಗೆ ದಾಸರಲ್ಲ, ದೇವರಿಗೆ ಮಕ್ಕಳಾಗಿದ್ದೇವೆ, ದೇವರಿಗೆ ಒಳ್ಳೆಯ ಪ್ರೀತಿಯ ಮಕ್ಕಳಾಗಿದ್ದೇವೆ. ಹಾಗಾದ್ರೆ ಮಕ್ಕಳಾದ ಮೇಲೆ ತಂದೆಯ ಆಸೆಯನ್ನ ಈಡೇರಿಸಬೇಕು,
ತಂದೆ ಸಂತೋಷವನ್ನು ನೆರವೇರಿಸಬೇಕು. ತಂದೆ ನಮ್ಗೆ ಕೊಟ್ಟಂತ ಗುರಿಯನ್ನು ಮುಟ್ಟಬೇಕಾದ್ರೆ ಆತನ ಮಾರ್ಗದರ್ಶನವನ್ನ ನಾವು ಫಾಲೋ ಮಾಡ್ತಾ ಹೋಗಬೇಕು ಎಂಬುದಾಗಿ. ಅದಕ್ಕಾಗಿ ಪ್ರಿಯರೇ ಒಂಬತ್ತನೇ ವಚನ ಹೇಳ್ತದೆ, ಈ ಕಾರಣದಿಂದ ದೇವರು ಆತನನ್ನ ಅತ್ಯುನ್ನತ ಸ್ಥಾನಕ್ಕೆ ಏರಿಸಿ ಎಲ್ಲಾ ಹೆಸರುಗಳಿಗಿಂತ ಶ್ರೇಷ್ಠವಾದ ಹೆಸರನ್ನ ಆತನಿಗೆ ದಯಪಾಲಿಸಿದ್ದಾನೆ. ಅದಕ್ಕಾಗಿ ಪಾತಾಳ ಸ್ವರ್ಗ ಎಲ್ಲಾ ಲೋಕಗಳನ್ನ ಸೃಷ್ಟಿ ಮಾಡಿದ ಆತನಿಗೆ ನಾವು ಅಡ್ಡಬೀಳಬೇಕಾಗಿದೆ, ಆರಾಧಿಸಬೇಕಾಗಿದೆ. ಇವತ್ತು ಜಗತ್ತಿಗೆ ನಾವು ಸಾರಿ ಹೇಳಬೇಕಾಗಿದೆ, ಸರ್ವಶಕ್ತನು ಮತ್ತು ಈ ಲೋಕಕ್ಕೆ ಒಂದು ತೀರ್ಪು ಕೊಡ್ಲಿಕ್ಕೆ ಬರುವವನು, ನೀತಿವಂತನು ಕದಲುವುದಿಲ್ಲ ಎಂಬುದಾಗಿ. ಸೊ ಇವತ್ತು ಅನೇಕ ಜನರನ್ನ ದೇವರ ಹೆಸರಿನಲ್ಲಿ ನೀತಿವಂತರನ್ನಾಗಿ ಮಾಡುವಂತ ಕಾರ್ಯ ನಮಗೆ ನಮ್ಮ ಹೆಗಲ ಮೇಲಿದೆ. ಅದಕ್ಕೆ ನಾವು ಸೇವೆಗೆ ದಾಸರು, ಆತನ ಆಜ್ಞೆಗಳಿಗೆ ದಾಸರಾಗಿ ಆ ಒಂದು ಚೌಕಟ್ಟಿನಲ್ಲಿ ನಾವು ನಮ್ಮ ಕೆಲಸವನ್ನ ನಿಭಾಯಿಸಬೇಕಾಗಿದೆ ಪ್ರಿಯರ. ಅದಕ್ಕಾಗಿ ಧರ್ಮೋಪದೇಶ ಕಾಂಡದಲ್ಲಿ ಕೂಡ ನೆನಪು ಮಾಡ್ತಾರೆ ಯಾರಿಗೆ, ಇಸ್ರಾಯೇಲರಿಗೆ. ಯಾಕೆ ಅದನ್ನ ನೆನಪು ಮಾಡಿದ್ರಂದ್ರೆ ಐಗುಪ್ತ ದೇಶದಲ್ಲಿ ನಿಮ್ಮ ಅವಸ್ಥೆ ಏನಿತ್ತು? ಚೆನ್ನಾಗಿದ್ರ? ನೀವೇ ಸ್ವತಃ ಊಟ ಮಾಡಿಕೊಂಡು ಸ್ವಾವಲಂಬಿಗಳಾಗಿದ್ರ? ಇಲ್ಲ, ಪರಾವಲಂಬಿ ಅರ್ಥ ಗುಲಾಮತನದಲ್ಲಿ ಅವ್ರು ಕೊಟ್ಟದ್ದನ್ನ ತಿನ್ನುತ್ತ ಅವ್ರ ಕಾಲ್ ಕೆಳಗೆ ಬಿದ್ದಿದ್ರಿ. ಆದ್ರೆ ಅಲ್ಲಿಂದ ದೇವರು ತನ್ನ ಭುಜ ಪರಾಕ್ರಮದಿಂದ ತನ್ನ ಶಿಕ್ಷಾ ಹಸ್ತದಿಂದ ಐಗುಪ್ತರನ್ನ ದಂಡಿಸಿ ನಮ್ಮನ್ನ ಬಿಡುಗಡೆ ಮಾಡಿದ್ದನ್ನ ಅವ್ರು ನಡೆಸಿಕೊಳ್ಬೇಕಾಗಿತ್ತು ಅಂತ ಹೇಳ್ತಾರೆ. ಇವತ್ತು ನಮ್ಮನ್ನ ನಿಮ್ಮನ್ನ ಪ್ರಿಯರು ಎಂತ ಕೆಟ್ಟ ಕಾರ್ಯಗಳಿಂದ ಬಿಡುಗಡೆ ಮಾಡಿದ್ದಾನೆ. ಇಲ್ಲಿ ಅನೇಕರು ಇದೀರಿ, ನೀವು ಜೂಮ್ ಆ್ಯಪ್ ಅಲ್ಲಿ ನಿಮ್ಮ ಒಬ್ಬೊಬ್ಬರ ಜೀವಿತ ಕೊಡುವ ಒಂದೊಂದು ದೊಡ್ಡ ಸಾಕ್ಷಿ. ಯಾರು ಹಿಂದಿನ ಜೀವಿತದಲ್ಲಿ ಕೊಲೆಗಾರರಾಗಿದ್ರು, ಕಳ್ಳರಾಗಿದ್ರು, ನಾವೆಲ್ಲ ದೊಡ್ಡ ದೊಡ್ಡ ಆ ರೀತಿ ಕೆಟ್ಟ ಕಾರ್ಯಗಳನ್ನ ಮಾಡ್ತಕ್ಕಂಥವ್ರು, ಅಂತ ಪಾಪದ ಕಾರ್ಯಗಳಿಗೆ ದಾಸರಾಗಿದ್ದ ನಮ್ಮನ್ನ ದೇವರು ತನ್ನ ಪ್ರೀತಿಯ ಕುಮಾರನ ಮುಖಾಂತರ, ತನ್ನ ಪ್ರೀತಿಯ ಕುಮಾರನ ಮರಣದ ಮೂಲಕ ನಮ್ಮನ್ನ ಆ ಶಿಲುಬೆ ಬಳಿಗೆ ಕರೆತದ್ರು. ಅದಕ್ಕೆ ಏಕ ಮನಸ್ಸುಳ್ಳವರಾಗಿ ಬರ್ರಿ. ಆ ಪಂಚಾಶತ್ತಮ ದಿನದಲ್ಲಿ ಅವ್ರು ಏಕ ಮನಸ್ಸುಳ್ಳವರಾಗಿ ಕೂಡಿ ಬಂದ್ರು, ಪರಿಶುದ್ಧಾತ್ಮ ಅವ್ರ ಮೇಲೆ ಇಳಿದು ಬಂದ್ರು. ಇವತ್ತು ಎಲ್ಲ ಸಭಾಪಾಲಕರುಗಳು ವಿಶ್ವಾಸಿಗಳು ಇವತ್ತು ನಾವು ನೋಡ್ತಾ ಇದ್ದೇವೆ ಲೋಕದ ಮೇಲೆ ಸುಮ್ ಸುಮ್ನೆ ಸಭೆಗಳ ಮೇಲೆ ದಾಳಿ, ಬೋಧಕರ ಮೇಲೆ ದಾಳಿ, ಇವೆಲ್ಲ ನಡೀತಾ ಇದೆ. ಆದ್ರೆ ಅವರಿಗೆ ದೇವ್ರ ಭಯ ಇಲ್ಲ. ನಾವು ದೇವರಿಗೆ ಭಯ ಪಟ್ಟು ಏಕ ಮನಸ್ಸಿನಿಂದ ನಾವು ಪ್ರಾರ್ಥಿಸುವುದಾದ್ರೆ ಅವು ಯಾವ ನಡೆದಿಲ್ಲ. ಅಂತಾದ್ರಿಂದ ಯಾಕಂದ್ರೆ ಐಗುಪ್ತರ ಗುಲಾಮತನದಿಂದನೇ ಬಿಡಿಸಿದ ದೇವರು ಎಲ್ಲದರಿಂದ ಪಾರ್ ಮಾಡ್ತಾರೆ. ತನ್ನ ಆತನ ಬರೋಣಕ್ಕೆ ನಾವು ಸಿದ್ಧರಾಗುವಂತೆ ಈ ಪರಿಶುದ್ಧಾತ್ಮ ಇವತ್ತು ಎಲ್ಲಾ ಸಭೆಗಳಲ್ಲೂ ವಿಶ್ವಾಸಿಗಳಲ್ಲೂ ಕೆಲಸ ಮಾಡ್ತಾ ಇದ್ದಾನೆ ಪ್ರಿಯರ. ಅದಕ್ಕೆ ನಾವು ಪ್ರಕಟಣೆಯಲ್ಲೂ ಕೂಡ ನೋಡಬಹುದು, ಪ್ರಕಟಣೆ 14:6-3 ದೇವದೂತರ ಸಂದೇಶಗಳನ್ನ ನೋಡ್ತೇವೆ. ಆದ್ರೆ ಮೊದಲೇ ದೇವದೂತರ ಸಂದೇಶಕ್ಕೂ ಧರ್ಮೋಪದೇಶ ಕಾಂಡದ ಮಾತಿಗೂ ವಾಕ್ಯಕ್ಕೂ ಬಹಳ ಅಂತರ ಇಲ್ಲ, ಒಂದೇ ಅರ್ಥವನ್ನ ಕೊಡ್ತಕ್ಕಂಥದ್ದು. ಆ ಒಂದು ಅಧ್ಯಾಯವನ್ನ ನಾವು ನೋಡುವಾಗ 14:6 ಮತ್ತೊಬ್ಬ ದೇವದೂತನು ಆಕಾಶ ಮಧ್ಯದಲ್ಲಿ ಹಾರಿ ಹೋಗುವುದನ್ನು ಕಂಡನು. ಭೂನಿವಾಸಿಗಳಾಗಿರುವ ಸಕಲ ಜನಾಂಗ ಕುಲ ಭಾಷೆ ಪ್ರಜೆಗಳವರೆಗೂ ಸಕಲ ಭಾಷೆಗಳನ್ನು ಆಡುವವರೆಗೂ ಸಾರಿ ಹೇಳುವುದಕ್ಕೆ ನಿತ್ಯವಾದ ಶುಭ ವರ್ತಮಾನ ಅವನಲ್ಲಿತ್ತು. ಆ ಶುಭ ವರ್ತಮಾನ ಯಾವುದಲ್ಲ, ನೀವು ದೇವರಿಗೆ ಭಯಪಟ್ಟು ನೋಡಿ, ದೇವರಿಗೆ ಭಯಪಟ್ಟು ಆತನನ್ನು ಗಣಪಡಿಸ್ರಿ. ಆತನು ನ್ಯಾಯ ತೀರ್ಪು ಮಾಡುವ ಗಳಿಗೆ ಬಂದಿದೆ. ಭೂಲೋಕ ಪರಲೋಕ ಸಮುದ್ರಗಳನ್ನ ನೀರಿನ ಬುಗ್ಗೆಗಳನ್ನ ಉಂಟು ಮಾಡಿದ ಆತನಿಗೆ ನಮಸ್ಕಾರ ಮಾಡ್ರಿ. ಆ ನಮಸ್ಕಾರ ಅನ್ನೋದು ಬೇರೆ ಯಾವ್ದಲ್ಲ, ಆತನ ಎಲ್ಲಾ ಆಜ್ಞೆಗಳನ್ನ ಶಿರ್ಸಾ ವಹಿಸಿ ಪಾಲಿಸ್ರಿ. ಆ ಪಾಲಿಸಿ ಇದನ್ನ ದೇವದೂತರ ಸಂದೇಶದಂತೆ ನೀವು ಸಹ ಈ ಪ್ರಪಂಚದ ಮೇಲೆ ಈ ಸಂದೇಶವನ್ನ ಕೊನೆಯ ದಿನದ ಸಂದೇಶವನ್ನ ನೀವು ಸಾರಿರಿ ಎಂಬುದಾಗಿ ಇವತ್ತು ದೇವರು ಹೇಳ್ತಾ ಇದ್ದಾನೆ. ಪ್ರಿಯರೇ, ಯಾವ ಮಗ
ತಂದೆಗೆ ಭಯ ಪಡ್ತಾನೋ ತಂದೆ ಪ್ರೀತಿ ಬಹಳ ಗಳಿಸ್ತಾನೆ. ಯಾಕಂದ್ರೆ ಅಪ್ಪ ಮಗನ ಕರೆಯುವಾಗ ಮಗನೇ ಅನ್ನುವಾಗ ಅಪ್ಪ ಬಂದೆ. ಇನ್ನು ಕೆಲವ್ರ ಮಕ್ಕಳು ಯಾಕ್ ಕರೆದೆ ಏನಿತ್ತು ಅನ್ನುವಾಗ ಯಾಕೆ ನನ್ನ ಮಗ ಈಗ ಆಡ್ತಾನೆ. ಹಾಗಾದ್ರೆ ಈ ಇಬ್ಬರಲ್ಲಿ ನಾವು ತಗ್ಗಿನ ಸ್ವಭಾವದವರಾಗಿ ದೇವರಿಗೆ ಅತಿ ಹತ್ತಿರದ ಪ್ರಿಯ ಮಕ್ಕಳಾಗಿ ನಾವು ಇರಬೇಕು ಮತ್ತು ಆತನ ಗಣಪಡಿಸಬೇಕು. ಆ ದೇವರಿಗೆ ಅಂದ್ರೆ ಕರ್ತನಿಗೆ ಆತನ ವಾಕ್ಯಕ್ಕೆ ಭಯ ಪಟ್ಟಂದ್ರೆ ಗೌರವಿಸಿ ಆಧರಿಸಿ ಆತ್ಮೀಯ ದೇವ ಜನರೇ ಇವತ್ತು ಕೊನೆಯ ದಿನದಲ್ಲಿ ನಾವಿದ್ದೇವೆ, ಅಂತ್ಯ ದಿನಗಳಲ್ಲಿ ನಾವಿದ್ದೇವೆ. ಅನೇಕ ನಮ್ಮ ಅಡ್ವೆಂಟಿಸ್ಟ್ ಈ ರೀತಿಯ ಕಾರ್ಯಕ್ರಮಗಳನ್ನ ಅನೇಕರು ಇವತ್ತು ಅಣ್ಣರು ಕೂಡ ಸ್ವೀಕಾರ ಮಾಡ್ತಾ ಇದ್ದಾರೆ. ಸೊ ಇದನ್ನ ನಾನು ಒಂದು ಸಾರಿ ನಮ್ಮ ಸಭೆಯಲ್ಲಿ ಹೇಳುವಾಗ ಒಂದು ನಾಲ್ಕು ಲಿಂಗಾಯತ್ ಕುಟುಂಬಗಳು ಅದನ್ನ ಮನೆಗೆ ಹೋಗಿ ಓದಿದ್ರು, ಆಮೇಲೆ ಅದ್ರ ಅರ್ಥ ಆಗದೆ ಇರುವಾಗ ಮಾರನೇ ದಿವಸ ಬಂದು ಅದನ್ನು ವಿಚಾರಿಸುವಾಗ ಸೊ ಒಂದು ಬಹಳಷ್ಟು ಬದಲಾವಣೆ ಆಯ್ತು. ಯಾಕಂದ್ರೆ ಪ್ರೀತಿಯಿಂದ ನನ್ನ ದೇವರ ಪ್ರೀತಿಯನ್ನ ನಾವು ಪ್ರೀತಿಯಿಂದ ಹಚ್ಚಬೇಕು. ಆ ದೇವರ ಭಯ ಇದೆಯಲ್ಲ, ನಾವು ತಗ್ಗಿನ ಸ್ವಭಾವದಿಂದ ಆಧರಣೆಯಿಂದ ಹಚ್ಚುವುದಾದ್ರೆ ಬಹಳ ಶ್ರೇಷ್ಠವಾದ ಆಶೀರ್ವಾದ ನಮಗೂ ನಿಮಗೂ ಇದೆ ಪ್ರಿಯರೇ. ಅದಕ್ಕಾಗಿ ಇವತ್ತು ಏಕಕಾಲದಲ್ಲಿ ದೇವರಿಗೆ ನಾವು ಭಯ ಪಡೋಣ, ಪ್ರೀತಿ ಮಾಡಿದರು. ಹಾಗಾಗಿ ಯೇಸು ಕ್ರಿಸ್ತನ ಬರೋಣದ ಸತ್ಯವನ್ನ ಈ ಪ್ರಪಂಚಕ್ಕೆ ನಾವು ಸಾರೋಣ. ಅದಕ್ಕಾಗಿ ದೇವರಿಗೆ ಭಯ ಪಡು ಅನ್ನುವಂತ ಈ ಸಂದೇಶ ಪ್ರತಿ ಡೋರ್ ಟು ಡೋರ್ ಸೊ ವ್ಯಕ್ತಿಯಿಂದ ವ್ಯಕ್ತಿಗೆ ನಾವು ಹೇಳೋಣ. ಇಲ್ಲಿ ನಾಚಿಕೆ ಪಡೋದು ಬೇಡ, ಯಾಕಂದ್ರೆ ಧೈರ್ಯದಿಂದ ಮುನ್ನುಗ್ಗೋಣ. ಸ್ವಲ್ಪ ಸಮಯ ಬಾಕಿ, ನಾವು ಸೇವೆ ಮಾಡೋಣ ಪ್ರಿಯರೇ. ಸೊ ಅದಕ್ಕಾಗಿ ಈ ಒಂದು ಸಮಯದಲ್ಲಿ ನಾವು ನೀವು ದೇವರಿಗೆ ಭಯಪಟ್ಟು ಅನ್ನುವಂತ ಮೊದಲ ದೂತನ ಸಂದೇಶ ಧರ್ಮೋಪದೇಶ ಕಾಂಡ ಮೋಶೆ ಮುಖಾಂತರ ದೇವರು ಕೊಟ್ಟಂತ ಆಜ್ಞೆ ಕೂಡ ಅದು ಪ್ರಸ್ತುತ ಸತ್ಯವಾದದ್ದು. ಇದನ್ನ ನಮ್ಮ ಸಭೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ತಿಳಿಸಿ ಆತನ ಬರುಣಕ್ಕೆ ಸಿದ್ಧ ಮಾಡೋಣ ಮತ್ತು ಆ ಮಾಡುವ ಕಾರ್ಯದಲ್ಲಿ ಒಬ್ಬರಿಗೊಬ್ಬರಿಗೆ ಕೈ ಜೋಡಿಸೋಣ, ಏಕ ಮನಸ್ಸುಳ್ಳವರಾಗೋಣ ಅಂತ ಹೇಳ್ತಾ ದೇವರು ಈ ವಾಕ್ಯವನ್ನ ಅವಕಾಶ ಮಾಡಿಕೊಂಡಿರ್ತಕ್ಕಂಥ ಪಾಸ್ಟರ್ ಸುರೇಂದ್ರ ಮತ್ತು ನಮ್ಮ ಇಲಾಖಾ ನಿರ್ದೇಶಕರು ಎಲ್ಲಾ ಅಧಿಕಾರಿ ನಮ್ಮ ನಾಯಕರಿಗೂ ಮತ್ತು ಇಲ್ಲಿ ಸೇರಿ ಬಂದಿರುವ ಎಲ್ಲಾ ವಿಶ್ವಾಸಿಗಳಿಗೂ ಈ ಸೇವಕನ ವಂದನೆಗಳು. ಆಮೇನ್. ದೇವರಿಗೆ ಭಯಪಡು ಎಂಬಂತ ವಿಚಾರದಲ್ಲಿ ಸವಿಸ್ತಾರವಾಗಿ ಪ್ರತಿಯೊಂದೊಂದು ವಿಚಾರವನ್ನು ಬಿಡಿಸಿ ಬಿಡಿಸಿ ಹೇಳಿದಂತ ನಮ್ಮ ಪಾಸ್ಟರ್ ಅವರಿಗೆ ನಾವು ವಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಬಹಳ ವಂದನೆಗಳು ಪಾಸ್ಟರ್. ತಾವು ದೇವರಿಗೆ ಭಯ ಯಾವ ರೀತಿಯಾಗಿ ಪಡ್ಬೇಕು, ಯಾವ ವಿಚಾರದಲ್ಲಿ ಪಡ್ಬೇಕು, ಪ್ರತಿಯೊಂದೊಂದನ್ನು ತಾವು ಸವಿಸ್ತಾರವಾಗಿ ನಮಗೆ ತಿಳಿಸಿಕೊಟ್ಟಿದ್ದೀರಿ, ಅದಕ್ಕಾಗಿ ನಿಮಗೆ ವಂದನೆಯನ್ನು ಹೇಳ್ತೇನೆ ಪಾಸ್ಟರ್. ಈ ಒಂದು ಸಮಯದಲ್ಲಿ ಪಾಸ್ಟರ್ ಸುರೇಂದ್ರ ಅವರು ನಮ್ಮ ಮಧ್ಯದಲ್ಲಿ ಇಲ್ಲ. ಯಾಕಂತಂದ್ರೆ ಅವರಿಗೆ ನಿನ್ನೆ ಒಂದು ದಿನದಲ್ಲಿ ರಾತ್ರಿಯಲ್ಲಿ ಬಾಳವಾಗಿ ಬೆನ್ನು ನೋವಿನ ಒಂದು ಕಾರಣದಿಂದ ಡಾಕ್ಟರ್ ಬಳಿಗೆ ಹೋದಾಗ ಅವರು ಪೂರ್ತಿ ದಿನ ಒಂದು ಬೆಡ್ ರೆಸ್ಟ್ ಮಾಡ್ಬೇಕು ಎಂಬುದಾಗಿ ಡಾಕ್ಟ್ರು ಒಂದು ಸಜೆಷನ್ ನ ಕೊಟ್ಟಿದ್ದಾರೆ. ಅದಕ್ಕಾಗಿ ಈ ದಿನ ನಾನು ನಡೆಸಬೇಕಾಗಿ ಬಂತು. ಅವ್ರು ನಮ್ಮ ಮಧ್ಯದಲ್ಲಿ ಇದ್ದಾರೆ, ನಮ್ಮ ಎಲ್ಲಾ ಕಾರ್ಯಕ್ರಮಗಳನ್ನು ನೋಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ. ಅವ್ರು ನಿಮ್ಮೊಟ್ಟಿಗೆ ಮಾತನಾಡ್ಬೇಕೆಂಬುದಾಗಿ ಈಗ ಲೈನ್ ಅಲ್ಲಿ ಇದ್ದಾರೆ. ಇದಾದ ನಂತರ ನಾವು ಪ್ರಶ್ನೋತ್ತರಗಳ ಒಂದು ಸಮಯಕ್ಕೆ ಹೋಗೋಣ. ಪಾಸ್ಟರ್ ಸುರೇಂದ್ರ. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೇವರ ಕೃಪೆಯಿಂದ ಈ ದಿನದ ಸಭಸಾಲ ಪಾಠವನ್ನ ಬಹಳ ಅಚ್ಚುಕಟ್ಟಾಗಿ ದೇವರಿಗೆ ಭಯಪಡುವ ಅನ್ನುವಂಥ ವಿಷಯನ ಕುರಿತು ನನ್ನ ಆತ್ಮೀಯ ಸ್ನೇಹಿತರು ಬೋಧಕರಾಗಿರ್ತಕ್ಕಂಥ ಮ್ಯಾಥ್ಯೂ ಉಲಿಕಟ್ಟೆ ಅವರು ನಮಗೆ ಬಹಳ ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ನಿಮಗೆ ನಾವು ಹೃದಯಪೂರ್ವಕವಾಗಿ ನಮ್ಮ ಅಂತಾರಾಷ್ಟ್ರೀಯ ಕನ್ನಡ ಸಭಸಾಲ ಪರವಾಗಿ ನಿಮಗೆ ಧನ್ಯವಾದಗಳನ್ನ ಅರ್ಪಿಸುವಂತನಾಗಿದ್ದೇನೆ. ದೇವರ ಒಂದು ಕೃಪೆ, ಈ ಒಂದು ಕಾರ್ಯಕ್ರಮವು ಅದ್ಭುತ ರೀತಿಯಲ್ಲಿ ನಡೆಯುವಂಥದ್ದು. ಈ ಸಮಯದಲ್ಲಿ ಕೆಲವು ಅನಾರೋಗ್ಯದ ನಿಮಿತ್ತವಾಗಿ ನಿಮಗೆ ಬೆನ್ನು ನೋವಾಗಿದೆ, ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡ್ಬೇಕೆಂಬುದಾಗಿ ಹೇಳಿದ್ದಾರೆ. ಕೂತ್ಕೊಳ್ಳಕ್ ಆಗ್ತಾ ಇಲ್ಲ, ದಯವಿಟ್ಟು ಕ್ಷಮಾಪಣೆ ಇರಲಿ ಅಂತ ನಾನು ಕೇಳ್ಕೊತೇನೆ. ಈ ಸಮಯದಲ್ಲಿ ಈ ಒಂದು ದೇವರಿಗೆ ಭಯಪಡು ಅನ್ನುವಂಥ ವಿಷಯವನ್ನು ಕುರಿತು ನಿಮ್ಮಲ್ಲಿ ಪ್ರಶ್ನೆಗಳು ಇರುವುದಾದರೆ ಅಥವಾ ನಿಮ್ಮ ಅನಿಸಿಕೆ ಏನಾದರೂ ಇರುವುದಾದರೆ ದಯವಿಟ್ಟು ಇದನ್ನು ನಾವು ಚರ್ಚೆಯನ್ನು ಮಾಡೋಣ. ಇದು ನಮ್ಮ ಸಮಯ,
ಪ್ರಶ್ನೆಗಳಿದ್ದಂತ ಪಕ್ಷದಲ್ಲಿ ನೀವು ಕೇಳುವ ಹಾಗೆ ನಿಮ್ಮಲ್ಲಿ ನಾನು ವಿನಂತಿಸಿಕೊಳ್ಳುವಂತನಾಗಿದ್ದೇನೆ. ನಮ್ಮ ಒಂದು ಪ್ರಶ್ನೆಯು ಈ ದಿನದ ಪಾಠಕ್ಕೆ ಸಂಬಂಧಪಟ್ಟಿದ್ದಂತದ್ದಾಗಿರಬೇಕು ಮತ್ತು ನಮ್ಮ ಒಂದು ಚರ್ಚೆ ಆರೋಗ್ಯಕರವಾದಂತಹ ಚರ್ಚೆ ಆಗಿರಬೇಕು. ಯಾರಿಗಾದರೂ ಈ ಒಂದು ದೇವರಿಗೆ ಭಯಪಡು ಅನ್ನುವಂತಹ ವಿಚಾರದಲ್ಲಿ ಯಾವುದಾದರೂ ಪ್ರಶ್ನೆಗಳಿದ್ರೆ ಕೇಳಬಹುದು. ಪ್ರಶ್ನೆ ಇಲ್ಲ ಆದ್ರೂ ನಿಮ್ಮ ಅನಿಸಿಕೆಗಳು ಇದರ ಬಗ್ಗೆ ಇನ್ನೂ ಹೆಚ್ಚಾಗಿ ನಾವು ಹೇಳ್ಬೋದಾಗಿತ್ತು ಅಥವಾ ಇನ್ನೂ ಇದರ ಬಗ್ಗೆ ನಾವು ಕೆಲವು ವಿಷಯಗಳನ್ನ ಸೇರಿಸಬಹುದಾಗಿತ್ತು ಅನ್ನುವಂತ ನಿಮ್ಮೆಲ್ಲ ಆಲೋಚನೆ ಇದ್ರ ಪಕ್ಷ ಸಲ ನೀವು ಅದನ್ನ ಹಂಚ್ಕೊಳ್ಬಹುದು. ನಮ್ ಕೂಡ ಅಲ್ಲಿ ಡ್ಯಾನಿಯಲ್ ಮತ್ತು ಸೆಡ್ರಿಕ್ ಮೆಸಿಕ್ ಬದ್ದಿಗ ಅವ್ರ ಬಗ್ಗೆ ಸ್ವಲ್ಪ ಹೇಳಿದ್ರೆ ಚೆನ್ನಾಗಿತ್ತು ಅಂತೇಳಿ ನನ್ನ ಅನಿಸಿಕೆ. ಹಲೋ, ಮಾತಾಡಿ ಮಾತಾಡಿ. ಅಲ್ಲಿ ಡ್ಯಾನಿಯಲ್ನ ಬಗ್ಗೆ ಮತ್ತು ಸೆಡ್ರಿಕ್ ಮೆಸಿಕ್ ಬದ್ನಿಗ ಅವ್ರ ಬಗ್ಗೆ ಸಹ ಸ್ವಲ್ಪ ಹೇಳಿದ್ರೆ ಚೆನ್ನಾಗಿತ್ತು ಅಂತೇಳಿ ನನ್ನ ಅನಿಸಿಕೆ. ಓಕೆ, ದೇವರಿಗೆ ಭಯಪಡುವ ಅನ್ನುವಂತ ವಿಷಯದ ಕುರಿತು. ಹಾ, ದೇವರಿಗೆ ಭಯಪಡುವಂತದ್ದು ಅಲ್ಲಿ ರಾಜನು ಎಷ್ಟೋ ಅಲ್ಲಿ ಇರುವಂತ ಜನ ಡ್ಯಾನಿಯಲ್ಗೆ ಭಯಪಡಿಸ್ತಾರೆ. ಆವಾಗ ಅಲ್ಲಿ ಅವರು ಭಯಪಡದೆ ದೇವರಲ್ಲಿ ಪ್ರಾರ್ಥನೆ ಮಾಡೋದ್ರ ಮೂಲಕವಾಗಿ ಭಯಪಡದೆ ದೇವರಿಗೆ ಭಯಪಟ್ರು ಅನ್ನೋದನ್ನ ನಾವು ನೋಡ್ತೀವಿ. ಓಕೆ, ಸೆಡ್ರಿಕ್ ಮೆಸಿಕ್ ಅಬ್ಬಂದಿ ಅವರ ಜೀವನ ಚರಿತ್ರೆಯಲ್ಲಿ ನಾವು ನೋಡ್ತೀವಿ, ಎಷ್ಟೇ ಭಯ ಇದ್ರು ಸಹ ಅವರು ದೇವರಿಗೆ ಭಯಪಟ್ಟು ಮನುಷ್ಯರಿಗೆ ಭಯಪಡ್ಲಿಲ್ಲ. ಓಕೆ, ಇದನ್ನು ಸ್ವಲ್ಪ ಪಾಸ್ಟರ್ ಮ್ಯಾಥ್ಯೂ ಅವರು ಹೇಳಿದ್ರೆ ಚೆನ್ನಾಗಿತ್ತು ಅಂತ ನಮ್ಮ ಅನಿಸಿಕೆ. ಓಕೆ ಓಕೆ, ಓಕೆ. ಅಂದ್ರೆ ಈ ಒಂದು ದಾನಿಯಲ್ಲ ಈ ಸದ್ರಕ್ ಮೇಷಕ ಬದ್ದಗ ಇಂದು ಬರುವಾಗ ಅದಕ್ಕಿಂತ ಮುಂಚಿತವಾಗಿ ನಾವು ಈ ಪಾಠದ ಸಂಬಂಧಪಟ್ಟದಲ್ಲಿ ಏನ್ ಹೇಳ್ತದೆ, ಮೋಶೆಯ ಕುರಿತು ದೇವರಿಗೆ ಯಾವ ರೀತಿಯಾಗಿ ಭಯಪಡಬೇಕು, ಐಗುಪ್ತ ದೇಶದಲ್ಲಿ ಯಾವ ರೀತಿಯಾಗಿ ದೇವರನ್ನ ಅದ್ಭುತವಂತ ರೀತಿಯಲ್ಲಿ ನಡೆಸಿದ್ರು ಮತ್ತು ದೇವರ ಒಂದು ಭುಜ ಪರಾಕ್ರಮದಿಂದಲೂ ಶಿಕ್ಷಾ ಹಸ್ತದಿಂದಲೂ ದೇವರು ಆ ಒಂದು ಐಗುಪ್ತ ದೇಶದಿಂದ ಹೇಗೆ ಬಿಡುಗಡೆ ಮಾಡ್ಕೊಂಡು ಬಂದ್ರು ಅನ್ನುವಂಥದ್ದ ಕುರಿತು ನಮಗೆ ನಾವು ತಿಳ್ಕೊಳ್ಬೇಕು. ಮತ್ತು ಪ್ರಕಟಣೆ 14ನೇ ಅಧ್ಯಾಯ 6 ಮತ್ತು 7 ಮುಖ್ಯವಾದಂತ ಒಂದು ಸಂದೇಶ ಇವತ್ತು ದೇವರಿಗೆ ಭಯಪಡುವಂತದ್ದು. ಓಕೆ, ನಾವು ಇನ್ನೂ ಹೆಚ್ಚಾಗಿ ಕಲಿಬಹುದು ಯಾಕಂದ್ರೆ ಸತ್ಯವೇದದಲ್ಲಿ ಬೇಕಾದಷ್ಟು ದೇವರಿಗೆ ಭಯಪಡುವ ವಿಷಯಗಳನ್ನ ಕುರಿತು ಬರೆಯಲ್ಪಟ್ಟಿದೆ. ಆದ್ರೆ ಇವತ್ತಿನ ಮುಖ್ಯ ಏನು, ಕರ್ತನಿಗೆ ನೀವು ಭಯಪಟ್ಟು ಆತನ ಆಜ್ಞೆಗಳನ್ನ ಕೈಗೊಂಡು ನಡೀರಿ, ಇದು ನಮ್ಮ ಕಲಿಬೇಕಾದಂತ ಈ ದಿನದ ಮುಖ್ಯ ಸಂದೇಶ. ಓಕೆ, ಇದರ ಬಗ್ಗೆ ಬೇರೆ ನಾನೇ ಅನಿಸಿಕೆಗಳು ಪ್ರಶ್ನೆಗಳು ಇದ್ದ ಪಕ್ಷದಲ್ಲಿ ತಿಳಿಸುವ ಹಾಗೆ ಕೇಳ್ಕೊತೇನೆ. ಅನೇಕ ಬೋಧಕರಿದ್ದಾರೆ, ಹಿರಿಕರಿದ್ದಾರೆ, ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳುವ ಹಾಗೆ. ಒಂದು ವಿಚಾರ ನಾನು ಹಂಚ್ಕೊಳ್ಬೇಕಾಗಿತ್ತು. ಹೇಳಿ ಪಾಸ್ಟರ್, ಹೇಳಿ ಪಾಸ್ಟರ್. ಇದರಲ್ಲಿ ಒಂದು ಸಮೀಲ 2ನೇ ಅಧ್ಯಾಯ ವಚನ 30ರಲ್ಲಿ ಅಲ್ಲಿ ಒಂದು ಮಾತು ಹೇಳುತ್ತೆ, ಸ್ವಲ್ಪ ಗಮನ ಇಟ್ಟು ಕೇಳಿದ್ರೆ ಚೆನ್ನಾಗಿರ್ತದೆ. ಅದು ಸಮೀಲ 2ನೇ ಅಧ್ಯಾಯ ವಚನ 30. ಓಕೆ, ದಯವಿಟ್ಟು ಸತ್ಯವೇದಗಳನ್ನ ತೆರೆದಿರ್ತಕ್ಕಂಥವ್ರು ಸ್ವಲ್ಪ ಜಲ್ದಿ. ಒಂದು ಸಮೀಲ 2ನೇ ಅಧ್ಯಾಯ ವಚನ 30. ನಿನ್ನ ಗೋತ್ರದವರು ಸಂತಾನದವರು ನಿರಂತರವೂ ನನ್ನ ಸನ್ನಿಧಿಯಲ್ಲಿ ಸೇವೆ ಮಾಡಬಹುದು ಎಂದು ಆಜ್ಞಾಪಿಸಿದ ಇಸ್ರಾಯೇಲ ದೇವರಾದ ಯೆಹೋವನೆಂಬ ನಾನು ಈಗ ತಿಳಿಸುವುದೇನೆಂದರೆ ಅದು ನನಗೆ ದೂರವಾಗಿರಲಿ, ನನ್ನನ್ನು ಸನ್ಮಾನಿಸುವವರನ್ನು ಸನ್ಮಾನಿಸುವೆನು, ನನ್ನನ್ನು ತಿರಸ್ಕರಿಸುವವರನ್ನು ತಿರಸ್ಕಾರ ಹೊಂದುವರು. ನಾನು ನಿನ್ನ ಇಷ್ಟು ಸಾಕು. ಇಲ್ಲಿ ನಾವು ಇದ್ರ ಬಗ್ಗೆ ಸುಮಾರು ವಚನಗಳಿದೆ ನಾನು ಹೇಳ್ಬೋದು, ಆದ್ರೆ ಇವತ್ತಿನ ಪಾಠಕ್ಕೆ ಅನುಸಾರವಾಗಿ ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನಂದ್ರೆ ನನ್ನನ್ನು ಸನ್ಮಾನಿಸುವವರನ್ನ ನಾನು ಸನ್ಮಾನಿಸ್ತೇನೆ. ನಾವು ದೇವರಿಗೆ ಭಯಪಟ್ಟು ದೇವರಿಗೆ ಗೌರವಗಳನ್ನ ನಾವು ಕೊಟ್ಟಾಗ ದೇವರು ನಮ್ಮನ್ನ ಗೌರವಿಸ್ತಾನೆ. ಇದರಲ್ಲಿ ಯಾವ ಹುಳುಕುನೂ ಇಲ್ಲ. ಅದ್ರಲ್ಲಿ ಈಗ
ನಮ್ಮ ಎ ಟಿ ರವಿ ಅವರು ಹೇಳ್ತಾ ಇದ್ರು ಶೇಡ್ರಾಕ್ ಮೇಶಕ್ ಅಭೇದ್ನಿಗೋ, ಇವರು ದೇವರಿಗೆ ನೋಡಿ ಅವರು ಅನ್ಯ ದೇಶದಲ್ಲಿ ವಾಸವಾಗಿದ್ದಾಗ್ಯೂ ಅವರು ದೇವರಿಗೆ ಗೌರವಿಸುವುದನ್ನ ಹಿಂಜರಲಿಲ್ಲ. ಅದರಿಂದ ನೋಡಿ ದೇವರು ಅವ್ರನ್ನ ಅವರು ದೇವರನ್ನ ಗೌರವಿಸಿದ್ರಿಂದ ದೇವರು ಅವ್ರನ್ನ ಏನ್ ಮಾಡಿದ್ರೆ ಆ ದೇಶದ ಪ್ರಧಾನ ಮಂತ್ರಿ ಆಗ್ಲಿಕ್ಕೆ ದಾನಿಯಲ್ನಿಗೆ ಅವಕಾಶ ಸಿಕ್ತು. ನೋಡಿ ಈಗ ದಾವಿದನು ದೇವರನ್ನ ಗೌರವಿಸ್ದ, ಆತನು ಆತನಿಗೊಂದು ಪದವಿ ಕೊಟ್ಟನು ದೇವ್ರು ಏನಂತ, ಹಿ ಇಸ್ ಅ ಮ್ಯಾನ್ ಆಫ್ಟರ್ ಮೈ ಓನ್ ಹಾರ್ಟ್. ಮೋಶೆಯನ್ನ ದೇವರು ಏನೋ ಮೋಶೆ ದೇವರನ್ನ ಗೌರವಿಸ್ದ. ಪ್ರತಿಯೊಬ್ರು ಈಗ ಅನೇಕ ವಚನಗಳಿದೆ, ಅದನ್ನ ಹೇಳಲಿಕ್ಕೆ ಸಮಯ ಸಾಲುವುದಿಲ್ಲ. ಅದರಿಂದ ಇಲ್ಲಿ ನಾವು ಏನಪ್ಪ ಅಂತಂದ್ರೆ, ದೇವರಿಗೆ ನಾವು ಗೌರವವನ್ನು ಕೊಟ್ಟಾಗ, ದೇವರಿಗೆ ಮರ್ಯಾದೆಯನ್ನು ಕೊಟ್ಟಾಗ, ದೇವರನ್ನ ನಾವು ಏನೋ ಆತನಿಗೆ ಸಲ್ಲಬೇಕಂತದ್ದನ್ನ ನಾವು ಸಲ್ಲಿಸಿದಾಗ ಖಂಡಿತವಾಗ್ಲೂ ಕೂಡ ಆತನು ನಮ್ಮನ್ನ ಗೌರವಿಸ್ತಾನೆ, ನಮ್ಮನ್ನ ಆತನು ಎತ್ತಿಡಿತಾನೆ. ನೋಡಿ ಅಲ್ಲಿ ಅನ್ಯ ದೇಶದಲ್ಲಿ ಅವರು ಶೇಡ್ರಾಕ್ ಮೇಶಕ್ ಅಭೇದ್ನಿಗೋ ಮತ್ತು ದಾನಿಯೇಲನ ಇವರು ಒಂದು ಪಕ್ಷ ಅವರು ವಿಗ್ರಹಕ್ಕೆ ಬೀಳದೆ ಅಥವಾ ಬಿದ್ದಿದ್ರೆ ಕೇಳೋರು ಯಾರು ಇದ್ದಿದ್ದಿಲ್ಲ, ಅವರು ಅಡ್ಡ ಬಿದ್ದು ಪೂಜೆ ಮಾಡಿದ್ರು ಕೂಡ ಯಾರು ಕೇಳೋರು ಇರಲಿಲ್ಲ. ಆದ್ರೆ ಅವ್ರ ಒಂದು ಮನಸ್ಸಾಕ್ಷಿ ಇತ್ತು, ಏನಂದ್ರೆ ನಾವು ಯಹೋ ದೇವರನ್ನ ನಾವು ಆರಾಧಿಸ್ತೇವೆ, ಯಹೋ ದೇವರಿಗೆ ನಾವು ಗೌರವಿಸ್ತೇವೆ, ಯಹೋ ದೇವರಿಗೆ ನಾವು ಭಯಪಡ್ತಕ್ಕಂಥವರಾಗಿದ್ದೇವೆ. ನೋಡಿ ಅದರಿಂದ ಅವರು ಎಷ್ಟು ಉನ್ನತವಾಗಿ ಬೆಳೆದ್ರು ಅಂತ ಹೇಳಿದ್ರೆ ವಾಕ್ಯ ಹೇಳ್ತದೆ ಅಲ್ಲಿರ್ತಕ್ಕಂತ ಜನಗಳಿಗಿಂತ 10 ಬುದ್ಧಿವಂತರಾಗಿ ಬೆಳೆದ್ರು. ನೆನಪಿದೆಯಾ ಅದು ಆ ವಾಕ್ಯ? ಎಸ್ ಎಸ್. ನೋಡಿ ಅದು ಸಾಮಾನ್ಯವಾದಂತ ಮಾತಲ್ಲ, ಅದು 10 ಬುದ್ಧಿವಂತರಾದ್ರು ಅವರು. ಇವರು ಅವ್ರ ದೇಶದಲ್ಲಿ ಇರ್ತಕ್ಕಂತ ಪಂಡಿತರು, ಜೋಯಿಸರು, ಮಾಟಗಾರರು, ಮಂತ್ರವಾದಿಗಳು ಅವ್ರಿಗಿಂತ ಹೆಚ್ಚಾಗಿ 10 ಜ್ಞಾನಗಳನ್ನ ಪಡೆದ್ರು ಅಂತ ಹೇಳುತ್ತದೆ. ಅದರಿಂದ ನಾವು ದೇವರಿಗೆ ಗೌರವಿಸಿದ್ರೆ, ದೇವರಿಗೆ ಸಲ್ಲಬೇಕಂತ ಗೌರವವನ್ನ ನಾವು ಕೊಟ್ರೆ ಖಂಡಿತವಲ್ಲ ಆತ ನಮ್ಮನ್ನ ಎತ್ತಿ ಹಿಡಿತಾನೆ. ಖಂಡಿತವಲ್ಲ. ಎಸ್, ಥ್ಯಾಂಕ್ ಯು ಬೋಧಕರೇ, ಬಹಳ ಸವಿಸ್ತಾರವಾಗಿ ಹೇಳ್ಕೊಡಿದ್ರು. ಪಾಸ್ಟರ್ ಎ ಟಿ ರವಿ ಅವರು ಸಹ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಅಂತ ನಾವು ಕೇಳ್ಕೊಂಡ್ರು ಅವರು, ಆದ್ರೂ ಸಹ ನೀವು ಅದ್ರ ಬಗ್ಗೆ ನೀವು ಮಾತನಾಡಿದ್ರೆ ಧನ್ಯವಾದಗಳು ನಿಮ್ಗೆ. ಓಕೆ, ಬೇರೆ ಏನಾದ್ರು ಯಾರಾದ್ರೂ ಬೇರೆ ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಹೋಗ್ತೀರಾ? ಓಕೆ, ಪಾಸ್ಟರ್ ಶಿವರಾಜ್ ಅಂತ ಹೇಳು. ನಮಸ್ಕಾರ ಪಾಸ್ಟ್ರೆ. ನಮಸ್ತೆ ನಮಸ್ತೆ. ಇವತ್ತಿನ ದಿನಮಾನದಲ್ಲಿ ಭಯ ಅನ್ನೋದೇ ಉಳಿದಿಲ್ಲ ಯಾರಿಗೂ. ಯಾಕೆಂತಂದ್ರೆ ಯಾರಿಗ ಭಯ ಇರ್ತಕ್ಕಂಥದ್ದಾಗಿದೆ ದೇವ್ರದು, ಆ ಭಯ ಯಾರು ಭಯ ಪಡ್ತಾರೋ ಅವರಿಗೆ ಅದು ಜೀವದ ಬುಗ್ಗೆಯಾಗಿದೆ. ಖಂಡಿತವಲ್ಲ, ಭಯ ಅಲ್ಲದು ಏನ್ರಿ, ನಮ್ದದು ಜೀವದ ಬುಗ್ಗೆ ಇದೆ. ಯಾಕಂತಂದ್ರೆ ನ್ಯಾಯ ತೀರ್ಪಿನ ಗಳಿಗೆ ಬಂದಿದೆ ಮೊದಲೇ ದೇವದೂತನ ಹೇಳ್ತಕ್ಕಂಥದ್ದು. ದೇವರಿಗೆ ಭಯಪಟ್ಟು ಘನಪಡಿಸಿರಿ ಅಂತ ಹೇಳುವಂತ ಮಾತಿನಲ್ಲಿ ದೇವರಿಗೆ ಭಯ ಪಡ್ರಿ ಅಂತಂದ್ರ ಅರ್ಥ ಏನು ಅಂದ್ರೆ ನೀವು ನಿತ್ಯ ಜೀವದಲ್ಲಿ ಬನ್ರಿ ಅಂತಂದ್ರ ಅರ್ಥ. ಹೌದೌದು. ಯಾಕಂತಂದ್ರೆ ಜ್ಞಾನೋಕ್ತಿ 14:27 ವಚನ ಹೇಳುತ್ತೆ, ಅದಕ್ಕೆ ಯಾರಿಗಾದ್ರೆ ಜ್ಞಾನವನ್ನು ಕಡಿಮೆ ಆಗಿದ್ರೆ ಅದು ದೇವರಲ್ಲಿ ಕೇಳಿಕೊಳ್ಳಲಿ, ಅವನು ಹಂಗಿಸದೆ ಕೊಡ್ತಾನೆ. ಏನ್ ಕೊಡ್ತಾನೆ? ನಿತ್ಯ ಜೀವ ಅನ್ನೋದು ಕೊಡ್ತಾನೆ, ಅದು ಜ್ಞಾನ ಅನ್ನೋದೇ. ಅದಕ್ಕೋಸ್ಕರವಾಗಿ ದೇವ್ರ ಭಯ ಇರ್ಬೇಕು ಮನುಷ್ಯನಲ್ಲಿ. ಏನ್ರಿ, ಯಹೋವನ ಭಯವೇ, ಯಹೋವನ ಭಯ ಜೀವದ ಬುಗ್ಗೆ. ಅದು ಮೃತ್ಯು ಪಾಶದಿಂದ ತಪ್ಪಿಸಿಕೊಳ್ಳಲು ಅದು ನಮಗೆ ಸಾಧನವಾಗಿದೆ ಎಂಬುದಾಗಿ ಹೇಳ್ತಾನೆ. ಅಂದ್ರೆ ನಮಗೆ ಎಂಥದೇ ಆಪತ್ತು ಬರಲಿ, ನಮ್ದು ಯಾವ್ದೇ ಕಷ್ಟ ಬರಲಿ, ಯಾವುದೇ ಹಿಂಸೆ ಬರಲಿ, ಮೃತ್ಯು ಕೂಡ ಅದು ನಮ್ಮನ್ನು ಬಿಟ್ಟು ಹೊರಟು ಹೋಗ್ತದೆ ಎಂಬುದಾಗಿ ನೋಡ್ತೇವೆ. ಎಲ್ಲಿ ದೇವರಿಗೆ ನಾವು ಗೌರವಿಸೋದ್ರಿಂದ ಅದು ಭಯ ಅಂದ್ರೆ ಅದು ಭಯ ಅಲ್ಲ, ಅದು ಗೌರವ. ಅದು ಯಾವುದೋ ಆಜ್ಞೆಗಳನ್ನು ಪರಿಪಾಲಿಸ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿನೇ ಅದು ಜೀವದ ಬುಗ್ಗೆ ಇದೆ ನಮಗೆ ಅದು. ಅದಕ್ಕೆ ಒಂದನೇ ದೇವದೂತನು ಹೇಳ್ತಕ್ಕಂಥ ಮಾತು ಸರ್ವರಿಗೆಲ್ಲ, ಯಾಕೆ ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನು ಇಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನು ನಂಬುವ ಒಬ್ಬನಾದ್ರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವನ ಪಡಿಬೇಕೆಂಬುದಾಗಿ ಆತನನ್ನು ಕೊಟ್ಟನು. ತಂದೆ ಹತ್ರ ನಿತ್ಯ ಜೀವ ಇಲ್ಲ, ಪವಿತ್ರ ಆತ್ಮನ ಹತ್ರ ನಿತ್ಯ ಜೀವ ಇಲ್ಲ. ಅದು ಯಾರಲ್ಲಿ ಇದೆ ಅಂದ್ರೆ ಮಗನಲ್ಲಿ ನಿತ್ಯ ಜೀವ ಇದೆ ಎಂಬುದಾಗಿ ನಾವು ನೋಡ್ತಕ್ಕಂತಾಗಿದೆ 1:5-11 ವಚನದಲ್ಲಿ. ಅದಕ್ಕೋಸ್ಕರವಾಗಿ ಆ ಜೀವದ ಬುಗ್ಗೆಯನ್ನು ನಾವು ಪಡಿಬೇಕಾದ್ರೆ ಖಂಡಿತವಾಗಿ ನಾವು ದೇವರಿಗೆ ಭಯ ಪಡ್ತಕ್ಕಂಥದ್ದು ಇರ್ಬೇಕಂದ್ರೆ ಆತನ ಆಜ್ಞೆಗಳನ್ನು ಗೌರವಿಸಿ ಕೈಕೊಂಡು ನಡಿಬೇಕು ಎಂಬುದಾಗಿ ಅದರ ಅರ್ಥವಾಗುತ್ತೆ. ಖಂಡಿತವಲ್ಲ, ಖಂಡಿತವಲ್ಲ. ಥ್ಯಾಂಕ್ ಯು, ಥ್ಯಾಂಕ್ ಯು ಬೋಧಕರೇ. ಒಂದು ಭಯವನ್ನು ಕುರಿತಾಗಿ ಮಾತಾಡಿದ್ರು ಅಂದ್ರೆ ಭಯ
ಪಟ್ಟರೆ ಏನು, ಭಯ ಪಡೆದಿದ್ರೆ ಏನಾಗುತ್ತದೆ ಅನ್ನೋದನ್ನ ಸ್ವಲ್ಪ ಅದನ್ನ ಇದ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಪಾಸ್ಟರ್ ಶಿವರಾಜ್ ಆಂಟಿಯವರು ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ರು, ದೇವರ ಭಯವೇ ಜ್ಞಾನದ ಒಂದು ಬುಗ್ಗೆ ಆಗಿದೆ ಎಂಬುದಾಗಿ. ಮತ್ತೆ ಫೇಮಸ್ ಒಂದು ವಾಕ್ಯ ಅಂತಂದ್ರೆ ಜ್ಞಾನೋಕ್ತಿ 9:10 ದೇವರ ಯಹೋವನ ಭಯವೇ ಜ್ಞಾನಕ್ಕೆ ಮೂಲ ಎಂಬುದಾಗಿ ಸಹ ಅಲ್ಲಿ ಹೇಳ್ತದೆ. ಮತ್ತೆ ಜ್ಞಾನೋಕ್ತಿ 15:33 ಹೇಳ್ತದೆ, ಯಹೋವನ ಭಯವೇ ಜ್ಞಾನದ ಒಂದು ಉಪದೇಶ ಎಂಬುದಾಗಿ. ಒಂದು ಜ್ಞಾನದ ಉಪದೇಶಗಳು, ಜ್ಞಾನವನ್ನು ಯಾವ ರೀತಿಯಾಗಿ ನಾವು ಪಡ್ಕೊಳ್ತೀವಿ, ಭಯ ಪಟ್ಟರೆ ಮಾತ್ರ ನಮಗೆ ಜ್ಞಾನವು ಲಭಿಸುವಂತದ್ದಾಗಿದೆ. ಆ ಭಯ ಪಟ್ಟಿಲ್ಲ ಅಂದ್ರೆ ನಾವು ಯಾವ ರೀತಿಯಾಗಿ ಆಗುತ್ತೆ ನಮ್ಮ ಸ್ಥಿತಿ ಅನ್ನೋದನ್ನು ಅದನ್ನು ಸಹ ಅವರು ಹೇಳಿದ್ರು. ಬಹಳ ಅಚ್ಚುಕಟ್ಟಾಗಿ ಹೇಳಿದ್ರು. ನಾನು ಇದರಿಂದಲೇ ಈ ಒಂದು ಪಾಠದ ಬಗ್ಗೆ ನಾನು ಸ್ಟಡಿ ಮಾಡ್ಬೇಕಾದ್ರೆ, ಹಾಗಾದ್ರೆ ಭಯ ಅಂದ್ರೆ ಏನು, ಏನ್ ಹೇಳುತ್ತೆ ನಮ್ಮ ಒಂದು ಡಿಕ್ಷನರಿಗಳಾಗ್ಲಿ ಅಥವಾ ಒಂದು ಶಬ್ದಕೋಶ ಆಗ್ಲಿ ಏನ್ ಹೇಳುತ್ತೆ ಅದ್ರ ಬಗ್ಗೆ ಅಂತ ನೋಡ್ಬೇಕಾದ್ರೆ, ವರ್ತಮಾನದಲ್ಲಿ ಆಗುವ ನಿರ್ದಿಷ್ಟ ಉದ್ದೀಪನಗಳ ಒಂದು ಪ್ರಕ್ರಿಯೆಯೇ ಒಂದು ಭಯ ಎಂಬುದಾಗಿ ಅಲ್ಲಿ ಕೊಡಲ್ಪಟ್ಟಿದೆ. ಅಂದ್ರೆ ಮುಂದೆ ಏನ್ ಆಗ್ಬಿಡುತ್ತೋ ನಮ್ ಜೀವನದಲ್ಲಾಗ್ಲಿ ಅಥವಾ ನಮ್ಮ ಒಂದು ಇದ್ರಲ್ಲಾಗ್ಲಿ ಏನ್ ಆಗ್ಬಿಡುತ್ತೋ ಅದಕ್ಕೆ ಭಯ ಪಟ್ಟು ಮುಂದೆ ಹಂಗಾಗ್ಬಾರ್ದು ಅಂದ್ರೆ ನಾನು ಈ ರೀತಿಯಾಗಿ ಕೈಗೊಂಡು ನಡಿಬೇಕು ಅನ್ನೋದನ್ನ ತಿಳಿಸಿಕೊಡುವಂತದ್ದೇ ಈ ಒಂದು ಭಯ ಎಂಬುದಾಗಿ ಆ ಒಂದು ಡಿಕ್ಷನರಿಯಲ್ಲಿ ನನಗೆ ಕಳಿಸಿ ನೋಡ್ತಾ ಇದೆ. ಮತ್ತು ಗ್ರಹಿಸಲಾದ ಭವಿಷ್ಯದ ಬೆದರಿಕೆಯ ನಿರೀಕ್ಷೆ ಉಂಟಾಗುವಂತದ್ದೇ ಭಯ ಎಂಬುದಾಗಿ. ನಮ್ಗೆ ಗ್ರಹಿಸಕ್ಕೆ ಆಗಲ್ಲ ನಮ್ ಭವಿಷ್ಯದಲ್ಲಿ ಏನಾಗ್ತದೆ, ಆ ನಿರೀಕ್ಷೆಯನ್ನು ಉಂಟು ಮಾಡುವಂತದ್ದೇ ಈ ಒಂದು ಭಯ ಎಂಬುದಾಗಿ ಒಂದು ಡಿಕ್ಷನರಿಯಲ್ಲಿ ಕೊಡಲ್ಪಟ್ಟಿದೆ. ಅನೇಕ ಈ ಭಯಕ್ಕೆ ಅನೇಕ ಪದಗಳನ್ನ ಅಲ್ಲಿ ಕೊಡಲ್ಪಟ್ಟಿತ್ತು. ಆತಂಕ, ಗಾಬರಿ, ಹೆದರಿಕೆ, ದಿಗಿಲು, ಅಂಜಿಕೆ, ತಲ್ಲಣ, ಈ ರೀತಿಯಾಗಿ ಅನೇಕ ಪದಗಳನ್ನ ಅಲ್ಲಿ ಕೊಡಲ್ಪಟ್ಟಿತ್ತು. ನಿಜವಾಗ್ಲೂ ಅದೆಲ್ಲದಕ್ಕಿಂತ ಮುಖ್ಯವಾಗಿ ದೇವರಿಗೆ ಭಯಪಟ್ಟು ನಾವು ಜೀವನವನ್ನ ಮಾಡ್ಬೇಕು ಎಂಬುದಾಗಿ ನಮ್ಮ ವಾಕ್ಯ ನಮ್ಗೆ ತಿಳಿಸುವಂತದ್ದಾಗಿದೆ. ಈ ವಿಚಾರ ಕುರಿತಾಗಿ ಹೇಳಿ ಮಾತಾಡಿ ಪಾಸ್ಟರ್. ಪಾಸ್ಟರ್ ಈಗ ಇನ್ನೊಂದು ಇನ್ನೊಂದು ಇದನ್ನ ಕೂಡಿಸಬಹುದು. ಮಾತಾಡಿ ಮಾತಾಡಿ. ದೇವರು ನಮಗೆ ಒದಗಿಸಿದಂತ ಒಂದು ಕಾರ್ಯ ಕೆಲಸ, ಅದು ದೇವರ ಕೆಲಸ, ಅದು ದೇವರ ದೇವರಿಗೆ ಸೀಮಿತವಾಗಿರುವಂತ ಕೆಲಸ. ಇವತ್ತು ನಮಗೆ ಕೊಟ್ಟಿರುವಾಗ ಆ ಕೆಲಸ ಮಾಡುವಂತ ಸಂದರ್ಭದಲ್ಲಿ ನಮಗೆ ಭಯ ಇರಬೇಕು. ಖಂಡಿತವಾಗ್ಲು. ಯಾಕಂದ್ರೆ ಇವತ್ತು ದೇವರ ಸೇವೆ ಮಾಡುವಂತ ನಾವುಗಳು ನಿರ್ಲಕ್ಷ್ಯನ ಮಾಡದೆ ದೇವರಿಗೆ ಭಯಪಟ್ಟು ಆತನ ಕೆಲಸ ಕಾರ್ಯಗಳನ್ನು ಮಾಡಿದರೆ ನಮ್ಮ ಕಾರ್ಯಕ್ಕೆ ತಕ್ಕಂತೆ ಆಶೀರ್ವಾದ ದೇವರು ನಮಗೆ ಒದಗಿಸ್ತಾನೆ. ಹಾಗೆ ನಮ್ಮ ಸಂಸ್ಥೆ ಸೌಂದರ್ಯ ಅಡ್ವೆಂಟರ್ ಸಂಸ್ಥೆಯೂ ಸಹ ಇನ್ನು ಹೆಚ್ಚಾದ ರೀತಿಯಲ್ಲಿ ಅಭಿವೃದ್ಧಿ ಹೊಂದುತ್ತದೆ. ಯಾಕಂದ್ರೆ ಈಗಿನ ದಿನಗಳಲ್ಲಿ ನಾವು ನೋಡುವಾಗ ಭಯ ಇಲ್ಲದೆ ಕೆಲಸ ಮಾಡುವಂತದ್ ನಾವು ನೋಡ್ತಾ ಇದ್ದೀವಿ ಅನೇಕ ಕಡೆ. ಇದರ ನಿಮಿತ್ತವಾಗಿ ನಮ್ಮ ಸೌಂದರ್ಯ ಅಡ್ವೆಂಟರ್ ಸಂಸ್ಥೆ ಮುಂದೆ ಹೋಗ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇಲ್ಲ, ಅನೇಕ ಸಭೆಗಳು ಬಿದ್ದು ಹೋಗ್ತಾ ಇದ್ದಾವೆ. ಇದು ದೇವರ ಭಯ ಅನ್ನೋದು, ದೇವರ ಕೆಲಸದಲ್ಲಿ ಭಯ ಅನ್ನೋದಿದ್ರೆ ಖಂಡಿತವಾಗಿ ಆ ಸಭೆಗಳು ಏಳಿಗೆ ಆಗ್ತದೆ, ಸಂಸ್ಥೆ ಏಳಿಗೆ ಆಗ್ತದೆ, ಮತ್ತು ದೇವರ ಆಶೀರ್ವಾದ ಸಿಗುತ್ತದೆ ಎಂಬುದಾಗಿ ಇದು ನನ್ನ ಅನಿಸಿಕೆ ಆಗಿದೆ. ಖಂಡಿತವಾಗ್ಲು. ಯಾಕಂದ್ರೆ ಭಯ ಅಂತಂದ್ರೆ ಎಲ್ಲಕ್ಕೂ ಸಂಬಂಧಪಟ್ಟದ್ದು. ನಾವು ದೇವರಿಗೆ ಭಯಪಟ್ಟು ಯಾವ ಕಾರ್ಯ ಆಗಿರ್ಬೋದು, ಸಭೆಗಳ ವಿಷಯ ಆಗಿರ್ಬೋದು, ಮತ್ತು ಆಫೀಸ್ ವಿಷಯದಾಗಿರ್ಬೋದು, ವೈಯಕ್ತಿಕವಾಗಿರ್ಬೋದು, ನಮ್ಮ ಪ್ರತಿಯೊಂದು ವಿಷಯದಲ್ಲೂ ಕರ್ತನಿಗೆ ನಾವು ಭಯಪಡುವಾಗ ಅದು ದೇವರ ಆಶೀರ್ವಾದ ಮತ್ತು ಅಭಿವೃದ್ಧಿಯನ್ನು ನಾವು ಕಾಣಲಿಕ್ಕೆ ಹೋಗ್ತಕ್ಕಂಥದ್ದಾಗಿದ್ದೇವೆ. ಓಕೆ, ಯಶವಂತ ಆಮಗೋಳವ್ರ ಬೋಧಕರಂತ ಮಾತಾಡ್ಲಿಕ್ಕೆ ಇಷ್ಟಪಡ್ತಾರೆ, ಮೈಕ್ ಆನ್ ಮಾಡಿದ್ದೀರಾ? ಪಾಸ್ಟ್ರೆ ಹೇಳಿ. ಇಲ್ಲಿ ಒಂದು ವಿಷಯ ಏನಂತ ಹೇಳಿದ್ರೆ, ನಾವು ಭಯ ಮತ್ತು ಪ್ರೀತಿ ಇಲ್ಲಿ ಎರಡನ್ನು ಕೊಟ್ಟಿದ್ದಾರೆ. ಹೌದು ಹೌದ್ರ, ಭಯ ಮತ್ತು ಪ್ರೀತಿ ಹೌದ್ರ. ನಮಗೆ ಯಾವಾಗ ದೇವರ ಮೇಲೆ ಪ್ರೀತಿ ಇರುತ್ತೆ ಅವಾಗ ನಾವೇನ್ ಮಾಡ್ತೇವೆ, ಖಂಡಿತವಾಗಿ ನಮ್ಮಲ್ಲಿ ಭಯ ಇರುತ್ತೆ. ಅಂತ ಇವತ್ತಿನಲ್ಲಿ ಸುಲಭೆ ಮೇಲೆ ನಮಗೋಸ್ಕರ ಯೇಸು ಸ್ವಾಮಿ ಸತ್ತನು ಅಂತ ಹೇಳಿ ನಾವು ನೋಡುವಾಗ ನಾವೆಲ್ಲರೂ ತಿಳಿದವರಾಗಿದ್ದೇವೆ. ಆದ್ದರಿಂದ ನಾವು ಇನ್ನೂ ದೇವರನ್ನು ಎಷ್ಟು ಪ್ರೀತಿ ಮಾಡ್ತಾ ಇದ್ದೇವೆ, ನಾವು ದೇವರನ್ನು ಪ್ರೀತಿ ಮಾಡ್ತಾ ಇದ್ದೇವಾ, ದೇವರಿಗೆ ಭಯಪಡ್ತಾ ಇದ್ದೇವಾ ಅನ್ನುವಂತ ಒಂದು ಪ್ರಶ್ನೆ ನಮ್ಮಲ್ಲಿರುವಾಗ ನಾವು ಯಾವ ರೀತಿ ಪ್ರೀತಿ ಮಾಡ್ತಾ ಇದ್ದೇವೆ ಮತ್ತು ಯಾವ ರೀತಿ ನಾವು ಭಯಪಡ್ತಾ ಇದ್ದೇವೆ ಅನ್ನೋದನ್ನ ಇವತ್ತು ನಾವು ತಿಳ್ಕೊಳ್ಬೇಕಾಗಿದೆ. ಪ್ರೀತಿ ಬಹಳ ಪ್ರಾಮುಖ್ಯ, ಪ್ರೀತಿ ಅನ್ನೋದು ಬಹಳ ಪ್ರಾಮುಖ್ಯ.
ನಾವು ದೇವರನ್ನು ಎಷ್ಟು ಪ್ರೀತಿ ಮಾಡ್ತಾ ಇದ್ದೇವೆ ಒಂದು ಪ್ರಶ್ನೆ ಅದು ಅದು ವೈಯಕ್ತಿಕವಾಗಿ ನಾವು ಬಿಟ್ಟದ್ದು ಯಾಕಂದ್ರೆ ಯಾರಿಗೂ ನಾವು ಕೇಳಕ್ ಆಗಲ್ಲ ನೀವು ಎಷ್ಟು ಪ್ರೀತಿ ಮಾಡ್ತಾ ಇದೆ ದೇವರನ್ನ ಅಂತ ನಾವು ಕೇಳಕ್ ಆಗಲ್ಲ ಈಗಾಗಲೇ ನಮ್ಮ ಬೋಧಕರಿಂದ ಎಟಿ ರವಿ ಸಹ ಅದ್ರ ಬಗ್ಗೆ ಹೇಳುದು ನಾವು ಎಷ್ಟು ಮಟ್ಟಿಗೆ ನಾವು ಭಯ ಪಡ್ತಾ ಇದ್ದೇವೆ ಸಭೆಯಲ್ಲಾಗಿರ್ಬೋದು ಸೇವೆಯಲ್ಲಾಗಿರ್ಬೋದು ಇನ್ನಿತರ ಕಾರ್ಯಗಳಲ್ಲಾಗಿರ್ಬೋದು ಎಂಬುದಾಗಿ ಹಾಗಾಗಿ ಯಾರನ್ನು ಸಹ ನಾವು ನೀನು ನೀವೆಷ್ಟು ಭಯ ಪಡ್ತಾ ಇದ್ರೆ ದೇವರಿಗೆ ನೀನ್ ಎಷ್ಟು ಪ್ರಾರ್ಥನೆ ಜೀವಿತ ಇದೆ ಅನ್ನುವಂಥದ್ದು ನಾವು ಕೇಳಲಿಕ್ಕಾಗಲ್ಲ ಅದು ವೈಯಕ್ತಿಕವಾದದ್ದು ಅವರವರ ವಿಷಯ ಅವರವರ ಲೆಕ್ಕ ದೇವರಿಗೆ ಲೆಕ್ಕವನ್ನ ಅವ್ರು ಕೊಡುವಂತರಾಗಿದ್ದಾರೆ ಆದ್ರೆ ದೇವರು ನಮ್ಮೆಲ್ಲರಿಗೆ ಹೇಳ್ತಕ್ಕಂಥದ್ದು ಏನು ಅಂತಂದ್ರೆ ಪ್ರಕಟಣೆ 14 ಇದ್ದು ದೇವರಿಗೆ ಭಯಪಟ್ಟು ಆತನನ್ನ ಘನಪಡಿಸಿದ್ವಿ ಎಲ್ಲಾ ಕುಲ ಪ್ರಜೆ ಸಕಲ ಭಾಷೆಗಳನ್ನ ಆಡ್ತಕ್ಕಂಥ ಪ್ರತಿಯೊಬ್ಬರು ಆತನಿಗೆ ಭಯಪಡಬೇಕಾಗಿದೆ ಆತನ ಹರಸಬೇಕಾಗಿದೆ ಆತನ ಸೂಚಿಸಬೇಕಾಗಿದೆ ಅನ್ನುವಂಥದ್ದೇ ಈ ದಿನ ಭಯಪಡು ಅನ್ನುವಂತಹ ಮುಖ್ಯ ಸಂದೇಶವಾಗಿದೆ ಪಾಸ್ಟ್ರೆ ಇನ್ನೊಂದು ಈ ಪಾಠದಲ್ಲಿ ಎರಡನೇ ಒಂದು ಪ್ಯಾರಾಗ್ರಾಫ್ ಅಲ್ಲಿ ನಾವು ಬರ್ಬೇಕಾದ್ರೆ ದೇವರ ಭಯವು ಆತನು ಯಾರು ಆತನ ಗಂಭೀರತೆ ಏನು ಆತನ ಗೌರವ ಏನು ಆತನ ಅಧಿಕಾರವನ್ನು ಶಕ್ತಿಯನ್ನು ನ್ಯಾಯವನ್ನು ಬಲಹೀನತೆಯನ್ನು ಹೇಳುವಂತದ್ದಾಗಿದೆ ಎಂಬುದಾಗಿ ಬರೆಯಲ್ಪಟ್ಟಿದೆ ಇನ್ನೊಂದು ಕೊನೆ ಒಂದು ಪ್ಯಾರಾಗ್ರಾಫ್ಗೆ ನಾವು ಬರ್ಬೇಕಾದ್ರೆ ಆಗಿನ ಕಾಲದಲ್ಲಿ ಧರ್ಮೋಪದೇಶ ಕಂಡ ಆ ಒಂದು ಕಾಲದಲ್ಲಿ ಅವರಿಗೆ ಯೇಸು ಕ್ರಿಸ್ತನು ನಮಗಾಗಿ ತನ್ನ ಪೂಜೆ ಮೇಲೆ ಪ್ರಾಣ ಕೊಟ್ಟನು ಅನ್ನೋಂತ ವಿಚಾರ ಅವ್ರಿಗೆ ಗೊತ್ತಿರ್ಲಿಲ್ಲ ಸೊ ಆದ್ರೂ ಅವರು ದೇವರನ್ನ ಭಯ ಪಟ್ಟು ಅವ್ರ ಪ್ರೀತಿ ಮಾಡೋರಾಗಿದ್ರು ಈಗಿನ ಕಾಲದಲ್ಲಿ ದೇವರು ನಮಗೋಸ್ಕರವಾಗಿ ಕ್ರಿಸ್ತನು ನಮಗೋಸ್ಕರವಾಗಿ ಪ್ರಾಣ ಕೊಟ್ಟಿದ್ದಾನೆ ನಮ್ಮ ಪಾಪಗಳನ್ನ ಒತ್ತುಕೊಂಡು ಪ್ರಾಣ ಕೊಟ್ಟಿದ್ದಾನೆ ಆದ್ರೂ ನಾವು ಭಯ ಅಥವಾ ಪ್ರೀತಿನ ನಾವು ಕ್ರಿಸ್ತನನ್ನ ಮಾಡ್ತಾ ಇದೀವ ಅನ್ನೋದು ಒಂದು ಕ್ವಶನ್ ಮೂಲಕನೆ ಇವತ್ತು ನಾವು ಹೋಗ್ಬೇಕು ಮನೆಗಳಿಗೆ ಅದು ಕೊನೆ ಒಂದು ಒಂದು ಪ್ಯಾರಾಗ್ರಾಫ್ ಅಲ್ಲಿ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ ಅದನ್ನ ನಾವು ಹೆಚ್ಚಿನ ಸತ್ಯವನ್ನು ತಿಳಿದವರಾಗಿ ಯೇಸು ಕ್ರಿಸ್ತನು ಶಿಲುಬೆ ಮೇಲೆ ನಮಗಾಗಿ ಸತ್ತನು ಎಂಬ ಸತ್ಯವನ್ನು ತಿಳಿದವರಾದ ನಾವು ಇನ್ನೂ ದೇವರನ್ನು ಎಷ್ಟು ಹೆಚ್ಚಾಗಿ ಪ್ರೀತಿ ಮಾಡಬೇಕು ಎಂದ ಕೊಟ್ಟಿದ್ದಾರೆ ನಿಜವಾಗ್ಲೂ ಅವರು ಆ ಒಂದು ವಾಕ್ಯ ಬಹಳ ಇಂಪಾರ್ಟೆಂಟ್ ಆಗಿದೆ ಅಂತ ನನಗೆ ಒಂದು ಅನಿಸಿಕೆ ಖಂಡಿತ ಖಂಡಿತ ಯಾಕಂದ್ರೆ ದೇವರ ವಾಕ್ಯ ಹೇಳುವಂತದಾಗಿದೆ ನಿಮ್ಮ ಪೂರ್ಣ ಹೃದಯದಿಂದಲೂ ಪೂರ್ಣ ಮನಸ್ಸಿನಿಂದಲೂ ಪೂರ್ಣ ಪ್ರಾಣ ಮಾಡಬೇಕಾಗಿದೆ ಪ್ರೀತಿ ಮಾಡಬೇಕಾಗಿದೆ ಖಂಡಿತವಲ್ಲ ಖಂಡಿತವಲ್ಲ ಬರೀ ಮೇಲಿನ ತೋರಿಕೆಗೆ ಪ್ರೀತಿ ಅಲ್ಲ ನಿಮ್ಮ ಪೂರ್ಣ ಹೃದಯದಿಂದಲೂ ಪೂರ್ಣ ಬುದ್ಧಿಯಿಂದಲೂ ನಿಮ್ಮ ಏನ್ ಮಾಡ್ಬೇಕಂತಂದ್ರೆ ನಾವು ಪ್ರೀತಿ ಮಾಡಿದಾಗ ಏನಾಗುತ್ತೆ ನಮಗೆ ಬೇಕಾದಂತ ಆಶೀರ್ವಾದ ಖಂಡಿತವಾಗಿ ನಮಗೆ ಸಿಗುವಂತದಾಗಿದೆ ಓಕೆ ಥ್ಯಾಂಕ್ ಯು ಪಾಸ್ಟರ್ ಓಕೆ ಇರಕ್ರಂತ ಈವ್ಲಿಂಗ್ ಲಲಿತ ಕುಮಾರ್ ಅವರು ಮಾತಾಡ್ತಾರೆ ನಿಮ್ ಮೈಕ್ ಆನ್ ಮಾಡಿದ್ದಾರೆ ಏನಾದರೂ ಪ್ರಶ್ನೆ ಏನಾದ್ರು ಇದೆಯಂತೀರಾ ಈ ಲಲಿತ ಕುಮಾರ್ ಅವರು ಎಕ್ಸ್ಕ್ಯೂಸ್ ಮಿ ಸರ್ ಎಸ್ ಭಯದ ವಿಷಯದಲ್ಲಿ ಒಂದು ಸಂಕ್ಷಿಪ್ತವಾಗಿ ಹೇಳಬೇಕಾದ್ರೆ ದೇವರ ಭಯವು ಮನುಷ್ಯರ ನಮ್ಮನ್ನು ಪಾಪದಿಂದ ದೂರ ಮಾಡಿ ದೇವರಿಗೆ ಹತ್ತಿರ ಮಾಡ್ತದೆ ಖಂಡಿತ ಅಲ್ಲ ದೇವರ ಭಯವು ಪಾಪದಿಂದ ನಮ್ಮನ್ನು ದೂರ ಮಾಡಿ ದೇವರಿಗೆ ಹತ್ತಿರ ಮಾಡ್ತದೆ ಅದೇನಂದ್ರೆ ಜ್ಞಾನೋಕ್ತಿಗಳು 8:13 ಜ್ಞಾನೋಕ್ತಿಗಳು 8:13 ನೋಡಿ ನಾವು ನಮ್ಮಲ್ಲಿ ದೇವರ ಭಯವಿದ್ದಿದ್ದಾದ್ರೆ ಪಾಪಕ್ಕೆ ನಾವು ಅದನ್ನ ಪ್ರೀತಿ ಮಾಡುದಿಲ್ಲ ಅದಕ್ಕೆ ಬದಲಾಗಿ ದ್ವೇಷ ಮಾಡ್ತೀವಿ ಅಂತಂದ್ರೆ ಯಾಕಂದ್ರೆ ದೇವರ ಭಯವು ಪಾಪವನ್ನು ಪಾಪದ ದ್ವೇಷವನ್ನು ಉಂಟು ಮಾಡ್ತದೆ ನಮ್ಮಲ್ಲಿ ಪಾಪವನ್ನು ನಾವು ಇಷ್ಟಪಡಲ್ಲ ಯಾರು ಪಾಪವನ್ನು ಇಷ್ಟಪಡಲ್ಲ ಅವ್ರು ಸತ್ಯಕ್ಕೆ ಹತ್ತಿರವಾಗ್ತಾರೆ ದೇವರಿಗೆ ಹತ್ತಿರವಾಗ್ತಾರೆ ಅದಕ್ಕೆ ದೇವರ ಭಯವು ಅದು ಜೀವದ ಬುಗ್ಗೆಯೋ ಹೌದು ಅದು ನಮಗೆ ದೇವರ ಹತ್ತಿರ ತರುವಂತದ್ದು ಹೌದು ಅದಕ್ಕೆ ಕೀರ್ತನೆಯಲ್ಲಿ ಹೇಳ್ತಾನೆ ದುರ್ಮತಿಗಳು ದೇವರಿಂದ ಇಲ್ಲವೆಂದು ತಮ್ಮ ಮನಸ್ಸಲ್ಲಿ ಅಂದುಕೊಳ್ತಾರೆ ಅವರು ಕೆಟ್ಟು ಹೋದವರು ಅವರಿಗೆ ದೇವರ ಭಯವಿಲ್ಲ ಅಂತ ಸೊ ಅದಕ್ಕೆ ದೇವರ ಭಯವ ಅನ್ನುವಂಥದ್ದು ಪಾಪದಿಂದ ದೂರ ನಮ್ಮನ್ನು ದೂರ ಮಾಡಿ ದೇವರಿಗೆ ಹತ್ತಿರ ಮಾಡ್ತದೆ ಸೊ ದಟ್ಸ್ ವೈ ವಿ ನೀಡ್ ಟು ಹ್ಯಾವ್ ಅ ಫಿಯರ್ ಆಫ್ ದ ಲಾರ್ಡ್ ಯೆಸ್ ಯೆಸ್ ಆಫ್ ಕೋರ್ಸ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಪಾಸ್ಟರ್ ಓಕೆ ಸಾಕಷ್ಟು ವಿಚಾರಗಳನ್ನ ನಾವು ಈಗ ಭಯಪಡು ಅನ್ನುವಂತ ಕುರಿತು ನಾವು ಮಾತಾಡಿದ್ವಿ ಇನ್ನೊಂದು ನನ್ನ ಇದಿದೆ ಈಗಿನ ದಿನಗಳಲ್ಲಿ ಭಯ ಪಡೋದ್ರ ಬಗ್ಗೆ ನಾವು ಈ ದಿನದ ಪಾಠ ಕಲ್ತೀವಿ ಹೌದು ನಾವು
ಈಗಿನ ದಿನಗಳಲ್ಲಿ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ದೇವರಿಗೆ ಭಯ ಬೇಡೋದಕ್ಕಿಂತ ಮುಂಚಿತವಾಗಿ ನಮ್ಮ ಅಧಿಕಾರಿಗಳಿಗೆ ಭಯ ಪಡ್ತಾ ಇದ್ದೀವಿ. ಏನ್ ಮಾಡ್ತಾ ಇದ್ದೀವಿ? ದೇವರಿಗೆ ಭಯ ಪಡೋ ಇಲ್ಲಿ ದೇವರು ನನಗೆ ಭಯ ಪಡ್ರಿ, ನೀವು ನನಗೆ ಭಯ ಪಡೋದಾದ್ರೆ, ನನ್ನ ಆಜ್ಞೆಗಳನ್ನು ಕೈಕೊಂಡು ಹೋದಾದ್ರೆ, ನನ್ನನ್ನು ಪ್ರೀತಿ ಮಾಡೋದಾದ್ರೆ ನಾನು ನಿಮ್ಮನ್ನು ಆಶೀರ್ವದಿಸ್ತೇನೆ ಅಂತ ಹೇಳುವಾಗ, ಇವತ್ತು ದೇವರಿಗೆ ಭಯ ಪಡೋದಕ್ಕಿಂತ ಮುಂಚಿತವಾಗಿ ಅಧಿಕಾರಿಗಳಿಗೆ ಭಯ ಪಡ್ತಾ ಇದ್ದೀವಿ. ಓಕೆ, ಅಂದ್ರೆ ದೇವರ ಅಧಿಕಾರಿಗಳು ದೇವರ ಆಯ್ಕೆ ಮಾಡಿರ್ತಕ್ಕಂಥದ್ದು ಕೇಳಿ ಫಸ್ಟ್, ಅಧಿಕಾರಿಗಳಿಗೆ ಭಯ ಪಡಬಾರ್ದು ಅಂತ ಹೇಳ್ತಲ್ಲ ನಾನು, ಅಧಿಕಾರಿಗಳಿಗೆ ವಿಜಯರಾಗೋಣ. ಆದ್ರೆ ಅಧಿಕಾರಿಗಳು ದೇವರಿಂದ ನೇಮಿಸಲ್ಪಟ್ಟವ್ರನೇ, ಅವ್ರಿಗೆ ಗೌರವ ಕೊಡೋಣ. ಆದ್ರೆ ಇವತ್ತು ದೇವ್ರು ಹೇಳ್ತಾ ಇದ್ದಾನೆ ನನಗ್ ಭಯ ಪಡ್ರಿ ಎಂಬುದಾಗಿ ಹೇಳುವಾಗ, ನಾವು ದೇವ್ರಿಗೆ ಭಯ ಪಡ್ಬೇಕು ವಿನಃ ಅಧಿಕಾರಿಗಳಿಗೆ ಭಯ ಪಡ್ಬೇಕು. ಹಾಗಾದ್ರೆ ಅಧಿಕಾರಿಗಳಿಗೆ ಭಯ ಪಡಬಹುದಾದ್ರೆ ಇವರಲ್ಲಿ ತಪ್ಪಿದೆ ಅಂತ ಅರ್ಥ ಆಯ್ತು. ಅದಕ್ಕೆ ದೇವ್ರಿಗೆ ಭಯ ಪಡೋಣ, ದೇವ್ರಿಗೆ ಭಯಪಟ್ಟು ದೇವ್ರ ಸೇವೆ ಉನ್ನತವಾಗಿ ಮಾಡೋಣ. ಅಧಿಕಾರಿಗಳಿಗೆ ನಾವು ಒಳ್ಳೆಯವರಾಗ್ತೇವೆ, ಒಳ್ಳೆ ಕೆಲಸಗಾರರಾಗ್ತೇವೆ, ನಮ್ಮ ಸಂಸ್ಥೆ ಅಭಿವೃದ್ಧಿ ಆಗ್ತದೆ. ಅದನ್ನ ಬಿಟ್ಟು ಅಧಿಕಾರಿಗಳಿಗೆ ಭಯ ಪಟ್ಟು ಆ ದಿನ ಸೀಮಿತವಾದ ಯಾವ್ದೋ ಒಂದು ಅಧಿಕಾರಿಗಳು ಬರ್ತಾರಾದ್ರೆ ಅವತ್ತು ಜಾಸ್ತಿ ಆಗಿ ಭಯಪಟ್ಟು ಒಳ್ಳೆ ಕಾರ್ಯ ಮಾಡ್ಲಿಕ್ಕೆ ನೋಡ್ತಾರೆ. ಆ ಅಧಿಕಾರಿಗಳಲ್ಲ, ಮೊದಲು ದೇವರು. ದೇವರಿಗೆ ನಾವು ಭಯ ಪಡೋಣ, ದೇವರಿಗೆ ಭಯ ಪಟ್ಟಾಗ ಖಂಡಿತವಾಗಿ ಅಧಿಕಾರಿಗಳಿಗೂ ನಾವು ಮೆಚ್ಚುಗೆ ಹಾಕ್ತೇವೆ. ಅದಕ್ಕೋಸ್ಕರವಾಗಿ ಇವತ್ತು ನಾವು ದೇವರಿಗೆ ಭಯಪಟ್ಟು ನಾವು ನಮ್ಮ ದೇವ್ರು ಕೊಟ್ಟಂತ ಒಂದು ಕಾರ್ಯವನ್ನು ಒಳ್ಳೆ ರೀತಿಯಲ್ಲಿ ಭಯಭಕ್ತಿಯಿಂದ ನಾವು ಮಾಡಿದ್ರೆ ದೇವರ ಆಶೀರ್ವಾದ ಸಿಗ್ತದೆ. ಖಂಡಿತವಲ್ಲ, ನೀವು ಹೇಳ್ತಕ್ಕಂಥದ್ದು ಆಲೋಚನೆ ಸರಿಯಾಗಿದೆ. ಆದ್ರೆ ಅಧಿಕಾರಿಗಳನ್ನ ಆರಿಸಿರ್ತಕ್ಕಂಥದ್ದು ದೇವರೇ. ಆ ನ್ಯಾಯ ನಾನು ಅಧಿಕಾರದಲ್ಲಿ ಉಪ್ಪರಿಗೆಯನ್ನು ಕುಡಿಸುವಂತವನು, ನಾನೇ ಇಳಿಸುವಂತವನು ನಾನೇ ಎಂಬುದಾಗಿ ಅಧಿಕಾರಿಗಳನ್ನ ತಿರಸ್ಕಾರ ಮಾಡಿ ಅಂತ ಹೇಳ್ತಾ ಇಲ್ಲ. ಗೌರವ ಕೊಡೋಣ, ದೇವರಿಂದ ನೇಮಿಸಲ್ಪಟ್ಟವ್ರೆ ಅವರು. ಆದ್ರೆ ದೇವರಿಗೆ ಭಯ ಪಡೋದಕ್ಕಿಂತ ಮುಂಚಿತವಾಗಿ ಅಧಿಕಾರಿಗಳಿಗೆ ಯಾಕೆ ಭಯ ಪಡಬೇಕು ಅಂತ ನನ್ನ ಪ್ರಶ್ನೆ. ಕೆಲವರು ಎಲ್ಲರ ಬಗ್ಗೆ ನಾವು ಮಾತಾಡಕ್ ಆಗೋದಿಲ್ಲ, ಕೆಲವರು ಇರಬಹುದು. ಎಲ್ಲರ ಬಗ್ಗೆ ಅಲ್ಲ ಫಸ್ಟ್, ಎಲ್ಲರ ಬಗ್ಗೆ ಅಂದ್ರೆ ದೇವರಿಗಿಂತ ಹೆಚ್ಚಾದಂತ ಬೆಲೆಯನ್ನ ಅವರು ಅಧಿಕಾರಿಗಳಿಗೆ ಕೊಡ್ತಾರೆ ಅನ್ನೋದು ರವಿಯವರ ಪ್ರಶ್ನೆ. ಹೆಚ್ಚಾದ ಒಂದು ಇದನ್ನ ಬೇರೆ ಇದನ್ನಾಗ್ಲಿ ಅವರು ಕೊಡ್ತಾರೆ. ಕೆಲವರು ಮಾಡಬಹುದು, ರವಿಯವರ ಉದ್ದೇಶ ಏನಂತಂದ್ರೆ, ನಾವು ದೇವರ ಸೇವೆಯಲ್ಲಿರುವಾಗ ಕೇವಲ ಅಧಿಕಾರಿಗಳನ್ನ ಮೆಚ್ಚಿಸೋದಕ್ಕೆ ದೇವರಿಗೆ ಭಯ ಪಡುವುದು ಮಾತ್ರ ಆಗಿರಬಾರ್ದು. ಭಯ ಪಡುವಂತ ಜೀವಿತ ಸದಾ ನಮ್ಮಲ್ಲಿ ಇರಬೇಕು. ದಿನನಿತ್ಯ ದೇವರಿಗೆ ಭಯ ಪಡೋದಾದ್ರೆ ಅಧಿಕಾರಿಗಳಿಗೆ ಭಯ ಪಡುವಂತ ಅವಶ್ಯಕತೆ ಇರೋದಿಲ್ಲ. ನಮ್ಮ ಕೆಲಸ ಯಥಾರ್ಥವಾಗಿರ್ತದೆ, ಅಧಿಕಾರಿಗಳು ನಮ್ಮನ್ನ ಮೆಚ್ಚುತ್ತಾರೆ, ಅದಕ್ಕಿಂತ ಮೇಲಾಗಿ ದೇವರು ನಮ್ಮನ್ನ ಮೆಚ್ಚುತ್ತಾರೆ, ನಮ್ಮನ್ನ ಆಶೀರ್ವಾದ ಮಾಡ್ತಾರೆ. ಖಂಡಿತವಲ್ಲ ಇಲ್ಲ, ನಾವು ಅವ್ರು ಹೇಳಿರ್ತಕ್ಕಂಥದ್ದು ಸರಿ ಇಲ್ಲ ಅಂತಲ್ಲ. ಆದ್ರೆ ನಾವು ಮೊದಲನೇದಾಗಿ ನಾವು ದೇವರಿಗೆ ಭಯ ಪಡುವುದಾದ್ರೆ ಖಂಡಿತವಲ್ಲ ಎಲ್ಲಾ ಅಧಿಕಾರಿಗಳು ಅವರು ನಾವು ಮೆಚ್ಚಲಿಕ್ಕೆ ನಮ್ಮನ್ನ ಅವರು ನಮ್ಮ ಸೇವೆ ಉತ್ತಮವಾಗಿ ಇದ್ರೆ ದೇವರು ಮೆಚ್ಚುತ್ತಾರೆ, ಅಧಿಕಾರಿಗಳು ಮೆಚ್ಚುತ್ತಾರೆ. ಒಳ್ಳೇದು. ಓಕೆ ಓಕೆ, ಇರ್ಕಂತ ಈವ್ಲಿ ಲಲಿತ ಕುಮಾರ್ ಅವ್ರು ಮೈಕ್ ಆನ್ ಮಾಡಿದಿರ, ಏನಾದ್ರು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಹೌದು, ನಮಸ್ತೆ ಪಾಸ್ಟ್ರೆ. ನಮಸ್ತೆ ನಮಸ್ತೆ, ಮಾತಾಡಿ. ಇದು ಯೋಬನ ಪುಸ್ತಕದಲ್ಲಿ 28ನೇ ಅಧ್ಯಾಯದಲ್ಲಿ ಪೂರ್ಣವಾಗಿ ಓದ್ಬೇಕಾಗುತ್ತೆ, ಅದು ಓದಕ್ಕೆ ಸಮಯ ಇಲ್ಲದೆ ಇರೋದ್ರಿಂದ 28ನೇ ಅಧ್ಯಾಯದಲ್ಲಿ ಜ್ಞಾನದ ತಿಳಿಸ್ತಾ ಹೋಗ್ತಾರೆ. ಆವಾಗ ಅದರಲ್ಲಿ 12ನೇ ವಚನದಲ್ಲಿ ಜ್ಞಾನವಾದರೂ ಎಲ್ಲಿ ಸಿಕ್ಕಿತು, ವಿವೇಕವು ದೊರೆಯುವ ಸ್ಥಳವೆಲ್ಲಿ ಅಂತ ಪ್ರಶ್ನೆ ಬಂದಿದೆ. 28ನೇ ವಚನದಲ್ಲಿ ಬರುತ್ತೆ ನೋಡಿ, ಆಮೇಲೆ ಮನುಷ್ಯರಿಗೆ ಇಗೋ ಕರ್ತನ ಭಯವೇ ಜ್ಞಾನವು, ದುಷ್ಟತನವನ್ನು ಬಿಡುವುದೇ ವಿವೇಕವು ಎಂದು ಅಂತ ನಮ್ಮ ಉದ್ದೇಶ ಏನಂದ್ರೆ ಜ್ಞಾನ ಇರಬೇಕು, ಕರ್ತನ ಭಯ, ಜ್ಞಾನ ಕರ್ತ ಭಯ ಓಕೆ. ನಿಮ್ಮ ಮೈಕ್ ಸ್ಟಕ್ ಆಗ್ತಾ ಇದೆ.
ಭಯ ಮತ್ತು ಜ್ಞಾನ ಅದೆರಡು ಜೋಡಿಯಾಗಿ ಹೋಗುವಂತ ಒಂದು ಇದು ಅಂತ ಅವರ ಒಂದು ಅನಿಸಿಕೆ. ಏನಂತಂದ್ರೆ ಭಯ ಇದ್ರೆ ಜ್ಞಾನ ಸಿಗ್ತದೆ, ಜ್ಞಾನ ಬೇಕಾದ್ರೆ ನಾವು ದೇವರಿಗೆ ಭಯಪಟ್ಟು ಜೀವಿಸ್ಬೇಕು ಅನ್ನೋದ್ರ ಬಗ್ಗೆ ಅವರು ಮಾತಾಡ್ತಾ ಇದ್ದಾರೆ. ಓಕೆ, ಥ್ಯಾಂಕ್ ಯು, ಧನ್ಯವಾದಗಳು, ಧನ್ಯವಾದ, ತುಂಬಾ ಒಳ್ಳೆ ರೀತಿಯಲ್ಲಿ ಹೇಳಿದ್ರು, ಒಳ್ಳೆ ವಾಕ್ಯವನ್ನು ಕೊಟ್ಟಿದ್ದಾರೆ. ಥ್ಯಾಂಕ್ ಯು ಸೋ ಮಚ್. ಸಾಕಷ್ಟು ವಿಚಾರಗಳನ್ನ ಈಗ ದೇವರಿಗೆ ಭಯಪಡುವ ಅನ್ನುವಂತ ಕುರಿತು ಅನೇಕ ಬೋಧಕರು ಮತ್ತು ಅನೇಕ ಹಿರಿಯರು ಸಹೋದರ ಸಹೋದರಿಯರು ನಮ್ ಕೂಡ ಚರ್ಚೆಯನ್ನ ಮಾಡಿದೀರಾ. ಸಾಕಷ್ಟು ವಿಚಾರಗಳನ್ನ ನಾವು ಈಗಾಗಲೇ ತಿಳ್ಕೊಂಡಿದ್ದೇವೆ. ಕೊನೆಯದಾಗಿ ನಾವು ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾವು ಈ ಲೋಕದಲ್ಲಿ ಅಂತ್ಯಕಾಲದಲ್ಲಿ ಜೀವಿಸ್ತಾ ಇದ್ದೇವೆ. ಯೇಸು ಕ್ರಿಸ್ತನ ಮರಣವು ಹತ್ತಿರವಾಗ್ತಾ ಇದೆ. ಆತನು ಅತಿ ಶೀಘ್ರದಲ್ಲಿ ಯಾವ ಕ್ಷಣದಲ್ಲಿ ಬರ್ತಾನೆ ಎಂಬುದಾಗಿ ಗೊತ್ತಿಲ್ಲ. ಈಗೋ ಬರ್ತೇನೆ ಎಂಬುದಾಗಿ ವಾಗ್ದಾನ ಮಾಡಿದ ಆತನು ನಂಬಿಕಸ್ಥನಾಗಿದ್ದಾನೆ. ಆದ್ರಿಂದ ನಾವು ಆತನಿಗೆ ಭಯಪಟ್ಟು ನಾವು ಸಿದ್ಧರಾಗೋಣ. ನಮ್ಮ ಕೂಡ ಅನೇಕ ಮಕ್ಕಳನ್ನ ಕರ್ತನ ರಾಜ್ಯಕ್ಕೆ ಸೇರಿಸುವಂತದ್ದೇ ಇದು ಒಂದು ದೇವರ ಭಯವಾಗಿದೆ. ದೇವರ ವಾಕ್ಯಗಳನ್ನ ಆಶೀರ್ವಾದ ಮಾಡಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಮುಕ್ತಾಯ ಮಾಡೋಣ. ಏನಾದರೂ ಪ್ರಶ್ನೆ ಏನಾದ್ರು ಇದೆ ಅಂತೀರಾ? ಓಕೆ, ಯಾವುದೇ ಪ್ರಶ್ನೆಗಳು ಇಲ್ಲ ಅಂತ ಪಕ್ಷದಲ್ಲಿ ಈ ಸಮಯದಲ್ಲಿ ಈ ದಿನದ ಒಂದು ಕನ್ನಡ ಸಭಾ ಶಾಲೆಯನ್ನು ನಮಗೆ ಅರ್ಥಗರ್ಭಿತವಾಗಿ ತಿಳಿಸಿಕೊಟ್ಟಂತ ನನ್ನ ಆತ್ಮೀಯ ಸ್ನೇಹಿತರು ಮತ್ತು ಬೋಧಕರಾಗಿರ್ತಕ್ಕಂತಹ ಮ್ಯಾಥಿ ಉಳಿಕಟ್ಟೆಯವರಿಗೆ ನಾನು ಹೃದಯಪೂರ್ವಕವಾಗಿ ನಮ್ಮ ಅಂತಾರಾಷ್ಟ್ರೀಯ ಕನ್ನಡ ಸಭಾ ಶಾಲೆ ವತಿಯಿಂದಲೂ ಮತ್ತು ನಮ್ಮ ವೈಯಕ್ತಿಕವಾಗಿ ನಿಮಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಈ ಸಮಯದಲ್ಲಿ ಪ್ರಾರ್ಥನಾ ವಿಜ್ಞಾಪನೆ ಸಮಯವಾಗಿದೆ. ಶ್ರೀಮತಿ ಅಮರೋಹಿ ಅವರು ನಮಗೆ ಮುಂದಿನ ಕಾರ್ಯಕ್ರಮಗಳನ್ನು ಅವರು ನಡೆಸಿಕೊಡುವಂತರಾಗಿದ್ದಾರೆ. ಸರ್ ಅಂಜಿನಮ್ಮ ಅಂತ ಹೇಳ್ಬಿಟ್ಟು ಬೈರ್ನಳ್ಳಿ ಅಂಜಿನಮ್ಮ. ನಮ್ದು ರೊಷ್ಟು ಕಾಸ್ ಬರ್ಬೇಕು, ಅದು ರೊಷ್ಟು ತೊಂದ್ರೆ ಆಗಿದೆ, ಅದಕ್ಕೆ ರೊಷ್ಟು ಪ್ರೇಯರ್ ಮಾಡ್ರಿ ಸರ್. ಖಂಡಿತವಾಗಿ ಹಿಂದೂ ಹುಡುಗ ರಿಷಿ ಅಂತ ಹೇಳಿ ಅವರು ಇವತ್ತು ಹುಷಾರಿಲ್ಲ, ನಮಗೋಸ್ಕರ ಪ್ರಾರ್ಥನೆ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ. ರಿಷಿ ಅಂತ ಹೇಳಿ ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡಿ. ಓಕೆ, ಬರ್ಕೊಳ್ಳಿ, ಮನವಿಗಳನ್ನ ಬರ್ಕೊಳ್ಳಿ ದಯವಿಟ್ಟು. ಋಷಿ ಎಂಬುದಾಗಿ ಅವರು ಅವ್ರಿಗೋಸ್ಕರವಾಗಿ ಪ್ರಾರ್ಥನೆಯನ್ನು ಮಾಡೋಣ. ದಯವಿಟ್ಟು ಅರ್ಜಿತಲ್ಲಿ ಅದ್ಭುತ ಮಾಡಿ. ಇಲ್ಲಿ ಕೆಲವು ಪ್ರಾರ್ಥನೆ ವಿಜ್ಞಾಪನೆಗಳು ನಮ್ಮ ಒಂದು ಚಾಟ್ ಬಾಕ್ಸ್ ಅಲ್ಲಿ ಬಂದಿತ್ತು, ಅದನ್ನ ಬರ್ಕೊಂಡಿದ್ದೀನಿ. ಆ ಒಂದು ಪ್ರಾರ್ಥನೆ ವಿಜ್ಞಾಪನೆಗಳನ್ನ ನಾನು ಓದಿ ಹೇಳ್ತೀನಿ. ಅಲ್ಲಿಲ್ಲ ಅಂದದ್ದು ನಾನು ಮತ್ತೆ ನೀವು ಹೇಳಿ. ರತ್ನಮ್ಮ ಮತ್ತು ಅವರ ಕುಟುಂಬದಲ್ಲಿರುವಂತಹ ಸಮಸ್ಯೆಗಳಿಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ರಿ ಎಂಬ ಕೇಳ್ಕೊಂಡಿದ್ದಾರೆ. ಮತ್ತು ನಮ್ಮ ಒಂದು ಕಡೆಯಿಂದ ಪಾಸ್ಟರ್ ಸುರೇಂದ್ರ ಅವರ ಒಂದು ಬ್ಯಾಕ್ ಪೇನ್, ಒಂದು ಬೆನ್ನು ನೋವಿನ ವಿಚಾರಕ್ಕಾಗಿ ಪ್ರಾರ್ಥನೆ ಮಾಡ್ರಿ. ಮತ್ತು ಪ್ರೀತಿ ಅವರ ಅವರಿಗೆ ಉಸಿರಾಟದ ಒಂದು ತೊಂದರೆ ಆಗಿದೆ ಮತ್ತು ತಲೆನೋವಿನಿಂದ ನರಳ್ತಾ ಇದ್ದಾರೆ, ಅವ್ರಿಗೋಸ್ಕರ. ಮತ್ತು ಪ್ರತಿಮಾ ರಾಜ್, ಗುಣವತಿ ಮತ್ತು ರತ್ನಮ್ಮ ಅವರ ಆರೋಗ್ಯಕ್ಕೋಸ್ಕರ. ಪಾಸ್ಟರ್ ವಿ ಕೆ ಅಬ್ರಹಾಂ ಅವರ ಕುಟುಂಬಕ್ಕಾಗಿ ಮತ್ತು ಆರೋಗ್ಯಕ್ಕಾಗಿ. ಮಂಜುಶ್ರೀ ಅವರಿಗೆ ಸಿಗಬೇಕಾಗಿರುವಂತ ಹಣದ ಒಂದು ವಿಚಾರದಲ್ಲಿ ಪ್ರಾರ್ಥನೆ ಮಾಡ್ರಿ ಎಂಬ ಕೇಳ್ಕೊಂಡಿದ್ದಾರೆ. ನೋಹಾ ಆರ್ಕ್ ಅನ್ನಂತ ಒಂದು ಒಂದು ಸಂಸ್ಥೆಗೆ ಹಣಕಾಸಿನ ಸಹಾಯವೂ ಬೇಕಾಗಿದೆ, ಅವರು ನಮಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ರಿ ಎಂಬ ಕೇಳ್ಕೊಂಡಿದ್ದಾರೆ. ರೂಬೆನ್ ಮೋಸಸ್ ಅವರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ, ಅವರ ಒಂದು ಆರೋಗ್ಯಕ್ಕಾಗಿ ಪ್ರಾರ್ಥನೆ ಮಾಡ್ರಿ ಎಂಬುದಾಗಿ ಕೇಳ್ಕೊಂಡಿದ್ದಾರೆ. ಮತ್ತು ಕೋವಿಡ್ ಒಂದು ಒಂದು ಸಮಸ್ಯೆಯಿಂದ ಅನೇಕರಿಗೆ ಬರಬೇಕಾದಂತ ಒಂದು ಸಂಬಳ ಇನ್ನೂ ಸಿಕ್ಕಿಲ್ಲ, ಅವರ ಎಲ್ಲರ ಒಂದು ಸಂಬಳ ಪೆಂಡಿಂಗ್ ಒಂದು ಸ್ಯಾಲರಿಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ರಿ ಎಂಬ ಕೇಳ್ಕೊಂಡಿದ್ದಾರೆ. ಮತ್ತು ಯು ಪಿ ಎಸ್ ಸಿ ಪರೀಕ್ಷೆಯನ್ನು ಬರೆದು ಫಲಿತಾಂಶಕ್ಕೋಸ್ಕರವಾಗಿ ನಿರೀಕ್ಷಣೆಯಲ್ಲಿರುವಂತಹ ಎಲ್ಲಾ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡ್ರಿ ಎಂಬುದಾಗಿ ಕೇಳ್ಕೊಂಡಿದ್ದಾರೆ. ಅಂಜಮ್ಮನವರು ಮಾಲೂರಿನಿಂದ ಅವರ ಹಣದ ವಿಚಾರದಲ್ಲಿ ಕೇಳ್ಕೊಂಡಿದ್ದಾರೆ. ಮತ್ತು ಋಷಿ ಆರೋಗ್ಯಕ್ಕಾಗಿ. ಇದನ್ನು ಬಿಟ್ಟು ಬೇರೆ ಯಾವ ಒಂದು ಒಂದು ನಿಮ್ಮ ಒಂದು ಇದು ರಿಕ್ವೆಸ್ಟ್ ಇದೆ ಅದನ್ನ ಕೊಡ್ಬೇಕಾಗಿ ಕೇಳ್ಕೊಳ್ತೀನಿ. ನಮಸ್ಕಾರ, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ, ಯಾಕಂದ್ರೆ ಮಿಕ್ಸ್ ಆದ್ರೆ ನನ್ಗೂ ಅರ್ಥ ಆಗಲ್ಲ ನಿಮ್ಗೂ ಅರ್ಥ ಆಗಲ್ಲ. ಲೋಕೇಶ್ ಅಂತ ಹೇಳಿ. ನಮ್ದು ನಮ್ಮ ಕುಟುಂಬಕ್ಕಾಗಿ ಪ್ರಾರ್ಥನೆ ಮಾಡಿ. ಖಂಡಿತ. ನನ್ನ ಕಾಲ್ ನೋವಿಗಾಗಿ ಪ್ರಾರ್ಥನೆ ಮಾಡಿ. ರಾಹುಲ್ಗೆ ದೀಕ್ಷಾ ಸ್ನಾನ ಮತ್ತೆ ಕೆಲ್ಸಕ್ಕಾಗಿ. ಆಮೇಲೆ ನಾಗಮ್ಮ ಅನ್ನೋರು ಒಬ್ರು ನಿನ್ನೆ ಫೋನ್ ಮಾಡಿದ್ರು, ಅವ್ರ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡಿದಾರೆ, ಅವ್ರ ಆರೋಗ್ಯಕ್ಕಾಗಿ. ಫಸ್ಟ್ ಅವ್ರು ಹೇಳಿದ್ರಲ್ಲ ಇದು ಕ್ರೈಸ್ತರ ಮೇಲೆ ದಬ್ಬಳಿಕೆ ಆಗ್ತಾ ಇದೆ, ಕರ್ನಾಟಕ ಸರ್ಕಾರ ಏನು ಬೇರೆ ಕಾನೂನು ತರ್ತಾ ಇದೆ,
ಅನೇಕ ಚರ್ಚ್ಗಳ ಮೇಲೆ ಆರ್ ಎಸ್ ಎಸ್ ಅವರು ಮುಚ್ಚಿಗೆ ಆಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ, ಅದಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡ್ರಿ. ಮಿಸಸ್ ಅಮರೋಗಿ ಅವರೇ, ನೀವು ಪ್ರಾರ್ಥನೆ ಮಾಡುವಂತವ್ರ ಹೇಳ್ಬಿಟ್ರಿ, ಅವರು ರಿಕ್ವೆಸ್ಟ್ ನ ಡೈರೆಕ್ಟ್ ಆಗಿ ಬರ್ಕೊಳ್ತಾರೆ. ಹಲೋ, ಪ್ರಾರ್ಥನೆ ಕೊಡೋದು, ಪ್ರಾರ್ಥನೆ ವಿಜ್ಞಾಪನೆ ಕೊಡೋದಕ್ ಶುರು ಮಾಡಿದ್ರೆ ಅದಕ್ಕೋಸ್ಕರ ನಾನು ಬರ್ಕೊಳ್ತಾ ಇದ್ದೆ. ಮೇಡಮ್ ಹೇಳಿ. ಚೇತನ್, ಖಂಡಿತವಾಗ್ಲಿ ನಿಮ್ ಕಾಲ್ ನೋವುಗೋಸ್ಕರ ನಮ್ಮ ಒಂದು ವೈಯಕ್ತಿಕ ಪ್ರಾರ್ಥನೆಯಲ್ಲಿ ಸಹ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಹಲೋ ಮಾ, ಹೇಳಿಮ್ಮ. ಅದು ಸುರೇಂದ್ರ ಸರ್ಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೀವಮ್ಮ. ಖಂಡಿತ. ಆಮೇಲೆ ಒಬ್ಬ ಬೋಧಕರು ಮಿಸಸ್ ರೂಪಾ ಹೊಸಮನಿ ಅಂತ ಹೇಳಂದು, ಅವ್ರಿಗೆ ಬ್ಯಾಕ್ ಪೇನ್ ಆಗಿದೆ ಅಮ್ಮ, ಸ್ವಲ್ಪ ಅವ್ರಿಗೋಸ್ಕರ ಇದು ನಮ್ಮ ಮಾವರ್ಗ ರಾಮಸ್ವಾಮಿ ಅಂತ, ಅವ್ರಿಗೆ ಅನಾರೋಗ್ಯ ಇದೆ, ಆರೋಗ್ಯಕ್ಕಾಗಿ ಪ್ರೇಯರ್ ಮಾಡ್ಬೇಕು. ರಾಮಸ್ವಾಮಿನಾ? ಹೌದು. ಓಕೆ, ಬೇರೆ ಯಾರ್ದಾರ ಪ್ರೇಯರ್ ರಿಕ್ವೆಸ್ಟ್ ಇದೆಯಾ? ಸಂದೇಶ್ಗೆ ಜ್ವರ ಬಂದೈತೆ ಮೇಡಮ್, ಪ್ರೇಯರ್ ಮಾಡಿ ಮೇಡಮ್. ಸಂದೇಶ್ ಓಕೆ. ನಮ್ಮ ತಂಗಿಗೋಸ್ಕರ ಅವ್ರಿ ಅಂತ. ಏನ್ ಹೆಸರಪ್ಪ? ಸಂಜನಾ. ಸಂಜನಾ. ಓಕೆ. ಹಾಯಕ್ಕ, ಗುಡ್ ಈವ್ನಿಂಗ್. ವಿನೋದ್ ಕುಮಾರ್ ಗೋಸ್ಕರನು ಪ್ರೇಯರ್ ಮಾಡಿ. ಓಕೆ ಮಾ, ಕಲ್ಪನಾ ವಿನೋದ್ ಅಲ್ಲ. ತಂಗಿ, ತಂಗಿ ಹೇಗಿದ್ದಾಳೆ? She is fine. ಮುಂದಕ್ಕೆ ಹೋಗ್ತಾ ಇದ್ದಾಳೆ. She is completely fine now. ಓಕೆ. ಕುಮಾರ್ ರಾಣಿ PSI ರಿಸಲ್ಟ್ ಗೋಸ್ಕರ, ಆಮೇಲೆ ವಿನೋದ್ ಕುಮಾರ್ ಗೋಸ್ಕರ ಪ್ರೇಯರ್. ಆಲ್ರೆಡಿ UPI. ಓಕೆ. ಕುಸುಮಾ ರಾಣಿ ಅಲ್ಲ, PSI ರಿಸಲ್ಟ್ ಗೋಸ್ಕರ. ಓಕೆ. ವಲ್ಲಿ ಅವರೇ ಹೇಳಿ. ವಲ್ಲಿ ಅವರು ಪ್ರಾರ್ಥನೆ ಮಾಡಿ, ನನ್ನ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡಿ. ಖಂಡಿತವಾಗಿ ಸಿಸ್ಟರ್. ಬೇರೆ ಯಾವ್ದಾದ್ರು ಪ್ರಾರ್ಥನೆ ವಿಜ್ಞಾಪನೆ ಇದೆ ಅಂತೀರಾ? ಓಕೆ. ಈ ಇದುವರೆಗೂ ನಮ್ಗೆ 20 ಪ್ರಾರ್ಥನಾ ವಿಜ್ಞಾಪನೆಗಳು ಬಂದಿದೆ, ಅದಕ್ಕೋಸ್ಕರವಾಗಿ ಈ ದಿನ 3 ಜನರು ನಾವು ಪ್ರಾರ್ಥನೆಯಲ್ಲಿ ಕಾಲ ಕಳೆಯೋಣ. ಓಕೆ, 21 ಪ್ರಾರ್ಥನಾ ವಿಜ್ಞಾಪನೆಗಳು ನಮ್ಮ ಬಳಿ ಬಂದಿವೆ. ಈ ಎಲ್ಲಾ ಪ್ರಾರ್ಥನಾ ವಿಜ್ಞಾಪನೆಗಳು ದೇವರ ಪಾದದ ಅಡಿದಾವರಿಯಲ್ಲಿ ಇಡುವುದಕ್ಕಾಗಿ ನಾವು 3 ಜನರಾಗಿ ನಾವು ಪ್ರಾರ್ಥನೆ ಮಾಡೋಣ. ಮೊದಲನೇ 1 ಮೇಡಮ್, ಯಾರು ಅವರು? ಶಿವರಾಜ್ ಅವರು ಮ್ಯೂಟ್ ಮಾಡ್ತಾ ಇದ್ರು, ಮತ್ತೆ ಮತ್ತೆ ಆನ್ ಮಾಡ್ಕೊಳ್ತಾ ಇದಾರೆ. ಓಕೆ, ಡಿಸ್ಟರ್ಬೆನ್ಸ್. ಹೌದು, ತುಂಬಾ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ಇರ್ಲಿ, 3 ಜನರಾಗಿ ನಾವು ಈ ದಿನದಲ್ಲಿ ಪ್ರಾರ್ಥನೆ ಮಾಡೋಣ. ಮೊದಲನೇ ಪ್ರಾರ್ಥನೆಯನ್ನು ಸಹೋದರಿ ಸವಿತಾ ಮ್ಯಾಥ್ಯೂ ಅವರು ಮಾಡ್ಬೇಕೆಂಬುದಾಗಿ ನಾನು ಕೇಳ್ಕೊಳ್ತೀನಿ. ಸಹೋದರಿ ಸವಿತಾ ಮ್ಯಾಥ್ಯೂ ಅವರು, ನೀವು ಕಳಿಸಿದಂತ ಎಲ್ಲಾ ಪ್ರಾರ್ಥನಾ ವಿಜ್ಞಾಪನೆಗಳಿಗೋಸ್ಕರವಾಗಿ ನೀವು ಪ್ರಾರ್ಥನೆ ಮಾಡ್ಬೇಕೆಂಬುದಾಗಿ ಕೇಳ್ಕೊಳ್ತೇವೆ. ನೋಹಾ ಆರ್ಗೋಸ್ಕರವಾಗಿ, ರೂಬೆನ್ ಮೋಸಸ್ ಅವ್ರಿಗೋಸ್ಕರವಾಗಿ, ಮತ್ತು ಮಂಜುಶ್ರೀ ಅವ್ರಿಗೋಸ್ಕರವಾಗಿ, ಪಾಸ್ಟರ್ ವಿಕೆ ಅಬ್ರಹಾಂ ಅವ್ರಿಗೋಸ್ಕರವಾಗಿ, ಮತ್ತು ಪ್ರತಿಮಾ ರಾಜ್ ಗುಣವತಿ ಅವರು ಮತ್ತು ರತ್ನಮ್ಮ ಅವರ ಆರೋಗ್ಯಕ್ಕೋಸ್ಕರವಾಗಿ ಪ್ರೀತಿ, ಇದಿಷ್ಟು ಪ್ರಾರ್ಥನಾ ವಿಜ್ಞಾಪನೆ ನೀವು ಕಳಿಸಿದ್ರಿ. ಮತ್ತು ಪ್ರೀತಿ ಅವರ ಆರೋಗ್ಯಕ್ಕೋಸ್ಕರವಾಗಿ, ಅವರ ಉಸಿರಾಟ ಒಂದು ತೊಂದರೆ ಆಗಿದೆ, ಅವ್ರಿಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ರಿ. ಮತ್ತು ಪಾಸ್ಟರ್ ಸುರೇಂದ್ರ ಅವ್ರಿಗೋಸ್ಕರವಾಗಿ ನೀವು ಪ್ರಾರ್ಥನೆ ಮಾಡ್ಬೇಕೆಂಬುದಾಗಿ ಕೇಳ್ಕೊಳ್ತೀನಿ. ಎರಡನೇ ಒಂದು ಪ್ರಾರ್ಥನೆಯನ್ನು ನಮ್ಮ ಮಧ್ಯದಲ್ಲಿರುವಂತ ಸಹೋದರಿ ಕಲ್ಪನಾ ಅವ್ರು ಮಾಡ್ಬೇಕೆಂಬುದಾಗಿ ನಾನು ಕೇಳ್ಕೊಳ್ತೀನಿ. ಸಹೋದರಿ ಕಲ್ಪನಾ. ಅಕ್ಕ, ಐ ಆಮ್ ವೆರಿ ಸಾರಿ, ನಾನು ಟ್ರಾವೆಲ್ ಮಾಡ್ತಾ ಇದ್ದೀನಿ, ಟ್ರಾಫಿಕ್ ಅಲ್ಲಿ ಇದ್ದೀನಿ. ಓಕೆ ಮಾ, ನೋ ಪ್ರಾಬ್ಲಮ್. ನೋ ಸಾರಿ, ಸಾರಿ, ಪರವಾಗಿಲ್ಲ ಮಾ, ಪರವಾಗಿಲ್ಲ. ನೋ ಇಶ್. ಓಕೆ, ನಮ್ಮ ಮಧ್ಯದಲ್ಲಿ ಇರುವಂತ ಪಾಸ್ಟರ್ ಕೃಪಾ ಸಾಮುವೆಲ್ ಅವರು, ಸಾಮುವೆಲ್ ಅವರು, ಪಾಸ್ಟರ್ ಸಾಮುವೆಲ್.
ಮೇಡಮ್. ಓಕೆ, ಪ್ರಾರ್ಥನಾ ವಿಜ್ಞಾಪನೆಗಳನ್ನ ಬರ್ಕೊಳ್ಳಿ ಸರ್. ಹೇಳಿ. ಕೋವಿಡ್ ಒಂದು ಇದರಿಂದ ಇದುವರೆಗೂ ಅನೇಕ ಜನರಿಗೆ ಅವರ ಸಂಬಳಗಳು ಕರೆಕ್ಟ್ ಆಗಿ ಸಿಕ್ಕಿಲ್ಲ, ಅರ್ಧ ಅರ್ಧ ಸಂಬಳಗಳು ಸಿಕ್ಕಿದೆ. ಆ ಒಂದು ಸ್ಯಾಲರಿಗೋಸ್ಕರವಾಗಿ ಪೆಂಡಿಂಗ್ ಅಲ್ಲಿ ಇರುವಂತಹ ಸ್ಯಾಲರಿಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ರಿ ಅಂತ ಕೇಳ್ಕೊಂಡಿದ್ದಾರೆ, ಅವ್ರಿಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ರಿ. ಮತ್ತು UPSC ಪರೀಕ್ಷೆಯನ್ನು ಬರೆದು ಅದರ ಒಂದು ಫಲಿತಾಂಶವನ್ನು ನಿರೀಕ್ಷಣೆ ಮಾಡ್ತಿರುವಂತಹ ಮಕ್ಕಳಿಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ರಿ. ರಿಸಲ್ಟ್ಗೋಸ್ಕರ UPSC ರಿಸಲ್ಟ್ಗೋಸ್ಕರವಾಗಿ ಮತ್ತು ಋಷಿ ಅವರ ಆರೋಗ್ಯಕ್ಕೋಸ್ಕರವಾಗಿ. ಋಷಿ ಅಂತ ಅವರ ಆರೋಗ್ಯಕ್ಕೋಸ್ಕರವಾಗಿ, ಲೋಕೇಶ್ ಅಂಕಲ್ ಅವರ ಕುಟುಂಬ, ಅವರ ಕಾಲು ನೋವಿಗಾಗಿ, ಮತ್ತು ರಾಹುಲ್ಗಾಗಿ, ಆತನ ಕೆಲಸಕ್ಕಾಗಿ, ಮತ್ತು ಆತನ ದೀಕ್ಷಾ ಸ್ನಾನಕ್ಕಾಗಿ ಪ್ರಾರ್ಥನೆ ಮಾಡ್ರಿ ಎಂಬುದಾಗಿ ನಮ್ಮನ್ನು ಕೇಳ್ಕೊಂಡಿದ್ದಾರೆ. ಅದಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡೋಣ. ಮತ್ತ ನಾಗಮ್ಮ ಅವರ ಆರೋಗ್ಯಕ್ಕಾಗಿ ಪ್ರಾರ್ಥನೆ ಮಾಡ್ರಿ. ಮತ್ತು ಕ್ರೈಸ್ತರ ಮೇಲಿನ ಒಂದು ದಬ್ಬಾಳಿಕೆಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ರಿ. ಖಂಡಿತವಾಗಿ ಕರ್ನಾಟಕದಲ್ಲಿ ಬಹಳವಾಗಿ ನಡೀತಾ ಇದೆ, ಅದಕ್ಕೋಸ್ಕರವಾಗಿ ನಾವು ಏನು ಮಾಡಕ್ಕಾಗಲ್ಲ, ಆದ್ರೆ ಪ್ರಾರ್ಥನೆಯನ್ನ ಏಕ ಮನಸ್ಸಿಂದ ಮಾಡಿದ್ರೆ ಖಂಡಿತವಾಗಿ ಅದು ನೆರವೇರುತ್ತೆ ಅನ್ನೋದು ನನ್ನ ಒಂದು ವಿಶ್ವಾಸ. ಈ ಒಂದು 7 ಪ್ರಾರ್ಥನೆ ನೀವು ಮಾಡ್ರಿ. ಕೊನೆಯ ಒಂದು ಪ್ರಾರ್ಥನೆ ನಮ್ಮ ಮಧ್ಯದಲ್ಲಿರುವಂತ ಬೋಧಕರಾದಂತಹ ಸೊಲೋಮನ್ ಪಾಸ್ಟರ್ ಅವರು ನೆರವೇರಿಸ್ಕೊಡ್ಬೇಕೆಂಬ ಕೇಳ್ಕೊಳ್ತೇನೆ. ಪಾಸ್ಟರ್ ಸೊಲೋಮನ್, ಶ್ರೀ ಸೊಲೋಮನ್ ಅವರು, ಚೇತನ್ ಅವರ ಕಾಲು ನೋವಿಗೋಸ್ಕರವಾಗಿ, ಮತ್ತು ಅವರ ತಂಗಿ ಸಂಜನಾಗೋಸ್ಕರವಾಗಿ, ಮತ್ತು ಅವರ ತಂದೆ ತಾಯಿಗಳಿಗೋಸ್ಕರವಾಗಿ ಸಹ ಪ್ರಾರ್ಥನೆ ಮಾಡ್ರಿ ಸರ್. ಅವ್ರ ತಂದೆ ತಾಯಿ ಒಬ್ರಿಗೊಬ್ರು ಜಗಳ ಮಾಡ್ಕೊಂಡು ಅವ್ರ ಮನೆ ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿದ್ದಾರೆ ಮಕ್ಕಳು, ಚಿಕ್ಕ ಮಕ್ಕಳು. ಪಾಪ, ಅವ್ರ ತಂದೆ ತಾಯಿಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ರಿ ಅಂತ ಕೇಳ್ಕೊಂಡಿದ್ರೆ. ದಯಮಾಡಿ ಅವ್ರ ತಂದೆ ತಾಯಿಗೋಸ್ಕರವಾಗಿ, ಚೇತನ್ ಕಾಲು ನೋವುಗೋಸ್ಕರವಾಗಿ, ಮತ್ತು ಸಂಜನಾಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ರಿ. ಮತ್ತೆ ರೂಪಾ ಹೊಸ್ಮನಿ ಅವ್ರಿಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ರಿ. ಹೊಸಮನಿ ಬೋಧಕರ ಒಂದು ಮಡದಿ, ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡ್ರಿ. ಮತ್ತೆ ಸುರೇಶ್ ಅವರ ಮಾವ ರಾಮಸ್ವಾಮಿ ಅವ್ರಿಗೋಸ್ಕರವಾಗಿ, ಮತ್ತು ಅವರ ಆರೋಗ್ಯಕ್ಕಾಗಿ ಪ್ರಾರ್ಥನೆ ಮಾಡ್ರಿ. ರಾಮಸ್ವಾಮಿ ಅವರ ಆರೋಗ್ಯ. ಮತ್ತೆ ಸಂದೇಶ್ಗೆ ಜ್ವರ ಬಂದಿದೆ ಎಂಬುದಾಗಿ ಅವರ ಆರೋಗ್ಯಕ್ಕೋಸ್ಕರವಾಗಿ ಕೇಳ್ಕೊಂಡಿದ್ದಾರೆ. ಸಂದೇಶ್, ವಿನೋದ್ ಕುಮಾರ್ ಅವರ ಮಾನಸಿಕ ಸ್ಥಿತಿಗತಿಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ರಿ ಸರ್. ಒಂದು ಅವರು ಚೆನ್ನಾಗಿ ಆಗಿ ಅವರೊಂದು ಸಾಕ್ಷಿ ಹೇಳಲಿಕ್ಕೆ ಆಗುವಂತೆ ನಮ್ಮ ಮಧ್ಯದಲ್ಲಿ ಅವ್ರಿಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ರಿ. ಮತ್ತೆ ಕುಸುಮ ರಾಣಿ ಅವರ PSI ಎಕ್ಸಾಮ್ ಫಲಿತಾಂಶಕ್ಕಾಗಿ. ಕುಸುಮ ರಾಣಿ PSI ಎಕ್ಸಾಮ್ ಫಲಿತಾಂಶ. PSI ಎಕ್ಸಾಮ್. ಮತ್ತೆ ವಲ್ಲಿ ಅವರ ದೀಕ್ಷಾ ಸ್ನಾನಕ್ಕಾಗಿ ಮತ್ತು ಅವರ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡ್ರಿ. ಮೈಸೂರು ಒಂದು ಪ್ರಾಂತ್ಯದಲ್ಲಿ ಉಜ್ಜೀವನ ಉಂಟಾಗಬೇಕು, ಅದಕ್ಕೋಸ್ಕರವಾಗಿ ಖಂಡಿತವಾಗಿ ಪ್ರಾರ್ಥನೆ ಮಾಡ್ರಿ. ಮತ್ತು HD ಕೋಟೆಯಲ್ಲಿ ಒಂದು ಸಭೆ ಸ್ಥಾಪನೆ ಆಗ್ಬೇಕು, ಬಹಳ ಆಸಕ್ತಿಯಿಂದ ಅಲ್ಲಿನ ಜನರು ಕೇಳ್ತಾ ಇದ್ದಾರೆ. ದಯಮಾಡಿ ಅಲ್ಲಿನ ಒಂದು ಸಭೆಗೋಸ್ಕರವಾಗಿ ತಾವು ಪ್ರಾರ್ಥನೆ ಮಾಡ್ಬೇಕೆಂಬುದಾಗಿ ನಾನು ಕೇಳ್ಕೊಳ್ತೀನಿ. ಮೊದಲನೇ ಪ್ರಾರ್ಥನೆಯನ್ನು ಮಾಡ್ಬೇಕೆಂಬ ಕೇಳ್ಕೊಳ್ತೀನಿ. ಮೇಡಮ್, ಇದು ಕ್ರೈಸ್ತರ ಮೇಲೆ ಸಭೆ ಮೇಲೆ ಹಲ್ಲೆ ಆಗ್ತಾ ಇದೆಯಲ್ಲ, ಅದು ಕೊಟ್ಟಿದ್ದೀನಿ ಬ್ರದರ್, ಆಲ್ರೆಡಿ ಕೊಟ್ಟಿದ್ದೀನಿ ಅವ್ರಿಗೆ. ಓಕೆ ಓಕೆ ಮೇಡಮ್. ಮೊದಲನೇ ಪ್ರಾರ್ಥನೆಯನ್ನ ಸಹೋದರಿ ಸವಿತಾ ಮ್ಯಾಥಿ ಅವ್ರು ನಡ್ಸ್ಕೊಡಿ. ಶುದ್ಧನು ಶುದ್ಧನು ಪರಿಶುದ್ಧನು ಮಹೋನ್ನತ ಸ್ಥಾನದಲ್ಲಿ ವಾಸ ಮಾಡತಕ್ಕಂತ ಸ್ವರ್ಗೀಯ ತಂದೆಯಾದ ದೇವರೇ, ಅಪ್ಪ ಈ ಒಂದು ಸಂಜೆಯ ವೇಳೆಯಲ್ಲಿ ನಾ ಇಲ್ಲಿ ತಲೆಬಾಗಿರ್ತಕ್ಕಂತ ಪ್ರತಿಯೊಂದೊಂದು ಆತ್ಮಗಳಿಗೋಸ್ಕರ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಸಲ್ಲಿಸುವಂತವರಾಗಿದ್ದೇವೆ. ಬೆಳಗಿನಿಂದ ಈ ಕ್ಷಣದವರೆಗೂ ನಮ್ಮ ಎಲ್ಲರನ್ನು ಅಧಿಕವಾಗಿ ಹೇರಳವಾಗಿ ನಿಮ್ಮ ಅದ್ಭುತವಾದ ರೀತಿಯಲ್ಲಿ ಪ್ರತಿಯೊಬ್ಬೊಬ್ಬರಿಗೂ ಆರೋಗ್ಯವನ್ನ ಕೊಟ್ಟು ಸ್ವಾಮಿ ನಮ್ಮನ್ನು ಜೀವಿತರ ಪಟ್ಟಿಯಲ್ಲಿಟ್ಟು ಕಾಯ್ದು ಕಾಪಾಡಿಕೊಂಡು ಬಂದಿದ್ದೀರಿ, ಅದಕ್ಕಾಗಿ ಸ್ತೋತ್ರವನ್ನ ಸಲ್ಲಿಸುವಂತವಳಾಗಿದ್ದೇನೆ. ತಂದೆಯಾದ ದೇವರೇ, ಈ ಒಂದು ಸಂದರ್ಭದಲ್ಲಿ ಹಲವಾರು ಪ್ರಾರ್ಥನೆ ವಿಜ್ಞಾಪನೆಗಳನ್ನು ನಿಮ್ಮ ಪಾದದ ಬಳಿಯಲ್ಲಿ ತಂದಿರುವಾಗ ನಮ್ಮ ಒಂದು ಪ್ರಾರ್ಥನೆ ವಿಜ್ಞಾಪನೆಗಳಿಗೆ ಸದುತ್ತರವನ್ನು ಪಾಲಿಸುವಾತನೇ ನಿಮಗೆ ಸ್ತೋತ್ರವನ್ನು ಸಲ್ಲಿಸುವಂತವಳಾಗಿದ್ದೇನೆ. ದೇವ, ಒಂದು ವೇಳೆ ನಮ್ಮ ಪಾಪಗಳು ನನ್ನ ಪಾಪಗಳು ಏನಾದರೂ ಈ ಪ್ರಾರ್ಥನೆ ವಿಜ್ಞಾಪನೆಗಳಿಗೆ ಅಡ್ಡಿಯಾಗಿದ್ದಂತ ಪಕ್ಷದಲ್ಲಿ ಸ್ವಾಮಿ ನನ್ನನ್ನು ನಮ್ಮನ್ನು ತಗ್ಗಿಸಿಕೊಳ್ಳುವವರಾಗಿ ನಮ್ಮ ಪಾಪಗಳಿಗೆ ಪಶ್ಚಾತ್ತಾಪ ಪಟ್ಟು ಆ ಪಾಪದಿಂದ ಬಿಡುಗಡೆಯನ್ನು ಹೊಂದಿ ಸ್ವಾಮಿ ಈ ಒಂದು ಮಕ್ಕಳಿಗೋಸ್ಕರ ಪ್ರಾರ್ಥನೆ ಮಾಡುವಂತವಳಾಗಿದ್ದೇನೆ.
ಪ್ರತಿಮಾ ರಾಜ್ಗೋಸ್ಕರ ಸ್ವಾಮಿ, ಪ್ರತಿಮಾ ಮಗಳಿಗೋಸ್ಕರ ಪ್ರಾರ್ಥನೆ ಮಾಡುವಾಗ ಮಗಳನ್ನು ಹೆಚ್ಚಾಗಿ ಆಶೀರ್ವದಿಸಿ, ಆ ಮಗಳು ಆಪರೇಷನ್ ಸಕ್ಸಸ್ ಆಗುವ ಹಾಗೆ ಮಾಡಿ ಕರ್ತನೆ, ಆ ಮಗಳು ಚೇತರಿಕೆಯನ್ನು ಹೊಂದುವ ಹಾಗೆ ನೀವು ಮಗಳ ಒಂದು ಆರೋಗ್ಯದಲ್ಲಿ ಸುಧಾರಣೆಯನ್ನ ತಂದಿದ್ದೀರಿ, ಅದಕ್ಕಾಗಿ ನಿಮ್ಗೆ ಸ್ತೋತ್ರ. ಮಗಳು ಸಂಪೂರ್ಣವಾಗಿ ಗುಣಮುಖಳಾಗುವ ಹಾಗೆ ಮಗಳನ್ನು ಹೆಚ್ಚಾಗಿ ಅಧಿಕವಾಗಿ ಆಶೀರ್ವದಿಸಿ, ನಿಮ್ಮ ಒಂದು ಆರೋಗ್ಯದಾಯಕವಾದ ಕೈಗಳನ್ನು ಇಟ್ಟು ಗುಣಪಡಿಸಬೇಕಾಗಿ ಬೇಡುವಂತವಳಾಗಿದ್ದೇನೆ. ಹಾಗೂ ಗುಣವತಿ ಆಂಟಿಗೋಸ್ಕರ ಹಾಗೂ ರತ್ನಮ್ಮ ಅವರಿಗೋಸ್ಕರ ಪ್ರಾರ್ಥನೆಯನ್ನು ಮಾಡುವಾಗ ದೇವ, ಆ ಮಕ್ಕಳಿಗೆ ಯಾವ ಒಂದು ಸಮಸ್ಯೆಗಳು ಆರೋಗ್ಯದಲ್ಲಿ ಏರುಪೇರಾಗಿದೆಯೋ ಅದು ನಿಮಗೆ ಗೊತ್ತಿರುವಾಗ ಸ್ವಾಮಿ ಆ ಮಕ್ಕಳ ಒಂದು ಆರೋಗ್ಯವನ್ನು ಸ್ವಾಮಿ ಸುಧಾರಣೆಗೆ ತಂದು ಅವರಿಗೆ ಬೇಕಾದಂತ ಆರೋಗ್ಯವನ್ನು ಕೊಡಬೇಕಾಗಿ ಬೇಡುವಂತವಳಾಗಿದ್ದೇನೆ. ಕರ್ತನೆ, ಬೋಧಕರಾದ ಅಬ್ರಹ್ಮ್ಗೋಸ್ಕರ ಪ್ರಾರ್ಥನೆ ಮಾಡುವಾಗ ಆ ಮಗನಿಗೆ ಆರೋಗ್ಯವನ್ನು ಕೊಟ್ಟಿದ್ದೀರಿ ಸ್ವಾಮಿ, ಇನ್ನು ಅವರು ಚೇತರಿಕೆಯನ್ನು ಹೊಂದಬೇಕಾಗಿದೆ ದೇವ, ಆ ಮಗನಿಗೆ ಆರೋಗ್ಯವನ್ನು ಕೊಡು. ಕುಟುಂಬಸ್ಥರು ಸಹ ಅನಾರೋಗ್ಯದಲ್ಲಿದ್ದು ಇವಾಗ ಚೇತರಿಕೆಯನ್ನು ಹೊಂದಿದ್ದಾರೆ ಸ್ವಾಮಿ, ಇನ್ನು ಸಂಪೂರ್ಣವಾಗಿ ಗುಣಮುಖರಾಗಿಲ್ಲ. ನಿಮ್ಮ ಒಂದು ಆರೋಗ್ಯದಾಯಕವಾದಂತಹ ಕೈಗಳನ್ನು ಆ ಒಂದು ಮಕ್ಕಳ ಮೇಲೆ, ಕುಟುಂಬದ ಮೇಲಿಟ್ಟು ಆ ಕುಟುಂಬವು ಆರೋಗ್ಯದಿಂದ ಬಂದು ನಿಮಗೆ ಸಾಕ್ಷಿಯಾಗಿ ನಿಲ್ಲುವ ಹಾಗೆ ಆ ಒಂದು ಕುಟುಂಬವನ್ನು ಆಶೀರ್ವದಿಸಬೇಕಾಗಿ ಬೇಡುವಂತವಳಾಗಿದ್ದೇನೆ. ಅದೇ ರೀತಿಯಲ್ಲಿ ಸ್ವಾಮಿ ಮಂಜುಶ್ರೀ ಮಗಳ ಒಂದು ಎಂಗೇಜ್ಮೆಂಟ್ಗೋಸ್ಕರ ಪ್ರಾರ್ಥನೆ ಮಾಡುವಾಗ ಸ್ವಾಮಿ ಹಣಕಾಸಿನ ತೊಂದರೆಯಿಂದಾಗಿ ಅದು ನಿಂತು ಹೋಗಿರುವಾಗ ದೇವ ನಿಮ್ಮ ಒಂದು ಸಹಾಯ ಹಸ್ತವನ್ನು ಆ ಮಗಳ ಒಂದು ಶುಭ ಕಾರ್ಯ ನಡೆಯುವ ಹಾಗೆ ನಿಮ್ಮ ನೆರವನ್ನ ನೀಡಬೇಕಾಗಿ ನಿಮ್ಮನ್ನು ಕೇಳಿಕೊಳ್ಳುವಂತವಳಾಗಿದ್ದೇನೆ ದೇವ. ಅದೇ ರೀತಿಯಲ್ಲಿ ನೋಹಾ ಆರ್ಕ್ ಆರ್ಫನೇಜ್ಗೋಸ್ಕರ ಪ್ರಾರ್ಥನೆ ಮಾಡುವಾಗ ಕರ್ತನೆ ಅಲ್ಲಿರ್ತಕ್ಕಂಥ ಎಲ್ಲ ಬ್ಲೈಂಡ್ ಮಕ್ಕಳುಗಳು ಹಾಗೂ ವಿಡೋಸ್ಗಳಿಗೋಸ್ಕರ ಪ್ರಾರ್ಥಿಸ್ತೇನೆ ಸ್ವಾಮಿ. ಈ ಒಂದು ಕೋವಿಡ್ ನಿಂದಾಗಿ ಅವರಿಗೆ ಹಣಕಾಸು ಬರುವುದು ಬಹಳಷ್ಟು ಸಮಸ್ಯೆ ಆಗಿರುವಾಗ ಕರ್ತನೆ ನಿನ್ನ ಒಂದು ಪ್ರೀತಿಯ ಮಕ್ಕಳ ಮೂಲಕ ಆ ಒಂದು ಆರ್ಫನೇಜ್ಗೆ ಹಣಕಾಸಿನ ಸಹಾಯ ನೀಡುವ ಹಾಗೆ ಸಹಾಯಕರನ್ನು ನೀನು ಕಳಿಸಿಕೊಡಬೇಕಾಗಿ ಸಹ ಆ ಒಂದು ಆರ್ಕ್ಗೋಸ್ಕರ ಪ್ರಾರ್ಥನೆ ಮಾಡುವಂತವಳಾಗಿದ್ದೇನೆ ತಂದೆಯೇ. ಹೆಚ್ಚಾಗಿ ಸ್ವಾಮಿ ಸುರೇಂದ್ರ ಪಾಸ್ಟರ್ ಅವರ ಆರೋಗ್ಯಕ್ಕೋಸ್ಕರ ಪ್ರಾರ್ಥನೆ ಮಾಡುವಾಗ ಕರ್ತನೆ ಮಗನ ಒಂದು ಅನಾರೋಗ್ಯ ಏನೇ ಎಂಬುದು ನಿಮಗೆ ಗೊತ್ತಿದೆ ಸ್ವಾಮಿ. ಅವರು ಹೆಚ್ಚು ಕಾಲ ಕುಳಿತು ಕೆಲಸ ಮಾಡುವಾಗ ಅವರಿಗೆ ಬೆನ್ನು ಆಗಿರುವಾಗ ಕರ್ತನೆ ಆ ಮಗನ ಪ್ರತಿ ಬೆನ್ನನ್ನು ಮುಟ್ಟು ಸ್ವಾಮಿ. ಯಾವ ಒಂದು ಸ್ಪೈನಲ್ ಅಲ್ಲಿ ಸಮಸ್ಯೆ ಉಂಟಾಗಿದೆ ಎಂಬುದು ನಿಮ್ಗೆ ಗೊತ್ತಿರುವಾಗ ಕರ್ತನೆ ಆ ಸ್ಥಳವನ್ನ ಮುಟ್ಟಿ ಆ ಮಗನಿಗೆ ಸಂಪೂರ್ಣ ಗುಣಮುಖವನ್ನ ಕೊಟ್ಟು ನಾಳಿನ ದಿನದ ಬೆಳಗಿನ ಜಾವದಲ್ಲಿ ಸ್ವಾಮಿ ನಮ್ಮೊಟ್ಟಿಗೆ ಅವರು ಕುಳಿತು ನಮ್ಮೊಟ್ಟಿಗೆ ನಿನ್ನ ಒಂದು ವಾಕ್ಯವನ್ನು ಹೇಳ್ತಕ್ಕಂಥ ಮಗನಾಗಿ ಆ ಮಗನಿಗೆ ಆರೋಗ್ಯದಲ್ಲಿ ಸುಧಾರಣೆಯನ್ನು ಕೊಡಬೇಕಾಗಿ ನಿನ್ನಲ್ಲೂ ಕೇಳಿಕೊಳ್ಳುವಂತಳಾಗಿದ್ದೇನೆ ದೇವ. ಅದೇ ರೀತಿಯಲ್ಲಿ ಸ್ವಾಮಿ ರೂಬೆನ್ ಅಂಕಲ್ ಅವರು ಕೊಳ್ಳೇಗಾಲಲ್ಲಿ ಹಾಸ್ಪಿಟಲ್ ಅನ್ನ ಕಟ್ಸಿರುವಾಗ ಸ್ವಾಮಿ ಅದು ಓಪನ್ ಆಗಿದೆ, ಅದು ಯಾವುದೇ ರೀತಿಯಾದಂತ ಸಮಸ್ಯೆಗೆ ಒಳಗಾಗದೆ ರೀತಿಯಲ್ಲಿ ಅದು ಯಾವಾಗಲೂ ಕರ್ತನೆ ನಿನ್ನ ಒಂದು ಸೇವೆಗೆ ಸಿದ್ಧವಾಗಿರುವ ಹಾಗೆ ಅಲ್ಲಿ ಬರ್ತಕ್ಕಂಥ ಎಲ್ಲಾ ಪೇಷಂಟ್ಗಳಿಗೆ ಆ ಒಂದು ಹಾಸ್ಪಿಟಲ್ ಸಹಾಯಕವಾಗಿರುವ ಹಾಗೆ ಆ ಒಂದು ಆಸ್ಪತ್ರೆಯನ್ನು ನಡೆಸ್ತಕ್ಕಂಥ ನಿನ್ನ ಕುಟುಂಬದ ಮಕ್ಕಳನ್ನು ಹೆಚ್ಚಾಗಿ ಆಶೀರ್ವದಿಸಬೇಕಾಗಿ ಬೇಡುತ್ತೇನೆ ಸ್ವಾಮಿ. ಇಷ್ಟು ಜನರಿಗೂ ಪ್ರಾರ್ಥನೆಯ ವಿಜ್ಞಾಪನೆಗಳನ್ನು ನಿಮ್ಮಲ್ಲಿ ಕೇಳಿಕೊಂಡಿರುವಾಗ ಈ ಎಲ್ಲಾ ಪ್ರಾರ್ಥನೆ ವಿಜ್ಞಾಪನೆಗಳಿಗೆ ಸ್ವಾಮಿ ನೀವು ಸದುತನವನ್ನು ದಯಪಾಲಿಸಿದ್ದೀರಿ ಎಂದು ನಂಬಿ ನಿಮ್ಮ ಒಂದೇ ಹೆಸರಿನಲ್ಲಿ ಬೇಡಿ ಹೊಂದಿಕೊಂಡಿದ್ದೇನೆ ಜೀವವುಳ್ಳ ಯೇಸುವೆ. ಆಮೆನ್. ಪಾಸ್ಟರ್ ಸಾಮುವೆಲ್ ಅವರು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಮಹಾಪರಿಶುದ್ಧನು ಭೂಪೊರ್ಲ ಕೊಡೆಯನು ನಮ್ಮೆಲ್ಲರನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ತಂದೆಯಾದ ದೇವರೇ ಸ್ವಾಮಿ, ಪಾಪಿಗಳಾಗಿ ಅಲ್ಪ ವಿಶ್ವಾಸಿಗಳಾಗಿ ನಾವು ನಿನ್ನ ಪಾದ ಬಲಿಯಲ್ಲಿ ಬಂದಿದ್ದು ಸ್ವಾಮಿ, ನಮ್ಮ ಪಾಪ ದೋಷಗಳೇನೇ ಇರಲಿ ಸ್ವಾಮಿ ಕ್ಷಮಿಸು ತಂದೆ. ತಂದೆಯಾದ ದೇವರೇ ಸ್ವಾಮಿ, ಸಮಯದಲ್ಲಿ ಪ್ರಾರ್ಥನೆ ಜ್ಞಾಪ ಕೊಟ್ಟಂತ ನಿನ್ನ ಮಕ್ಕಳಿಗೋಸ್ಕರ ಪ್ರಾರ್ಥನೆ ಮಾಡೋಕ್ಕಾಗಿ ಬಂದಿದ್ದೀವಿ ಸ್ವಾಮಿ. ನಮ್ಮ ಪ್ರಾರ್ಥನೆ ಅಂಗೀಕಾರ ಮಾಡಿಕೊಂಡು ಅದಕ್ಕೆ ಸ್ತೋತ್ರ ನೀವು ಕೊಡಬೇಕೆಂಬುದಾಗಿ ನಿಮ್ಮನ್ನು ಬೇಡ್ತೀವಿ ತಂದೆ ಸ್ವಾಮಿ. ವಿಶೇಷವಾಗಿ ಕೋವಿಡ್ ವಿಚಾರದಲ್ಲಿ ಸ್ವಾಮಿ, ಕೋವಿಡ್ ನಿಂದ ಎಷ್ಟೋ ಜನಕ್ಕೆ ಸಂಬಳಗಳ ಇನ್ನೂ ಸಿಕ್ಕಿಲ್ಲ ಸ್ವಾಮಿ. ಆದಷ್ಟು ಬೇಗ ಆ ಸಂಬಳ ಬರುವಾಗ ನೀವು ಸಹಾಯ ಮಾಡು. ಇಲ್ಲಿಂದ ಆ ಸಂಬಳ ಬರುತ್ತೋ ಗೊತ್ತಿಲ್ಲ, ಯಾವ್ದ್ರ ಮುಖಾಂತರ ಬರುತ್ತೋ ಗೊತ್ತಿಲ್ಲ ಸ್ವಾಮಿ. ನಿನ್ನ ಬಲಿಯಲ್ಲಿ ಇಡ್ತಾ ಇದ್ದೀವಿ ಸ್ವಾಮಿ. ಅದಷ್ಟು ಬೇಗ ಆ ಮಕ್ಕಳಿಗೆ ಸಂಬಳವನ್ನು ಒದಗಿಸ್ಕೊಟ್ಟು ನೀವು ನಡೆಸಿಕೊಡ್ಬೇಕೆಂಬುದಾಗಿ ಕರ್ತನಾದ ದೇವರೇ ನಿನ್ನ ನಾಮದಲ್ಲಿ ಬೇಡ್ತಾ ಇದ್ವಿ ಸ್ವಾಮಿ. ಮತ್ತು
ಯುಪಿಎಸ್ಸಿ ಪರೀಕ್ಷೆಯ ರಿಸಲ್ಟ್ ಆಗಿ ಆ ಎಕ್ಸಾಮ್ ಅನ್ನು ಬರೆದಿದ್ದಕ್ಕಂತ ನಿನ್ನ ಮಕ್ಕಳಿಗೋಸ್ಕರ ನಿಮ್ಮನ್ನು ಬೇಡ್ತೀನಿ ಸ್ವಾಮಿ. ಆ ಪರೀಕ್ಷೆಯಲ್ಲಿ ಉನ್ನತವಾದಂತ ಶ್ರೇಣಿಯನ್ನು ಗೆದ್ದು ಆ ಮಕ್ಕಳು ಪಾಸ್ ಆಗೋ ರೀತಿಯಲ್ಲಿ ನಡೆಸಿಕೊಡ್ಬೇಕೆಂಬುದಾಗಿ ಸ್ವಾಮಿ ಮಕ್ಕಳನ್ನು ನಿನ್ನಪ್ಪ ನಿನ್ನ ಕರಳಿಗೆ ಒಪ್ಪಿಸಿದ್ದೇನೆ ಸ್ವಾಮಿ. ಆ ರಿಸಲ್ಟ್ ಅನ್ನು ಕಾದು ನೋಡುವರಾಗಿದ್ದರು ಸ್ವಾಮಿ. ಆ ರಿಸಲ್ಟ್ ಸಂತೋಷಕರ ರೀತಿಯಲ್ಲಿ ಪ್ರಥಮ ಶ್ರೇಣಿಯಲ್ಲಿ ಬರುವಾಗ ಮಕ್ಕಳನ್ನು ಆಶೀರ್ವಾದ ಮಾಡು ಸ್ವಾಮಿ. ಮತ್ತು ಋಷಿ ಆರೋಗ್ಯಕ್ಕಾಗಿ ನಿಮ್ಮನ್ನು ಬೇಡ್ತೀನಿ ಸ್ವಾಮಿ. ಅವ್ರಿಗೆ ಯಾವ ರೀತಿ ಅನಾರೋಗ್ಯ ತೊಂದರೆ ಇದೆಯೋ ನಮ್ಗೆ ಗೊತ್ತಿಲ್ಲ ಸ್ವಾಮಿ. ಎಲ್ಲವನ್ನು ಬಲ್ಲವನಾಥನೇ ಸ್ವಾಮಿ. ಗಣವೈದ್ಯರಾಗಿರುವಂತ ನೀವು ಅವರನ್ನ ಮುಟ್ಟು ಸ್ವಾಮಿ. ಅವ್ರಿಗಿರ್ತಕ್ಕಂಥ ಅನಾರೋಗ್ಯವನ್ನು ತೆಗೆದು ಬಿಟ್ಟು ಅವ್ರನ್ನ ಸಂಪೂರ್ಣವಾಗಿ ಗುಣಮುಖರಾಗಿ ನೀವು ನಡೆಸಿಕೊಡಬೇಕೆಂಬುದಾಗಿ ನಿಮ್ಮನ್ನು ಬೇಡ್ತೀನಿ ಸ್ವಾಮಿ. ಮತ್ತು ಲೋಕೇಶ್ ಅವರು ಕುಟುಂಬಗೋಸ್ಕರ ಬೇಡ್ತೀನಿ ಸ್ವಾಮಿ. ಅವರು ಕುಟುಂಬದಲ್ಲಿರ್ತಕ್ಕಂಥ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡು ಸ್ವಾಮಿ. ಪ್ರತಿಯೊಬ್ಬೊಬ್ಬರನ್ನು ನಿನ್ನ ಕೃಪೆಯದೇ ಆಶೀರ್ವಾದ ಇರಲಿ ಸ್ವಾಮಿ. ಆ ಕುಟುಂಬಕ್ಕೆ ಏನೇನು ಕೊರತೆ ಇದೆಯೋ ತೊಂದರೆ ಇದೆಯೋ ಸಮಸ್ಯೆ ಇದೆಯೋ ಎಲ್ಲವನ್ನು ನೀಗಿಸಿ ಶಾಂತಿ ಸಮಾಧಾನವನ್ನು ಕೊಡು ಸ್ವಾಮಿ. ಕರ್ತನಾದ ದೇವರು ಅವ್ರಿಗಿರ್ತಕ್ಕಂಥ ಕಾಲನವನ್ನು ಸಂಪೂರ್ಣವಾಗಿ ನ್ಯಾಸನೆಲ್ಲ ಮುಟ್ಟಿ ಈಗಲ ಸ್ವಸ್ಥಪಡಿಸಬೇಕೆಂಬುದಾಗಿ ಬೇಡ್ತೀನಿ ಕರ್ತನಾದ ದೇವರೇ ಸ್ವಾಮಿ. ಮತ್ತು ವಿಶೇಷವಾಗಿ ರಾಹುಲ್ ಎಂಬಂತ ಮಗನಿಗೋಸ್ಕರ ನಿಮ್ಮನ್ನು ಬೇಡ್ತೀನಿ ಸ್ವಾಮಿ. ಆ ಮಗನು ದೀಕ್ಷಿಸ್ಥಾನಕ್ಕಾಗಿ ನಿಮ್ಮನ್ನು ಬೇಡ್ತೀನಿ ಸ್ವಾಮಿ. ಅವನು ಆ ಮಗನ ಹೃದಯದಲ್ಲೇ ನೀವು ಮಾತಾಡಿ ಆ ಮಗನ ದೀಕ್ಷಿಸ್ಥಾನ ತಕ್ಕೊಳ್ಳೋದಕ್ಕೆ ನೀವು ಸಹಾಯ ಮಾಡಬೇಕೆಂಬುದಾಗಿ ಕರ್ತನಾದ ದೇವರೇ ನಿಮ್ಮನ್ನ ಅಂಗೀಕಾರ ಮಾಡಿಕೊಂಡು ನಿನ್ನ ಸನ್ನಿಧಿಯಲ್ಲಿ ನಡೆಯೋದಕ್ಕೆ ನಿನ್ನ ಜೊತೆಯಲ್ಲಿ ನಡೆಯೋದಕ್ಕೆ ಆ ಮಗನನ್ನು ನೀವು ಆಶೀರ್ವಾದ ಮಾಡಬೇಕೆಂಬುದಾಗಿ ನಿಮ್ಮನ್ನು ಬೇಡ್ತೀನಿ ಸ್ವಾಮಿ. ಮತ್ತು ಮೇಘಮ್ಮ ಅವರ ಆರೋಗ್ಯಕ್ಕಾಗಿ ನಿಮ್ಮನ್ನು ಬೇಡ್ತೀನಿ ಸ್ವಾಮಿ. ಅವ್ರಿಗೆ ಯಾವ ರೀತಿ ಅನಾರೋಗ್ಯ ತೊಂದರೆ ಇದೆಯೋ ಸ್ವಾಮಿ ನೀನು ಬಲ್ಲವನಾಗಿದ್ದೆ ಸ್ವಾಮಿ. ಅವರನ್ನ ನಿನ್ನ ಹೆಸರಿನಲ್ಲಿ ಮುಟ್ಟಿ ಸ್ವಸ್ಥಪಡಿಸಿ ರಾಜ. ಆದಷ್ಟು ಬೇಗ ಗುಣಮುಖರಾಗಿ ನಿನ್ನ ನಾಮವನ್ನು ಮಹಿಮೆಪಡಿಸುವ ರೀತಿಯಲ್ಲಿ ನೀವು ನಡೆಸಿಕೊಡ್ಬೇಕೆಂಬುದಾಗಿ ನಿಮ್ಮನ್ನು ಬೇಡ್ತೀವಿ ತಂದೆ. ಮತ್ತು ನಮ್ಮ ತಂದೆಯಾದ ದೇವರೇ ಕ್ರೈಸ್ತರ ಮೇಲೆ ನಡೀತಕ್ಕಂತ ಬಾಲಕಿಯನ್ನು ನಿನ್ನ ಕರೆಳಿಗೆ ಒಪ್ಪಿಸುವಾಗ ಸ್ವಾಮಿ ಅದನ್ನ ನಿನ್ನ ಹೆಸರಿನಲ್ಲಿ ನಿಲ್ಲಿಸು ಸ್ವಾಮಿ. ನಿನ್ನ ದೂತರ ಮುಖಾಂತರ ನಿಲ್ಲಿಸು ಸ್ವಾಮಿ. ನಿನ್ನ ಸೇವೆಗೆ ನಿನ್ನ ಸುವಾರ್ತೆಗೆ ಬರ್ತಕ್ಕಂಥ ಅಡ್ಡೆ ಆತಂಕಗಳು ಬಾರದಂತೆ ಸ್ವಾಮಿ ನಿನ್ನ ಕೃಪೆಯದ ಆಶೀರ್ವಾದ ನಿನ್ನ ಸೇವಕರ ಮೇಲೆ ಇರಲಿ ಸ್ವಾಮಿ. ನಿನ್ನ ವಿಶ್ವಾಸಗಳ ಮೇಲೆ ಇರಲಿ ಸ್ವಾಮಿ. ಯಾವ ಸಂಘಟನೆಗಳು ಯಾವ ಸಮಸ್ಯೆಗಳು ಏನೇ ಬಂದರೂ ಸಮೇತ ಏನು ಆಗದಂತೆ ಸ್ವಾಮಿ ನಿನ್ನ ಕೃಪೆಯದ ಆಶೀರ್ವಾದ ಇರಲಿ. ನಿನ್ನ ನಿನಗೆ ಅಡ್ಡಿ ಆತಂಕಗಳು ಮಾಡ್ತಕ್ಕಂಥ ಮಕ್ಕಳನ್ನು ಸಹ ನಿನ್ನ ಕರಳಿಗೆ ಒಪ್ಪಿಸುವಾಗ ಅವ್ರಿಗೆ ಈ ಸತ್ಯ ಏನೆಂಬುದಾಗ ತಿಳ್ಕೊಳ್ಳದ ಸ್ವಾಮಿ ಇದ್ದಾರೆ ಅವ್ರಿಗೆ ನಿಜವಾದಂತಹ ಸತ್ಯ ಏನು ಎಂಬುದು ಅವರು ಮನದೊಟ್ಟು ಆಗುವಾಗೆ ಸಹಾಯ ಮಾಡು ಸ್ವಾಮಿ. ಅವರು ತಿಳ್ಕೊಂಡು ನಿನ್ನ ಪರಲೋಕ ರಾಜ್ಯಕ್ಕೆ ಬಾಧ್ಯಸ್ಥರಾಗಿ ಅವ್ರನ್ನ ರಕ್ಷಣೆ ಮಾಡಬೇಕೆಂಬುದಾಗಿ ನಿಮ್ಮನ್ನು ಬೇಡ್ತೀನಿ ಸ್ವಾಮಿ. ಕರ್ತನಾದ ದೇವರೇ ಸ್ವಾಮಿ ಎಲ್ಲ ಪ್ರಾರ್ಥನೆ ವಿಜ್ಞಾಪನೆ ನಿನ್ನ ಕರಳಿಗೆ ಒಪ್ಪಿಸಿದ್ದೇವೆ ಸ್ವಾಮಿ. ಇದನ್ನು ನೀವು ಅಂಗೀಕಾರ ಮಾಡಿಕೊಂಡು ಅಲ್ಪ ವಿಶ್ವಾಸಗಳನ್ನು ನಮ್ಮನ್ನು ಕ್ಷಮಿಸಿ ಪ್ರಾರ್ಥನೆ ಸ್ವತ್ರ ಕೊಡಬೇಕೆಂಬುದಾಗಿ ಕರ್ತನಾದ ದೇವರೇ ದೀನರಾಗಿ ನಿನ್ನ ಹೆಸರಿನಲ್ಲಿ ನಾನು ಅಡ್ಡ ಬಿದ್ದು ಬೇಡೋನಾಗಿದ್ದೀನಿ ಕರ್ತನೇ. ಆಮೇನ್. ಮೂರನೇ ಒಂದು ಪ್ರಾರ್ಥನೆಯನ್ನು ಪಾಸ್ಟರ್ ಸೊಲೊಮೋನ್ ಅವ್ರು ಮಾಡ್ಬೇಕೆಂಬುದಾಗಿ ಹೇಳ್ಕೊಳ್ತೀನಿ. ಅಂಜನಮ್ಮ ಅವ್ರಿಗೋಸ್ಕರವಾಗಿ ಸಹ ಪ್ರಾರ್ಥನೆ ಮಾಡ್ರಿ. ಮಾಲೂರಿಂದ ಈಗ ತಾನೇ ಅವರು ತಮ್ಮ ಒಂದು ಪ್ರಾರ್ಥನೆ ವಿಜ್ಞಾಪನೆ ಹೇಳಿದ್ದಾರೆ. ಅಂಜನಮ್ಮ ಅಂತ ಮಾಲೂರಿಂದ ಅವರ ಒಂದು ಅವರ ಹಣದ ಒಂದು ವಿಚಾರದಲ್ಲಿ ಅವರು ಬಹಳ ಸಫರ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡಿದ್ರಿ ಎಂಬುದಾಗಿ ಕೇಳ್ಕೊಂಡಿದ್ದಾರೆ. ಅವ್ರಿಗೋಸ್ಕರವಾಗಿ ಸಹ ನೀವು ಅದರಲ್ಲಿ ಬರ್ಕೊಂಡು ಪ್ರಾರ್ಥನೆ ಮಾಡ್ಬೇಕೆಂಬುದಾಗಿ ಕೇಳ್ಕೊಳ್ತೀನಿ. ಮನವಿ ಭಾರತಿ ಸಹೋದರಿ ಭಾರತಿ ಅವರು ಅವರ ಆರೋಗ್ಯಕ್ಕೆ ಅವ್ರ ಕುಟುಂಬಕ್ಕಾಗಿ ಪ್ರಾರ್ಥನೆ ಮಾಡಿ. ಚೇತನ್ ಕಾಲ್ ಅದು ಮಾಡ್ತಾರೆ ಮಾಡ್ತಾರೆ ಸಂಜನಾ ಆರೋಗ್ಯಕ್ಕೋಸ್ಕರ ಖಂಡಿತ ಅದೆಲ್ಲ ಕೊಟ್ಟಿದೀವಿ ಮುಂದೆ ಮಾಡ್ತಾರೆ ಅಂಕಲ್ ಮಾಡ್ತಾರೆ. ಪ್ರಾರ್ಥನೆ ಮಾಡೋಣ. ಪರಲೋಕಗಳಲ್ಲಿ ಆಸೀನನಾಗಿರುವ ನಮ್ಮ ತಂದೆಯಾದ ದೇವರೇ ನಿನ್ನ ಪರಿಶುದ್ಧ ನಾಮವನ್ನು ಸ್ಮರಣೆ ಮಾಡುವಂತ ಮತ್ತೊಂದು ಸದಾವಕಾಶವನ್ನ ಅನುಗ್ರಹಿಸಿದ್ದಕ್ಕಾಗಿ ಸ್ತೋತ್ರ ದೇವರೇ. ಪ್ರಿಯ ಸಹೋದರಿಯವರು ಹಾಗೂ ಬೋಧಕರು ಪ್ರಾರ್ಥನೆ ವಿಜ್ಞಾಪನೆಗಳನ್ನ ಈಗಾಗಲೇ ನಿಮ್ಮ ಪಾದಡಿಯಲ್ಲಿಟ್ಟಿದ್ದಾರೆ. ಅದರ ಹಿಂದೆ ಸ್ವಾಮಿ ಇನ್ನೂ ಅನೇಕ ವಿಜ್ಞಾಪನೆಗಳಿವೆ, ಅವುಗಳನ್ನ ನಿಮ್ಮ ಪಾದಡಿಯಲ್ಲಿ ಇಡ್ಲಿಕ್ಕೆ ನಾವು ಸಂತೋಷವುಳ್ಳವರಾಗಿದ್ದೇವೆ. ಕಾರಣ ಸ್ವಾಮಿ ನಮ್ಮ ಎಲ್ಲಾ ವಿಜ್ಞಾಪನೆಗಳನ್ನ ನೀವು ತಾನೇ ಉತ್ತರಿಸಿ ನಮ್ಮ ಪ್ರಿಯರಿಗೆ ನೀವು ಬಿಡುಗಡೆಯನ್ನು ಕೊಡ್ತೀರಿ ಮತ್ತು ಅವರ ಸಂತೋಷಗಳನ್ನ ನೀವು ಹೆಚ್ಚಿಸ್ತೀರಿ ಎಂಬುದಾಗಿ ನಂಬಿಕೊಂಡು ನಿಮ್ಮ ಪಾದಡಿಯಲ್ಲಿ ಬರ್ತಿದ್ದೇವೆ ದೇವರೇ. ಅಪ್ಪ ತಂದೆಯೇ, ನಮ್ಮ ಪ್ರಾರ್ಥನೆಗಳು ನಿಮ್ಮ ಕಿವಿಗೆ ಮುಟ್ಟದಿರುವಂತ ರೀತಿಯಲ್ಲಿ ನಮ್ಮ ಪಾಪಗಳು ಏನಾದರೂ ಅಡ್ಡವಾಗಿದ್ದರೆ ದೇವರೇ ನಮ್ಮನ್ನ ಕ್ಷಮಿಸಪ್ಪ. ಎಲ್ಲ ದೋಷಗಳಿಂದ ನಮ್ಮನ್ನ ವಿಮುಕ್ತಿ ಮಾಡು ದೇವರೇ. ನಮ್ಮ ಪ್ರಾರ್ಥನೆಗಳನ್ನು ನೀನು ಅಂಗೀಕರಿಸಿದ್ರೆ ನಾವು ಪ್ರಾರ್ಥಿಸ್ತೇವೆ. ಈ ಸಂದರ್ಭದಲ್ಲಿ ಚೇತನ್ ಹಾಗೂ ಸಂಜನೆಗಾಗಿ ಪ್ರಾರ್ಥಿಸುವ
ಅವರ ಕುಟುಂಬದಲ್ಲಿ ಉಂಟಾಗಿರ್ತಕ್ಕಂತ ತೊಂದರೆಯನ್ನ ನೀವು ಬಲ್ಲವರಾಗಿದ್ದೀರಿ. ಯಾವ ಕಾರಣಕ್ಕಾಗಿ ಅವರು ನಿಮಗೆ ಮೊರೆ ಹಾಕಿದ್ದಾರೆ ನೀವು ಗೊತ್ತುಂಟು ಸ್ವಾಮಿ. ತಂದೆ ತಾಯಿಗಳು ಜಗಳ ಮಾಡಿಕೊಂಡು ಸ್ವಾಮಿ ಕುಟುಂಬದಲ್ಲಿ ಅಶಾಂತಿಯನ್ನ ಉಂಟಾಗಿರುವಂತ ಸ್ಥಿತಿ ಬಂದಿದೆ ಸ್ವಾಮಿ. ಕರುಣಾಳ ದೇವರೇ, ಆ ಕುಟುಂಬದಲ್ಲಿ ನಿನ್ನ ಪ್ರಸನ್ನತೆ ಇರಲಿ, ಅವರಿಗೆ ಕಷ್ಟಗಳನ್ನ ಹೋಗಲಾಡಿಸು, ಶಾಂತಿ ಸಮಾಧಾನವನ್ನ ನೀನು ಅನುಗ್ರಹಿಸರೆಂದು ಪ್ರಾರ್ಥಿಸ್ತೇವೆ. ಹಾಗೂ ಸಹೋದರಿ ರೂಪಾ ಹೊಸಮಣ್ಣಿಯವರಿಗಾಗಿ ಪ್ರಾರ್ಥಿಸುವಂತರಾಗಿದ್ದೇವೆ ಕರ್ತನೆ. ಅವರು ಮಾಡುವಂತ ಸೇವೆಯನ್ನು ನೀನು ಬಲ್ಲವರಾಗಿದ್ದೀರಿ. ಅವ್ರನ್ನ ಹೆಚ್ಚಾದಂತಹ ಆಶೀರ್ವಾದಗಳನ್ನು ಅವ್ರು ಹೊಂದಿಕೊಳ್ಳುವ ಹಾಗೆ ನೀನು ಕೃಪೆ ತೋರಿಸು ದೇವರೇ. ಹಾಗೂ ಸಹೋದರ ಸುರೇಶ್ ರಾಮಸ್ವಾಮಿ ಅವ್ರಿಗಾಗಿ ಪ್ರಾರ್ಥಿಸುವಂತರಾಗಿದ್ದೇವೆ. ಅವರ ಆರೋಗ್ಯದ ಸ್ಥಿತಿಗಳನ್ನ ನೀವು ಬಲ್ಲವರಾಗಿದ್ದೀರಿ ಕರ್ತನೆ. ಹೆಚ್ಚಾದಂತಹ ಆಶೀರ್ವಾದಗಳನ್ನು ಅವರು ಕಾಣುವ ಹಾಗೆ ನೀನು ಕೃಪೆ ತೋರಿಸು. ಹಾಗೂ ಸಂತೋಷ್ ಅವ್ರಿಗಾಗಿ ಪ್ರಾರ್ಥಿಸುವಂತರಾಗಿದ್ದೇವೆ. ಹಾಗೂ ಸಹೋದರ ವಿನೋದ್ ಅವರ ಮಾನಸಿಕವಾದಂತಹ ಯಾತನೆಗಳಲ್ಲಿ ಇರುವಾಗ ನೀನು ಅವ್ರ ಜೊತೆಗಿರು, ಅವರಿಗೆ ಹೆಚ್ಚಿನವಂಥ ಆರೋಗ್ಯವನ್ನು ಕೊಡೋದ್ರಿಂದ ನಾವು ಪ್ರಾರ್ಥಿಸ್ತೇವೆ. ಹಾಗೂ ಕುಸುಮ ರಾಣಿ ಅವರು ಪಿ ಎಸ್ ಐ ಎಕ್ಸಾಮ್ ಪರೀಕ್ಷೆಗಳನ್ನು ಬರೆದಿದ್ದಾರೆ ಸ್ವಾಮಿ, ಅದಕ್ಕೆ ಉತ್ತರವಾಗಿ ಕರ್ತನೆ ಅವರು ತೇರ್ಗಡೆ ಹೊಂದಿ ಉತ್ತಮವಾದಂಥ ಅಂಕಗಳೊಂದಿಗೆ ತೇರ್ಗಡೆ ಹೊಂದಿ ನಿನಗೆ ಸಾಕ್ಷಿಯನ್ನು ನೀಡ್ತಕ್ಕಂಥ ಪ್ರಿಯ ಸಹೋದರಿಯನ್ನಾಗಿ ನೀವು ನಡೆಸಿರೆಂದು ಪ್ರಾರ್ಥಿಸ್ತೇವೆ. ಹಾಗೂ ಸಹೋದರಿ ಒಲ್ಲಿ ಅವರಿಗಾಗಿ ಪ್ರಾರ್ಥಿಸ್ತೇವೆ ದೇವರೇ. ಅವರು ತೆಗೆದುಕೊಂಡಂಥ ತೀರ್ಮಾನ ಸ್ವಾಮಿ, ದೀಕ್ಷಾ ಸ್ನಾನಕ್ಕೆ ಒಳಗಾಗಬೇಕು ಎಂಬಂತ ತೀರ್ಮಾನಕ್ಕಾಗಿ ನಿನಗೆ ವಂದನೆ ಸಲ್ಲಿಸ್ತೇವೆ. ಹಾಗೂ ಮೈಸೂರಿನಲ್ಲಿ ಸ್ವಾಮಿ ಕೆಲವು ಕಡೆ ಅಶಾಂತಿಗಳು ಉಂಟಾಗಿದೆ ಕರ್ತನೆ, ಅಲ್ಲಿ ಇನ್ನೂ ಹೆಚ್ಚಾದಂತಹ ಸೇವೆಗಳು ನಡೆಯಬೇಕಾಗಿದೆ ದೇವರೇ. ನಿನ್ನ ವಿಶೇಷವಂತ ಆಶೀರ್ವಾದವು ಮೈಸೂರು ಪ್ರಾಂತ್ಯದ ಮೇಲೆಯೂ ಹಾಗೂ ಎಚ್ ಡಿ ಕೋರ್ಟಿನಲ್ಲಿ ಸಭೆಯ ಕಟ್ಟಲ್ಪಡಬೇಕಾಗಿದೆ ಕರ್ತ, ಅಲ್ಲಿ ನಿನ್ನ ಪ್ರಸನ್ನತೆ ಮತ್ತು ನಿನ್ನ ವಿಶೇಷವಾದಂತಹ ಆಶೀರ್ವಾದವು ಪ್ರಿಯ ಮಕ್ಕಳ ಮೇಲಿರಲಿ. ಹಾಗೂ ನಮ್ಮ ಮಧ್ಯದಲ್ಲಿ ಕೇಳಿಕೊಂಡ ಪ್ರಾರ್ಥನೆಗಾಗಿ ಅವ್ರ ಹಿಂದೆ ನಾವು ಪ್ರಾರ್ಥಿಸುತ್ತಿದ್ದೆವು, ಅವರ ಪ್ರಾರ್ಥನೆಗಳನ್ನು ನೀನು ಅಂಗೀಕರಿಸಿರೆಂದು ಪ್ರಾರ್ಥಿಸ್ತೇವೆ. ಸಹೋದರ ಕೃಷ್ಣ ನಾಯ್ಕ್, ಸಹೋದರಿ ಕೀರ್ತಿ ಜಿ ಆರ್ ಸ್ವಾಮಿ, ಕೃಷ್ಣ ನಾಯ್ಕ್ ಅವರ ಆರೋಗ್ಯದ ಸ್ಥಿತಿಯನ್ನು ನೀವು ಬಲಪಡಿಸಿರೆಂದು ಪ್ರಾರ್ಥಿಸ್ತೇವೆ ದೇವರೇ. ಅವರು ಅತಿ ಶೀಘ್ರದಲ್ಲೇ ಅವರು ಯಥಾಸ್ಥಿತಿಗೆ ಬರ್ಲಿಕ್ಕಾಗುವಂತ ಎಲ್ಲಾ ನರನಾಡಿಗಳನ್ನ ನೀವು ತಾನೇ ಸ್ಪರ್ಶಿಸಿ ಸಂಪೂರ್ಣವಂತ ಆರೋಗ್ಯವನ್ನು ದಯಪಾಲಿಸು. ಅವರು ನಮ್ಮ ಮಧ್ಯದಲ್ಲಿ ಇಲ್ಲದೇ ಇರಬಹುದು ಇರಬಹುದು ದೇವರೇ, ನನಗೆ ಗೊತ್ತಿಲ್ಲ, ಆದ್ರೆ ಅವ್ರನ್ನ ನೀನು ಸ್ಪರ್ಶಿಸಿದರೆಂದು ಪ್ರಾರ್ಥಿಸ್ತೇವೆ. ಹಾಗೂ ಕೀರ್ತಿ ಅವರ ವಿದ್ಯಾಭ್ಯಾಸಕ್ಕಾಗಿ ಮುಂದಿನ ಹೆಚ್ಚಿನವಾದಂತಹ ವ್ಯಾಸಂಗಕ್ಕಾಗಿ ನಿನ್ನ ಆಶೀರ್ವಾದವಿರಲಿ. ಹಾಗೂ ಸರ್ಕಾರದಿಂದ ಅಂಜನಮ್ಮ ಅವರು ಸ್ವಾಮಿ ಹಣಗಳು ಬರಬೇಕಾಗಿದೆ, ಅವರಿಗಾಗಿ ಪ್ರಾರ್ಥಿಸುವಂತರಾಗಿದ್ದೇವೆ. ಯಾವ ಕಾರಣಕ್ಕಾಗಿ ಹಣಗಳು ಹಿಂದೆ ಉಳಿದಿದೆಯೋ ಗೊತ್ತಿಲ್ಲ ದೇವರೇ, ಆದರೆ ನೀನು ಕೃಪಾಮಯನು, ದಯ ತೋರಿಸುವ ದೇವರು ನೀನಾಗಿರುವುದರಿಂದ ಸ್ವಾಮಿ ಅಂಜನಮ್ಮವರು ಮಾಲೂರಿನಿಂದ ಅವರು ನಿಮಗೆ ಬೇಡಿಕೆಯನ್ನು ಇಟ್ಟಿದ್ದಾರೆ, ಅವರ ಪ್ರಾರ್ಥನೆಯನ್ನು ಉತ್ತರಿಸೆಂದು ನಾವು ಪ್ರಾರ್ಥಿಸ್ತೇವೆ ದೇವರೇ. ಹಾಗೂ ಸಹೋದರಿ ಭಾರತೀಯರಿಗಾಗಿ ಪ್ರಾರ್ಥಿಸ್ತೇವೆ, ಅವರ ಕಷ್ಟಗಳನ್ನು ಹೋಗಲಾಡಿಸು, ಕುಟುಂಬದಲ್ಲಿ ಶಾಂತಿ ಸಮಾಧಾನವನ್ನು ನಿರ್ಮಿಸಿಕೊಡು. ಹಾಗೂ ಗೋವಾದಲ್ಲಿರ್ತಕ್ಕಂಥ ನಮ್ಮ ಹಿರಿಯರಾದಂಥ ಆಲ್ಬರ್ಟೊ ಅವರಿಗಾಗಿ ಪ್ರಾರ್ಥಿಸ್ತೇವೆ ದೇವರೇ. ಅವರ ಆಸ್ಪತ್ರೆಯಲ್ಲಿರುವಾಗ ನಾವು ಇವತ್ತು ಕೇಳಿರುವ ಸುದ್ದಿಯ ಪ್ರಕಾರವಾಗಿ ಅವರು ಚೇತರಿಸಿಕೊಳ್ಳುತ್ತಿದ್ದಾರೆ ಎಂಬುದಾಗಿ ಕೇಳಿದ್ದೇವೆ ದೇವರೇ. ನಮ್ಮ ಪ್ರಾರ್ಥನೆಗಳನ್ನು ನೀನು ಉತ್ತರಿಸುವ ದೇವರು. ಹಾಗೂ ನಮ್ಮ ಪ್ರಿಯರ ಹೃದಯಗಳನ್ನ ನೀನು ತೆರೆಯುವ ದೇವರಾಗಿದ್ದೀರಿ. ನಮ್ಮ ಪ್ರಿಯರು ಸ್ವಾಮಿ ನಾನಾ ವಿಧವಾದಂತಹ ಸಮಸ್ಯೆಗಳನ್ನ ಅನುಭವಿಸುತ್ತಿರುವಾಗ ಅವರ ಕಷ್ಟಗಳನ್ನು ಹೋಗಲಾಡಿಸು, ಕುಟುಂಬಗಳಲ್ಲಿ ಶಾಂತಿ ಸಮಾಧಾನ ನೆಮ್ಮದಿ ಆರೋಗ್ಯ ಆಯುಷ್ಯಗಳನ್ನ ನೀನು ತಾನೇ ಕೊಟ್ಟು ನೀನು ನಡೆಸಿರೆಂದು ನಾವು ಪ್ರಾರ್ಥಿಸ್ತೇವೆ. ಮತ್ತೊಂದು ಆವರ್ತಿ ತಂದೆಯೇ, ಈ ದಿನದ ವಾಕ್ಯಗಳನ್ನು ಹಂಚಿಕೊಟ್ಟಂತ ನಿನ್ನ ಪ್ರಿಯ ಬೋಧಕರ ಮೇಲೆಯೂ ಹಾಗೂ ಅವರ ಸೇವೆಯನ್ನ ಆಶೀರ್ವಾದ ಮಾಡು. ಕಮಲ್ದಿನ್ನಿ ಪ್ರಾಂತ್ಯದಲ್ಲಿ ಅವರು ಹೆಚ್ಚಾದಂತಹ ಸೇವೆಗಳನ್ನ ಮಾಡಿ ಇನ್ನು ಅನೇಕ ಆತ್ಮಗಳನ್ನ ನಿಮಗೋಸ್ಕರವಾಗಿ ಅವರು ಗೆಲ್ಲಲು ಸಹಾಯ ನೀಡರೆಂದು ಪ್ರಾರ್ಥಿಸ್ತೇವೆ. ಹಾಗೂ ವಿಶೇಷವಾಗಿ ಸ್ವಾಮಿ ಕ್ರೈಸ್ತರಿಗಾಗ್ತಕ್ಕಂಥ ದೌರ್ಜನ್ಯಗಳನ್ನ, ಕ್ರೈಸ್ತರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳನ್ನ ಸ್ವಾಮಿ ನೀವು ತಾನೇ ಬಲ್ಲವರಾಗಿದ್ದೀರಿ. ನೀನು ಸೌಲನನ್ನಾಗಿ ಮಾಡಿದ ದೇವರು, ನಿಮಗೆ ಯಾವುದು ಕೂಡ ಅಸಾಧ್ಯವಿಲ್ಲ ದೇವರೇ, ಎಲ್ಲವೂ ಕೂಡ ಸಾಧ್ಯವಿದೆ. ಅಪ್ಪ ತಂದೆಯೇ, ಕ್ರೈಸ್ತರನ್ನ ಹಿಂಸಿಸುವಂತ ವ್ಯಕ್ತಿಗಳ ಮೇಲೆ ನಿನ್ನ ಕರುಣೆ ಇರಲಿ, ಅವ್ರನ್ನ ನೀನು ತಾನೇ ಬದಲಾಯಿಸಬಲ್ಲ ದೇವರಾಗಿದ್ದೀರಿ ಸ್ವಾಮಿ. ಒಟ್ಟಾರೆ ಕರ್ತನೆ, ಈ ರಾತ್ರಿಯಲ್ಲಿ ನಮ್ಮ ಪ್ರಾರ್ಥನೆಗಳನ್ನ ನೀನು ಉತ್ತರಿಸಿ ನಮ್ಮ ಎಲ್ಲಾ ವಿಶ್ವಾಸಿಗಳ ಮೇಲೆ ನಿನ್ನ ಕೃಪೆ ಹೇರಳವಾಗಿರಬೇಕೆಂದು ನಮ್ಮ ಪ್ರಾರ್ಥನೆಗಳನ್ನ ಯೇಸು ಕ್ರಿಸ್ತನ ಅತಿ ಪರಿಶುದ್ಧ ನಾಮದಲ್ಲಿ
ಅತ್ಯಂತ ವಿನಯದಿಂದ ತಾಳ್ಮೆಯಿಂದ ಕ್ರಿಸ್ತನ ನಾಮದಲ್ಲಿ ಬೇಡಿದ್ದೇವೆ ನಮ್ಮ ತಂದೆಯೇ. ಪರಲೋಕದ ಪ್ರಾರ್ಥನೆಯನ್ನು ಮಾಡಿ ನಮ್ಮ ಮಧ್ಯದಲ್ಲಿರುವಂತಹ ಪಾಸ್ಟರ್ ಶಿವರಾಜ್ ಆಂಟಿಯವರು ಕೂಡ ನಾವು ಅಂತ್ಯಾಶೀರ್ವಾದವನ್ನು ಹೊಂದಿಕೊಳ್ಳೋಣ. ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿನ್ನ ನಾಮವು ಪರಿಶುದ್ಧವೆಂದು ಎಣಿಸಲ್ಪಡಲಿ, ನಿನ್ನ ರಾಜ್ಯವು ಬರಲಿ, ನಿನ್ನ ಚಿತ್ತವು ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲಿಯೂ ನೆರವೇರಲಿ, ನಿನ್ನ ನಾಮವು ಪರಿಶುದ್ಧವೆಂದು ಎಣಿಸಲ್ಪಡಲಿ ಸ್ವಾಮಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವಾಗಿ ನಮ್ಮನ್ನು ಶೋಧನೆಗಳಿಗೆ ಸೇರಿಸಿದ್ದೇ ಸ್ವಾಮಿ. ಆಮೇನ್. ಪಾಸ್ಟರ್ ಶಿವರಾಜ್ ಆಂಟಿಯವರು ಅಂತ್ಯಾಶೀರ್ವಾದ ಕೊಡ್ಬೇಕೆಂಬ ಕೇಳ್ಕೊಳ್ತೀನಿ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ತಂದೆಯಾದ ದೇವರ ಪ್ರೀತಿಯು, ಪವಿತ್ರ ಆತ್ಮನ ಅನ್ಯೋನ್ಯತೆ, ಐಕ್ಯತೆ, ಶಾಂತಿ, ಸಮಾಧಾನವು ಈ ಜೂಮ್ ಮಾಧ್ಯಮದಲ್ಲಿ ಸೇರಿರುವಂತಹ ಪ್ರತಿಯೊಬ್ಬ ನಿನ್ನ ಮಕ್ಕಳ ಮೇಲೆಯೂ ಹಾಗೂ ವಿಜ್ಞಾಪನೆಗಳನ್ನ ಕೇಳಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗಳ ಮೇಲೆಯೂ ನಿನ್ನ ವಿಶೇಷವಾದಂತಹ ಆಶೀರ್ವಾದ ಇಂದು ಎಂದೆಂದು ನಿರಂತರಕ್ಕೂ ಇರಲಿ ಸ್ವಾಮಿ. ಆಮೆನ್.